ಅಕೌಂಟಿಬಿಲಿಟಿ ಅಂತ ಸಹೋದರ ಸಹೋದರರೇ, ದಯವಿಟ್ಟು ತಮ್ಮ ಎಲ್ಲ ಫೋನ್ಗಳನ್ನ ಮ್ಯೂಟ್ ಮಾಡ್ಕೊಂಬಿಡಿ ನೀವು. ಆಮೇಲೆ ನಮ್ಮ ಗ್ರೇಸಿ ಸಿಸ್ಟರ್ ಕೂಡ ಬಂದಿದ್ದಾರೆ ಅಂತ ನಂಬ್ತೀನಿ. ಗ್ರೇಸಿ ಸಿಸ್ಟರ್ ಹುಬ್ಳಿಯಿಂದ ಬಂದಿದ್ದೀರಾ? ಓಕೆ, ಸರಿ. ಇವಾಗ ನಾವೇನ್ ಮಾಡೋಣ ಅಂದ್ರೆ, ಇವತ್ತಿನ ಒಂದು ಪಾಠ ತುಂಬಾ ಒಂದು ಮುಖ್ಯವಾಗಿರೋಂತ ಪಾಠ. ಅದರಿಂದ ದಯವಿಟ್ಟು ನೀವೆಲ್ಲರೂ ಏನ್ ಮಾಡಕ್ಕೋ ಗಮನ ಇಟ್ಟು ಇದನ್ನ ಕೇಳ್ಬೇಕು ಅಂತ ನಾನು ಕೇಳ್ಕೊಂತೀನಿ. ಅಂದ್ರ ಸೊ ಇದುವರೆಗೂ ನಿಮ್ಗೆ ಸಹೋದರ ತೊಗೊಂಡಿರಂತ ಪಾಠಗಳೆಲ್ಲ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ಅಂದ್ರೆ ಅದ್ರ ಏನೇನು ಡೌಟ್ಸ್ ಇದೆ ನಿಮ್ಗೆ? ಇಲ್ಲ ನಿಮ್ಗೆ ಹಂಗಾರೆ ನರ್ಕ ಅಂದ್ರೆ ಏನು ಅಂತ ಅರ್ಥ ಆಯ್ತಾ? ಹೌದು ಅರ್ಥ ಆಗಿದೆ. ಅರ್ಥ ಆಗಿದೆ. ಅರ್ಥ ಆಗಿದೆ ಬ್ರದರ್ ಎಲ್ರಿಗೂ? ಅರ್ಥ ಆಗಿದೆ. ಆಡಿಯೋ ನಾನು ಮೀಟ್ ಮಾಡ್ತೀನಿ, ಎಲ್ಲ ಮೀಟ್ ಮಾಡೋ ಸರ್ ಹೋಗ್ತದೆ. ನಮ್ಮ ವೀಣಾ ಸಿಸ್ಟರ್ ಸ್ವಲ್ಪ ಜ್ಯೋತಿ ಸಿಸ್ಟರ್ ಫೋನ್ ಮಾಡಿ ಜಾನ್ ಆಗದ ಕೇಳಿ, ಅವಳಿಗೆ ಕ್ಲಾಸ್ ಇದೆ ಅಂತೆ, ಹಾಗೆ ಮತ್ತೆ ಕೇಳ್ತಾಳಂತೆ ಅವಳು. ಸರಿ, ಓಕೆ ನೋಡೋಣ. ನಮ್ಗೆ ಬಗ್ಗೆ ಯಾರಿಗೂ ಡೌಟ್ ಇಲ್ಲ ಅಂತ ನಾನು ಭಾವಿಸ್ತೀನಿ, ಎಲ್ಲರಿಗೂ ಕ್ಲಿಯರ್ ಅದರ. ಹೌದು, ಯಾಕಂದ್ರೆ ನರ್ಕ ಅಂದ್ರೆ ಏನು ಬೈಬಲ್ ಅಲ್ಲಿ? ನರ್ಕ ಅಂದ್ರೆ ವೇದನೆ. ನರ್ಕ ಅಂದ್ರೆ ವೇದನೆ. ಸಮಾಧಿ ಅಂತ ಬ್ರದರ್. ವೆರಿ ಗುಡ್. ಸರಿ ನೋಡ್ಬೇಕಾದ್ರೆ ಏನ್ ಮಾಡಿದ್ರೆ ಸಮಾಧಿ ಅಂತ ನೋಡಿದ್ರೆ, ಅಂದ್ರೆ ಸರಿ ನೋಡ್ಬೇಕಾದ್ರೆ ನರ್ಕ ಅಂದ್ಬಿಟ್ಟು ಒಂದು ವೇದನೆ ಕೊಡುವಂತ ಸ್ಥಳ ಅಲ್ವೇ ಅಲ್ಲ? ಅದಕ್ಕೆ ನಾವೇನ್ ಮಾಡಿದ್ರೆ ಈ ಅರ್ಥ ನಾವು ತಿಳ್ಕೊಂಡ್ರೆ, ಆಮೇಲೆ ನೆನ್ನೆ ಕೂಡ ಏನ್ ಮಾಡಿದ್ರೆ ನ್ಯಾಯ ತೀರ್ಪು ಬಗ್ಗೆ ನಾವೇನ್ ಮಾಡಿದ್ರೆ ನಾವು ನೋಡಿದ್ರೆ, ಸೊ ದೇವ್ರ ಏನ್ ಮಾಡ್ತಾರೆ ನ್ಯಾಯ ತೀರ್ಪು ಮಾಡ್ತಾರೆ. ಕ್ರಿಸ್ತನ ಎಂಟನೇ ಪುಟದಲ್ಲಿ ಸತ್ತೋಗಿರಂತ ಎಲ್ಲಾ ಮಕ್ಕಳಿಗೂ ಪುನರ್ತನ ಮಾಡಿ ಪುನರ್ತನ ಏನ್ ಮಾಡ್ತಾರೆ ಅವ್ರಿಗೆ ನ್ಯಾಯ ತೀರ್ಪು, ನ್ಯಾಯ ವಿಚಾರಣೆ ಏನ್ ಮಾಡ್ತಾರೆ ಅವ್ರಿಗೆ ಅವ್ರಿಗೆ ಮಾಡ್ತಾರೆ. ಸೊ ಇವತ್ತೇನ್ ಮಾಡೋಣ ಅಂದ್ರೆ ಇನ್ನೊಂದು ಮುಖ್ಯವಾಗಿರಂತ ಒಂದು ಪಾಠಕ್ಕೆ ನಾವೇನ್ ಮಾಡೋಣ ಬರೋಣ. ಇವತ್ತಿನ ಪಾಠ ಏನಪ್ಪಾ ಅಂತ ನೋಡೋದ್ರೆ, ನಮ್ಮ ಕರ್ತನು ನಮ್ಮ ರಕ್ಷಕನು ಅದರ ಯೇಸು ಕ್ರಿಸ್ತನು ಭೂಲೋಕದಲ್ಲಿ ಇರ್ಬೇಕಾದ್ರೆ ನಮ್ಗೆ ಎರಡು ವಿಚಾರಗಳೇನ್ ಮಾಡಿದ್ರು ಕೊಟ್ಬಿಟ್ಟು, ನಾನು ಎರಡು ಔಟ್ವರ್ಡ್ ಸಿಂಬಲ್, ಎರಡು ಕಾರ್ಯಗಳ ನೀವೇ ಮಾಡಿ, ನೀವು ಇದನ್ನ ಮಾಡಿ ಅಂದ್ರೆ ಆಚ ಕಡೆ ಕಾಣಿಸ ರೀತಿಯಲ್ಲಿ ಅಂದ್ರೆ ಒಂದ್ ಸಿಂಬಲ್ ತರ, ಒಂದು ಸೂಚನೆ ತರ, ಒಂದ್ ಚಿಹ್ನೆ ತರ ಏನ್ ಮಾಡಿ ಎರಡು ಕೆಲಸಗಳನ್ನ ಮಾಡಿ ಅಂತಂದ್ರು. ಅದು ಮೊದಲನೇದು ಯಾವ್ದಪ್ಪ ಅಂತಂದ್ರೆ ಏನ್ರಿ, ದೀಕ್ಷಾ ಸ್ಥಾನ. ಅದರ ಎರಡನೇದು ಏನಂದ್ರೆ ನಮ್ಮ ಪ್ರಭುವ ರಾತ್ರಿ ಭೋಜನ. ಅಂದ್ರ ಏನ್ರಿ, ನಮ್ಮ ಪ್ರಭು ರಾತ್ರಿ ಭೋಜನ, ಲಾರ್ಡ್ಸ್ ಮೆಮೋರಿಯಲ್, ಅದರ ಮತ್ತೆ ಬ್ಯಾಪ್ಟಿಸಮ್, ಇವೆರಡೂ ಏನ್ ಮಾಡ್ ನಮ್ಗೆ ಕೊಟ್ಟದ್ರು. ಅಂದ್ರೆ ಅದಕ್ಕೆ ಯೇಸು ಕ್ರಿಸ್ತು ಔಟ್ವರ್ಡ್ ಆಗಿ ಏನು ಮಾಡು ಅಂತ ನಮ್ಗೆ ಹೇಳಕ್ ಹೋಗಿಲ್ಲ, ಇವೆರಡು ವಿಚಾರಗಳನ್ನ ಬಿಟ್ರೆ. ಸರಿ, ಅದಕ್ಕೆ ನೋಡ್ಬೇಕಾದ್ರೆ ನಾವೇನ್ ಮಾಡೋಣಂದ್ರೆ ಇವೆರಡು ವಿಚಾರಗಳಲ್ಲಿ ಇವತ್ತು ನಮ್ಮ ಪ್ರಭು ರಾತ್ರಿ ಭೋಜನ ಏನ್ ಮಾಡೋದವ ನಾವು ಓದಿ ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಡೋಣ. ಅದನ್ನ ಅದಕ್ಕೆ ಯಾಕೆ ಓದ್ಬೇಕು ಸರ್, ಏನ್ ಬರ್ತದೆ ಏನ್ ಬರ್ಬೇಕು ಸರ್, ನಾವು ಪ್ರಭು ರಾತ್ರಿ ಭೋಜನ ಸುಮ್ಮನೆ ತಗೊಂಡ್ರೆ ಸಾಕು ಏನ್ ಹೇಳ ಯೇಸು ಕ್ರಿಸ್ತು, ನಾನ್ ಬರೋಕೆ ಬರುವ ತನಕ, ನಾನ್ ತಿರುಗಿ ಬರುವ ತನಕ, ನನ್ನ ಹಿಂದಕ್ಕಾಗಿ ಏನ್ ಬಿಡಿದೀವ ಮಾಡಿ ಅಂತ ಅಂತ ಹೇಳಿದಾರಲ್ಲ. ಸೊ ಯೇಸು ಕ್ರಿಸ್ತು ತಿರ್ಗ ಬರುವ ತನಕ ನಮ್ ಕೆಲ್ಸ ಏನಂತಂದ್ರೆ ಸುಮ್ಮನೆ ನಾವು ಬ್ರೆಡ್ ಮತ್ತೆ ವೈನ್ನ ದ್ರಾಕ್ಷ ರಸ ಮತ್ತೆ ರೊಟ್ಟಿ ತಗೊಂಡ್ರೆ ಸಾಕಲ್ವಾ, ಇದನ್ನಾಕೆ ನಾವು ಧ್ಯಾನ ಮಾಡ್ಬೇಕು ಅಂತ ಮನಸ್ಸಲ್ಲೇ ಮಾಡ್ದು ಒಂದು ಪ್ರಶ್ನೆ ಬರ್ಬೋದು ಅದರ. ಅದಕ್ಕೆ ನೋಡ್ಬೇಕ್ರೆ ಇದು ಸ್ಟಡಿ ಮಾಡೋದು ಏನ್ಕಪ್ಪ ಇಂಪಾರ್ಟೆಂಟ್ ಅಂತ ನೋಡಿದ್ರೆ, ಈ ಒಂದು ಪ್ರಭು ರಾತ್ರಿ ಭೋಜನ ಹಲವಾರು ಜನಗಳು ಹಲವಾರು ಅಂತ ರೀತಿಯಲ್ಲಿ ನೋಡೋದು ಉಂಟು ಅದರ. ಉದಾಹರಣೆಗೆ ಇವಾಗ ನೀವೆಲ್ಲ ಏನ್ ಮಾಡ್ತೀರಾ ಪ್ರಭು ರಾತ್ರಿ ಭೋಜನ, ವಾಯ್ಸ್ ವಾಯ್ಸ್ ಬ್ರೇಕ್ ಆಗ್ತಾ ಇದೆ. ಹೌದು, ವಾಯ್ಸ್ ಬ್ರೇಕ್ ಆಗ್ತಿದೆ ಬ್ರದರ್, ಕೇಳಿಸ್ತಾ ಇಲ್ಲ. ಓಕೆ, ನೀವೆಲ್ಲ ಮ್ಯೂಟ್ ಮಾಡ್ಕೊಳ್ಳಿ, ನಾನು ಮ್ಯೂಟ್ ಮಾಡ್ತೀನಿ, ನಿಮ್ಮ ಆಡಿಯೋ ಎಲ್ಲ ಮ್ಯೂಟ್ ಮಾಡ್ಕೊಳ್ಳಿ. ಓಕೆ, ಸರಿ, ಓಕೆ, ಇವಾಗ ನಿಮ್ಗೆ ಕ್ಲಿಯರ್ ಬರ್ತಾನೆ. ಅದಕ್ಕೆ ಏನಕ್ಕೆ ಇದನ್ನ ನಾವು ಓದ್ಬೇಕು ಅಂತ ನೋಡ್ದಾವಾಗ, ನಮ್ಮ ರಕ್ಷಕರು ನಮ್ಮ ಕರ್ತನು ಅಂದ್ರೆ ಅವರು ಏನ್ರಿ ಭೂಲೋಕದಲ್ಲಿ ಇರ್ಬೇಕಾದ್ರೆ ಇದನ್ನ ನಮ್ಗೆ ವಿಧಿಸ್ಕೊಟ್ಟು ಹೋದ್ರು. ಆದ್ರೆ ಇದನ್ನ ಬಂದ್ಬಿಟ್ಟು ಇವತ್ತೇನಾಗಿದೆ ಅಂದ್ರೆ ಸಭೆಗಳಲ್ಲಿ ಏನ್ರಿ ಮಾಡ್ತಾರೆ, ಇದನ್ನ ಮಾಡ್ತಾರೆ. ಇದನ್ನ ಯಾವ ಯಾವ ರೀತಿ ಮಾಡ್ತಾರೆ
ಅಂತ ನೋಡ್ಬೇಕಂದ್ರೆ ಇಲ್ಲಿ ನೀವು ನೋಡಿ, ಇಲ್ಲಿ ನೀವು ಎಷ್ಟು ಜನಗಳಿದ್ದೀರಾ, ನೀವೆಲ್ಲರೂ ಬಿಟ್ಟು ಒಂದೇ ಸಭೆಯಿಂದ ಬಂದಿಲ್ಲ ಅಲ್ವಾ, ನೀವೆಲ್ಲರೂ ಏನಾಗಿದ್ದೀರಾ ಬೇರೆ ಬೇರೆ ಸಭೆಗಳಿಂದ ನೀವು ಬಂದಿದ್ದೀರಾ. ಹಂಗಂದ್ರೆ ಅನಿತಾ ಸಿಸ್ಟರ್ ಮ್ಯೂಟ್ ಮಾಡ್ಕೊಳ್ಳಿ, ನಿಮ್ದು ಆಡಿಯೋ ಡಿಸ್ಟರ್ಬೆನ್ಸ್ ಬರ್ತಾ ಇದೆ. ಓಕೆ ಥ್ಯಾಂಕ್ ಯು ಸಿಸ್ಟರ್. ಅದನ್ನ ಸರ್ ನೋಡ್ಬೇಕಂದ್ರೆ ನೀವೆಲ್ಲರೂ ಬೇರೆ ಬೇರೆ ಸಭೆಗಳಿಂದ ಬಂದಿದ್ದೀರಾ, ಬೇರೆ ಬೇರೆ ಬ್ಯಾಕ್ ಗ್ರೌಂಡ್ಗಳು ಅದನ್ನ. ಸೊ ನಿಮ್ಮ ನಿಮ್ಮ ಸಭೆಗಳಲ್ಲಿ ಇದನ್ನ ಬೇರೆ ಬೇರೆ ರೀತಿಯಲ್ಲಿ ಏನ್ ಮಾಡ್ತಾ ಇರ್ಬೋದು, ಇದನ್ನ ಮಾಡ್ತಾ ಇರ್ಬೋದು. ಉದಾಹರಣೆಗೆ ಕೆಲವೊಂದು ಸಭೆಗಳಲ್ಲಿ ಇದನ್ನ ತಿಂಗಳಿಗೆ ಒಂದ್ಸತಿ ಏನ್ ಮಾಡ್ತಾರೆ ತಗೊಂತಾರೆ ಅದರ. ಸೊ ನೋಡ್ಬೇಕಂದ್ರೆ ತಿಂಗಳಲ್ಲಿ ಏನ್ರಿ ಮೊದಲನೇ ವಾರ ಏನ್ ಮಾಡ್ತಾರೆ ಇದನ್ನ ತಗೊಂತಾರೆ. ಕೆಲವೊಂದು ಸ್ಥಳದಲ್ಲಿ ಏನ್ ಮಾಡ್ತಾರೆ ವಾರಕ್ಕೊಂದ್ಸತಿ ಏನ್ ಮಾಡ್ತಾರೆ ತಗೊಂತಾರೆ ಅದರ. ಸೊ ಪ್ರತಿಯೊಂದು ಭಾನುವಾರ ಏನ್ ಮಾಡ್ತಾರೆ ಇದರ ಕೂಡಿ ಬಂದವಾಗೆಲ್ಲ ಏನ್ ಮಾಡ್ತಾರೆ ಇದನ್ನ ಮಾಡ್ತಾರೆ. ಇನ್ನ ಕೆಲವೊಂದು ಜನಗಳು, ಕೆಲವೊಬ್ರು ಕ್ರೈಸ್ತವರು ಇದನ್ನ ದಿನ ಏನ್ ಮಾಡ್ತಾರೆ ಇದನ್ನ ಮಾಡ್ತಾರೆ. ಹಂಗಿರ್ಬೇಕಾರೆ ನಾವು ಇದನ್ನ ಯಾವ್ದನ್ನ ಪಾಲನೆ ಮಾಡ್ಬೇಕು ಅಂದ್ರೆ, ಯೇಸು ಕ್ರಿಸ್ತು ಈ ಮೂರ್ದು ಹೇಳಿದ್ರ ಅಥವಾ ಇದ್ರಲ್ಲಿ ಯಾವ್ದೋ ಒಂದ್ ಹೇಳಿದ್ರ, ಯಾವ್ದು ಯೇಸು ಕ್ರಿಸ್ತು ನಮ್ಗೆ ಕೊಟ್ಟಿರಂತ ಪ್ರಮಾಣ, ಯೇಸು ಕ್ರಿಸ್ತು ನನ್ನ ಮರಣನ ನೆನ್ಸ್ಕೊಳ್ಳೋಕೋಸ್ಕರ ಇದನ್ನ ಮಾಡಿ ಅಂತ ಹೇಳ್ಬೇಕಾರೆ ಯಾವ್ದನ್ನ ಅವ್ರು ಇಟ್ಕೊಂಡು ಹೇಳಿದ್ದು, ತಿಂಗಳಿಗೊಂದ್ ಸುದ್ದಿ ಮಾಡ್ಬೇಕಾ, ವಾರಕ್ಕೊಂದ್ ಸುದ್ದಿ ಮಾಡ್ಬೇಕಾ, ದಿನಾನು ಮಾಡ್ಬೇಕಾ? ನಮ್ಮ ಜಾತಕ್ಕೆಲ್ಲ ನೋಡ್ಬೇಕಾರೆ ಬೆಳಿಗ್ಗೆ ಒಂದ್ಸತಿ ಏನ್ ಮಾಡ್ತಾರೆ ಮಾಸ್ನ ಕಂಡಕ್ಟ್ ಮಾಡ್ತಾರೆ, ಇನ್ನೊಂದ್ಸಲ ಸಾಯಂಕಾಲ ಏನ್ ಮಾಡ್ತಾರೆ ಮಾಸ್ನ ಕಂಡಕ್ಟ್ ಮಾಡ್ತಾರೆ ಅಲ್ಲ. ಅದರಿಂದ ಕರ್ತಲ್ಲಿ ಪ್ರೀತಿಯ ಸೋದರ ಸೋದರಗಳೇ ಏನ್ರಿ, ಇದ್ರ ಬಗ್ಗೆ ನಾವು ಸರಿಯಾಗಿ ತಿಳ್ಕೊಳೋದು ತುಂಬಾ ಇಂಪಾರ್ಟೆಂಟ್. ಯಾವ್ದು ಸರಿ ಅಂತ ಮುಟ್ಟಿದ್ರೆ ಅದಕ್ಕೆ ನೋಡ್ಬೇಕಾರೆ ಈ ಸ್ಟಡಿನ ಪ್ರತಿಯೊಬ್ಬ ಕ್ರಿಶ್ಚಿಯನ್ಸ್ ಏನ್ ಮಾಡ್ಬೇಕು ಕೇಳಲೇಬೇಕು, ಇದನ್ನ ಸರಿಯಾದ ರೀತಿಯಲ್ಲಿ ನೋಡ್ಬೇಕು, ಆಚರಣೆ ಮಾಡ್ಲೇಬೇಕು. ಅದ್ರ ನೋಡ್ಬೇಕಂದ್ರೆ ಏನ್ರಿ, ಪ್ರಭುರಾತ್ರಿ ಭೋಜನ, ದ ಲಾರ್ಡ್ಸ್ ಮೆಮೋರಿಯಲ್ ಸಪರ್, ಇದೇ ನಮ್ಗೆ ಇವತ್ತಿನ ಸಬ್ಜೆಕ್ಟ್. ಇದು ನಮ್ಗೆ ಎಲ್ಲಪ್ಪ ಕೊಟ್ಟಿದ್ದಾರೆ ಸತ್ಯವೇದದಲ್ಲಿ ಅಂತಂದ್ರೆ, ಒಂದನೇ ಕುರಿತ ಏನ್ರಿ 11ನೇ ಅಧ್ಯಾಯದಲ್ಲಿ 20ನೇ ವಚನದಿಂದ ಹಿಡಿದು 30ನೇ ವಚನದವರೆಗೂ ಅಪೋಸ್ಟಲ್ ಪೌಲ್ ಏನ್ ಮಾಡ್ತಾರೆ, ಸ್ಪಷ್ಟವಾಗಿ ಏನ್ ಮಾಡ್ತಾರೆ ಇಲ್ಲಿ ಇಲ್ಲಿ ಹೇಳ್ತಾರೆ ಅಂದ್ರೆ, ಫಸ್ಟ್ ಕೊರಿಂಥಿಯನ್ಸ್ ಏನ್ರಿ 11th chapter verses 20 ಹಿಡಿದು 31 ಫುಲ್ ಡೀಟೇಲ್ ಆಗಿ ಏನ್ ಮಾಡ್ತಾರಲ್ಲ ಹೇಳ್ತಾರೆ ಆ ವಚನಗಳನ್ನ. ಫಸ್ಟ್ ಕೊರಿಂಥಿಯನ್ಸ್ 11th chapter verses 20 ಹಂಗೆ ನಿಧಾನ ಓದ್ಕೊಂಬನಿ. ಪರಂತು ನೀವೆಲ್ಲರೂ ಕೂಡಿ ಬರುವಾಗ ನೀವು ಮಾಡುವ ಭೋಜನವು ಕರ್ತನ ಭೋಜನವಲ್ಲ. ಭೋಜನವಾಗುವುದರಲ್ಲಿ ಪ್ರತಿಯೊಬ್ಬನು ತಾನು ತಂದದನ್ನು ಮತ್ತೊಬ್ಬರಿಗಿಂತ ಮುಂದಾಗಿ ಊಟ ಮಾಡುವ. ಹೀಗೆ ಒಬ್ಬ ಹಸಿದಿರುತ್ತಾನೆ, ಮತ್ತೊಬ್ಬನು ಕುಡಿದು ಮಾತನಾಗಿರುತ್ತಾನೆ. ಏನು ಉಣ್ಣುವುದಕ್ಕೂ ಕುಡಿಯುವುದಕ್ಕೂ ಮನೆಗಳಿಲ್ಲದೆ ಇದ್ದೀರಾ? ಅಥವಾ ದೇವರ ಸಂಜೆ ಮಾಡಿ ಏನು ಇಲ್ಲದವರಾಗಿ ನಾಚಿಕೆ ಪಡಿಸುತ್ತೀರಾ? ನಾನು ನಿಮಗೇನು ಹೇಳಲಿ, ನಿಮ್ಮನ್ನು ಹೊಗಳಲು ಈ ವಿಷಯದಲ್ಲಿ ಹೊಗಳುವುದಿಲ್ಲ. ನಾನು ನಿಮಗೆ ತಿಳಿಸಿಕೊಟ್ಟ ಉಪದೇಶವನ್ನು ಕರ್ತನಿಂದ ಹೊಂದಿದ್ದೇನೆ. ಅದೇನೆಂದರೆ, ತಾನು ತಿಳಿದುಕೊಳ್ಳಲ್ಪಟ್ಟ ರಾತ್ರಿಯಲ್ಲಿ ರೊಟ್ಟಿಯನ್ನು ತೆಗೆದುಕೊಂಡು ದೇವಸ್ಥಾನ ಮಾಡಿ ಮುರಿದು ನಿಮ್ಮೋಸ್ಕರವಾಗಿರುವ ನನ್ನ ದೇಹ ಊಟವಾದ ಮೇಲೆ ಆತನು ಅದನ್ನು ತೆಗೆದುಕೊಂಡು, ಈ ಪಾತ್ರೆಯು ನನ್ನ ರಕ್ತದಿಂದ ಸ್ಥಾಪಿಸುವಾಗಿರುವ ಹೊಸ ಒಡಂಬಡಿಕೆಯನ್ನು ಸೂಚಿಸುತ್ತದೆ. ನೀವು ಇದರಲ್ಲಿ ಪಾನ ಮಾಡುವಾಗಲೆಲ್ಲ ನನ್ನನ್ನು ನೆನೆಸಿಕೊಳ್ಳುವುದಕ್ಕೋಸ್ಕರ ಪಾನ ಮಾಡಿರಿ ಅಂದನು. ನೀವು ಈ ರೊಟ್ಟಿಯನ್ನು ಓಕೆ ಸಿಸ್ಟರ್, ಥ್ಯಾಂಕ್ ಯು ಸಿಸ್ಟರ್. ನಿಮ್ ವಾಯ್ಸ್ ತುಂಬಾ ಡಿಸ್ಟರ್ಬೆನ್ಸ್ ಇದೆ. ವಿದ್ಯಾ ಸಿಸ್ಟರ್ ನೀವೇನೋ ಓದ್ಬೋದಾ? ವಿದ್ಯಾ ಸಿಸ್ಟರ್ ನಾನು ಓದ್ತೀನಿ, ನಾನು ಓದ್ಲಾ? ಒಂದ್ ನಿಮಿಷ ಒಂದ್ ನಿಮಿಷ, ನೆಟ್ವರ್ಕ್ ಕಟ್ ಆಗ್ಬಾರ್ದು ಅದಕ್ಕೋಸ್ಕರ. ಹಲೋ, ಹಲೋ, ಕಾಮಕುಂದರ್ ಓದ್ತೀರಾ? ಹಾ ಓದ್ಲಾ. ಎಷ್ಟು ಎಷ್ಟು 21ರ ಕೊರಿಂಥಿಯನ್ಸ್ 11th chapter verse 20 ಓದಿ ನೋಡೋಣ. ಆದರೆ ನೀವು ಒಂದು ಸ್ಥಳದಲ್ಲಿ ಕೂಡಿ ಬರುವಾಗ. ಪರಂತು ನೀವೆಲ್ಲರೂ ಕೂಡಿ ಬರುವಾಗ ನೀವು ಮಾಡುವ ಭೋಜನವು ಕರ್ತನ ಭೋಜನವಲ್ಲ. ಭೋಜನವಾಗುವಲ್ಲಿ ಪ್ರತಿಯೊಬ್ಬನು ತಾನು ತಂದದನ್ನು ಮತ್ತೊಬ್ಬರಿಗಿಂತ ಮುಂದಾಗಿ ಊಟ ಮಾಡುತ್ತಾನೆ.
ಹೀಗೆ ಒಬ್ಬನು ಹಸಿದಿರುತ್ತಾನೆ ಮತ್ತೊಬ್ಬನು ಕುಡಿದು ಮತ್ತನಾಗಿರುತ್ತಾನೆ ಏನು ಉಣ್ಣುವುದಕ್ಕೂ ಕುಡಿಯುವುದಕ್ಕೂ ಮನೆಗಳಿಲ್ಲದೆ ಇದ್ದೀರಾ ಅಥವಾ ದೇವರ ನಿಮಿಷ ಡಿಸ್ಟರ್ಬೆನ್ಸ್ ಇದೆ ಒಂದ್ ನಿಮಿಷ ವಿಜಯ ಸಿಸ್ಟರ್ ನೀವು ಓದ್ತೀರಾ ವಿಜಯ ಸಿಸ್ಟರ್ ಮೈಸೂರಿಂದ ವಿಜಯ ಓದ್ತೀನಿ ಬ್ರದರ್ ನೀವು ಟ್ರೈ ಮಾಡಿ ನೋಡೋಣ ಪರಂತು ನೀವೆಲ್ಲರೂ ಕೂಡಿ ಬರುವಾಗ ನೀವು ಮಾಡುವ ಭೋಜನವು ಕರ್ತನ ಭೋಜನವಲ್ಲ ಭೋಜನವಾಗುವಲ್ಲಿ ಪ್ರತಿಯೊಬ್ಬನು ತಾನು ತಂದದ್ದನ್ನು ಮತ್ತೊಬ್ಬರಿಗಿಂತ ಮುಂದಾಗಿ ಊಟ ಮಾಡುತ್ತಾನೆ ಹೀಗೆ ಒಬ್ಬನು ಹಸಿದಿರುತ್ತಾನೆ ಮತ್ತೊಬ್ಬನು ಕುಡಿದು ಮತ್ತನಾಗಿರುತ್ತಾನೆ ಏನು ಉಣ್ಣುವುದಕ್ಕೂ ಕುಡಿಯುವುದಕ್ಕೂ ಮನೆಗಳಿಲ್ಲದೆ ಇದ್ದೀರಾ ಅಥವಾ ದೇವರ ಸಭೆಯನ್ನು ಅಸಟ್ಟೆ ಮಾಡಿ ಏನೂ ಇಲ್ಲದವರನ್ನು ನಾಚಿಕೆ ಪಡಿಸುತ್ತೀರಾ ನಾನು ಏನು ಹೇಳಲಿ ನಿಮ್ಮನ್ನು ಹೊಗಳಲು ಈ ವಿಷಯದಲ್ಲಿ ಹೊಗಳುವುದಿಲ್ಲ ನಾನು ನಿಧಾನವಾಗಿ ವಚನ ವಚನ ಒಂದೊಂದೇ ನಿಧಾನ ಓದ್ಕೊಳ್ಳೋಣ ಓಕೆನಾ ನಿಮ್ಗೆ ಕ್ಲಾರಿಟಿ ಇದೆ ನಿಮ್ಮಿಂದ ಕ್ಲಾರಿಟಿ ಇದೆ ಸಿಸ್ಟರ್ ನೀವು ಒಬ್ಬರೇ ಓದಿ ಹೆಂಗ್ರೆ ದಯವಿಟ್ಟು ಎಲ್ಲರೂ ಬೇಜಾರ್ ಮಾಡ್ಕೊಂಬಿಡಿ ಸ್ವಲ್ಪ ಆಡಿಯೋ ಡಿಸ್ಟರ್ಬೆನ್ಸ್ ಇರೋದ್ರಿಂದ ವಿಜಯ ಸಿಸ್ಟರ್ ಕ್ಲಾರಿಟಿ ಬರ್ತಾ ಇದೆ ಅದಕ್ಕೆ ಅವ್ರು ಓದ್ಲಿ ನೀವೆಲ್ಲರೂ ದಯವಿಟ್ಟು ಗಮನ ಇಟ್ಟ ನೀವು ಏನ್ ಮಾಡಿ ನೀವು ಕೇಳಿ ಆಯ್ತಾ ಸಾಧ್ಯವಾದ್ರೆ ದಯವಿಟ್ಟು ಎಲ್ಲರೂ ವಿಡಿಯೋ ಆಫ್ ಮಾಡಿ ಯಾರ್ದಾರ ವಿಡಿಯೋ ಆನ್ ಇತ್ತು ಅಂದ್ರೆ ದಯವಿಟ್ಟು ಆಫ್ ಮಾಡ್ಕೊಳ್ಳಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸಿಸ್ಟರ್ ಇನ್ನೊಂದ್ಸತಿ ಓದಿ ನಿಧಾನವಾಗಿ ಓದಿ ಸರ್ ಒಂದೊಂದೇ ವಚನ ಓದ್ಕೊಂಡ್ಬಂದಿ ಸರ್ ಓದಿ ಪರಂತು ನೀವೆಲ್ಲರೂ ಕೂಡಿ ಬರುವಾಗ ನೀವು ಮಾಡುವ ಭೋಜನವು ಕರ್ತನ ಭೋಜನವಲ್ಲ ಪ್ರಭು ರಾತ್ರಿ ಭೋಜನ ಕರ್ತನ ಭೋಜನ ಬಗ್ಗೆ ಇಲ್ಲಿ ಹೇಳ್ತಾವ್ರೆ ಅದೇ ಇಲ್ಲಿ ಆರಂಭ ಮಾಡಕ್ ಏನ್ ಹೇಳ್ತಾರೆ ನೀವು ಪ್ರತಿಯೊಬ್ರು ಬಂದು ಸೇರಿ ಬರ್ಬೇಕಾದ್ರೆ ನೀವು ಮಾಡಂತ ಭೋಜನ ಯಾವ ತರ ಇದೆ ಅಂತಂದ್ರೆ ಅದು ಕರ್ತನ ಭೋಜನ ತರನೇ ಇಲ್ಲ ಯಾಕೆ ಕರ್ತನ ಭೋಜನ ತರ ಇಲ್ಲ ಅಂತಂದ್ರೆ ಅದನ್ನ ನೀವು ಯಾವ ತರ ತಿಂತ ಇದ್ದೀರಾ ನೀವು ಊಟದ ತರ ತಿಂತ ಇದ್ದೀರಾ ಕೇರ್ಲೆಸ್ ಆಗಿ ಅದನ್ನ ಅರ್ಥನೇ ಗೊತ್ತಿಲ್ಲದ ನೀವ್ ಏನ್ ಮಾಡ್ತಾ ಇದ್ದೀರಾ ತಿಂತ ಇದ್ದೀರಾ ಅಂತ ಹೇಳ್ತಾರೆ ಯಾವ ತರ ಅದು ಮುಂದೆ ಬರಿಷ್ಟ ನೆಕ್ಸ್ಟ್ ವಚನ ಬರಿಷ್ಟ ಭೋಜನವಾಗುವಲ್ಲಿ ಪ್ರತಿಯೊಬ್ಬನು ತಾನು ತಂದಿದ್ದನ್ನು ಮತ್ತೊಬ್ಬರಿಗಿಂತ ಮುಂದಾಗಿ ಊಟ ಮಾಡುತ್ತಾನೆ ಹೀಗೆ ಒಬ್ಬನು ಹಸಿದಿರುತ್ತಾನೆ ಮತ್ತೊಬ್ಬನು ಕುಡಿದು ಮತ್ತನಾಗಿರುತ್ತಾನೆ ಏನು ಉಣ್ಣುವುದಕ್ಕೂ ಕುಡಿಯುವುದಕ್ಕೂ ಮನೆಗಳಲ್ಲದೆ ಇದ್ದೀರಾ ಅಥವಾ ದೇವರ ಸಭೆಯನ್ನು ಅಸಡ್ಡೆ ಮಾಡಿ ಏನೂ ಇಲ್ಲದವರನ್ನು ನಾಚಿಕೆ ಪಡಿಸುತ್ತೀರಾ ನಾನು ನಿಮಗೆ ಏನು ಹೇಳಲಿ ನಿಮ್ಮನ್ನು ಹೊಗಳಲು ಈ ವಿಷಯದಲ್ಲಿ ಹೊಗಳುವುದಿಲ್ಲ ಅಡಿಗೆ ಹೇಳ್ತಾರೆ ಏನಪ್ಪ ನೀವು ಪ್ರಭು ರಾತ್ರಿ ಭೋಜನ ಯಾವ ತರ ಆಸೆ ಮಾಡ್ತಾ ಇದ್ದೀರಾ ಅಂತಂದ್ರೆ ಅದಕ್ಕೆ ಕ್ರಮಾನೇ ಇಲ್ದಿರಾ ಇಷ್ಟ ಬಂದಂತ ರೀತಿಲಿ ಏನ್ ಮಾಡ್ತಾ ಇದೀರ ಅದನ್ನ ಅದನ್ನ ಆಚರಣೆ ಮಾಡ್ತಾ ಇದ್ದೀರಾ ಅದನ್ನ ನೀವು ತಿನ್ಬೇಕಾದ್ರೆ ಅದನ್ನ ನೀವು ಕುಡಿಬೇಕಾದ್ರೆ ಯಾವ ತರ ಕುಡಿತಾ ಇದ್ದೀರಾ ಯಾವ ತರ ತಿಂತಾ ಇದೀರ ಅಂತಂದ್ರೆ ಒಂದು ಭೋಜನ ಮಾಡತ್ರ ಅದರ ನೀನು ಅನ್ನ ಪಾನಗಳನ್ನ ತೊಗೊಂಡತ್ರ ಏನ್ ಮಾಡ್ತಾ ಇದ್ದಾರೆ ಒಬ್ಬರಿಗಿಂತ ಒಬ್ರು ಮುಂದೆ ನುಗ್ಗಿ ಏನ್ ಮಾಡ್ತಾ ಇದೀರಾ ನೀವು ತುಗೊಳ್ತಾ ಇದ್ದೀರಾ ಈ ವಿಚಾರದಲ್ಲಿ ನೀವು ಹೋಗ್ಬೇಕಾ ಅಥವಾ ನಿಮ್ಗೆ ಬೈಬೇಕಾ ಏನಂತ ನಂಗೆ ಗೊತ್ತಾಗ್ತಾ ಇಲ್ಲ ಅದರ ಖಂಡಿತವಾಗೂ ಈ ಮಾಡಿದಂತ ವಿಚಾರಗಳಿಲ್ಲ ಸರಿ ಅಲ್ಲ ಇದು ತಪ್ಪಿದೆ ಅಂತ ಏನ್ ಮಾಡ್ತಾರೆ ಅಂದ್ರೆ ಅಪೋಸ್ಟಲ್ ಪೌಲ್ ಕೊರಿಂಥ ಸಭೆ ಏನ್ ಮಾಡ್ತಾರೆ ಇವಾಗ ತಿದ್ದದಕ್ಕೆ ಶುರು ಮಾಡ್ತಾರೆ ಏನಂತ ತಿಂತಾರೆ ನೆಕ್ಸ್ಟ್ ಮುಂದುವರಿಸಿದಂಗೆ ನಾನು ನಿಮಗೆ ತಿಳಿಸಿಕೊಟ್ಟ ಉಪದೇಶವನ್ನು ಕರ್ತನಿಂದ ಹೊಂದಿದೆನು ಇವಾಗ ಏನ್ ಹೇಳ್ತಾರೆ ಇವಾಗ ಅಪೋಸ್ಟಲ್ ಪೌಲ್ ಬರ್ತಾರೆ ಟಾಪಿಕ್ ಏನಪ್ಪ ಇವಾಗ ನಾನು ಹೇಳ್ತಾರೆ ಡಾಕ್ಟ್ರಿನ್ ನನ್ ಸ್ವಂತ ಏನ್ ಮಾಡ್ತಾ ಇಲ್ಲ ಇಲ್ಲಿ ಇಲ್ಲಿ ಹೇಳ್ತಾ ಇಲ್ಲ ಇದು ಹೇಳ್ತಾರಂತ ಒಂದು ಡಾಕ್ಟ್ರಿನ್ ಯಾರಿಂದ ಹೊಂದಿರೋದು ಅಂತಂದ್ರೆ ಕರ್ತನಿಂದ ಏನ್ ಮಾಡಿದೀನಿ ಇವಾಗ ಹೊಂದಿದ್ದೀನಿ ಅಂತ ಹೇಳ್ತಾರೆ ಅದೇನೆಂದರೆ ಕರ್ತನಾದ ಯೇಸು ತಾನು ಹಿಡಿದುಕೊಟ್ಟಲ್ಪಟ್ಟ ರಾತ್ರಿಯಲ್ಲಿ ರೊಟ್ಟಿಯನ್ನು ತೆಗೆದುಕೊಂಡು ದೇವರ ಸ್ತೋತ್ರ ಮಾಡಿ ಮುರಿದು ಇದು ನಿಮಗೋಸ್ಕರವಾಗಿರುವ ನನ್ನ ದೇಹ ನನ್ನನ್ನು ನೆನಪಿಸಿಕೊಳ್ಳುವುದಕ್ಕೋಸ್ಕರ ಹೀಗೆ ಮಾಡಿರಿ ಅಂದನು ಅಂದ್ರೆ ಯೇಸು ಕ್ರಿಸ್ತು ಅಪೋಸ್ಟಲ್ ಪೌಲ್ಗೆ ಏನ್ ಮಾಡಿದ್ನ ಟೀಚಿಂಗ್ ಮಾಡಿದಂತೆ ಅದೇ ನೋಡ್ಬೇಕಾದ್ರೆ ಹೆಂಗ್ ಹೇಳ್ತಂದ್ರೆ ಇದು ಯೇಸು ಕ್ರಿಸ್ತು ತಾನು ಹಿಡಿದುಕೊಟ್ಟಂತ ರಾತ್ರಿಯಲ್ಲಿ ಈ ರೊಟ್ಟಿಯನ್ನು ತಗೊಂಡು ದೇವ್ರಿಗೆ ಸ್ತೋತ್ರ ಮಾಡಿ ಏನ್ರಿ ತಿಂದಿರಿ ಇದೇನೋ ನನ್ನ ದೇಹ ನಿಮಗಾಗಿ ಏನ್ರಿ ಮುರಿಯಲ್ಪಟ್ಟಂತ ನನ್ನ ದೇಹ ನೀವೇನ್ ಮಾಡಿ ನೀವು ನೀವ್ ತಗೊಳ್ರಿ ಅಂತ ಅಂದ್ರಂತೆ ಯೇಸು ಕ್ರಿಸ್ತು ನೆಕ್ಸ್ಟ್ ಏನ್ ಮಾಡ್ದಂತಲ್ಲೇ ಊಟವಾದ ಮೇಲೆ ಆತನ ಅದೇ ರೀತಿಯಾಗಿ ಪಾತ್ರೆಯನ್ನು ತೆಗೆದುಕೊಂಡು ಈ ಪಾತ್ರೆಯು ನನ್ನ ರಕ್ತದಿಂದ ಸ್ಥಾಪಿತವಾಗುವ ಹೊಸ ಒಡಂಬಡಿಕೆಯನ್ನು ಸೂಚಿಸುತ್ತದೆ ನೀವು ಇದರಲ್ಲಿ ಪಾನ ಮಾಡುವಾಗೆಲ್ಲ ನನ್ನನ್ನು ನೆನೆಸಿಕೊಳ್ಳುವುದಕ್ಕೋಸ್ಕರ ಪಾನ ಮಾಡಿರಿ ಎಂದನು ಅದೇ ಹೇಳ್ತಾರೆ ನೋಡಿ ಇದು ನನ್ನ ರಕ್ತ ನಿಮಗಾಗಿ ಸೂಚಿಸಲ್ಪಟ್ಟಂತ ನನ್ನ ರಕ್ತ ಅದರಿಂದ ನೀವೇನ್ ಮಾಡ್ರಿ ಇದನ್ನ ತಗೊಂಡಾವಾಗೆಲ್ಲ ನನ್ನ ಮರಣವನ್ನು ನಾನು ಬರುವ ತನಕ ಏನ್ ಮಾಡ್ತೀನಿ ನೀವು ನಿಮ್ಗೆ ಸೂಚಿಸುವಂತದಾಗಿರ್ತದೆ ಅಂತ ಏನ್ ಮಾಡ್ತಾರೆ ಅದನ್ನ ಏನ್ ಮಾಡ್ತಾರೆ ಅಪೋಸ್ಟಲ್ ಪೌಲ್ ಇವಾಗ ಅಲ್ಲಿ ಹೇಳ್ತಾರೆ ಅಲ್ರ ಅದಕ್ಕೆ ನೋಡಿ ನೆಕ್ಸ್ಟ್ ಮುಂದಕ್ಕೆ ಹೇಳ್ತಾರೆ
ನೀವು ಈ ರೊಟ್ಟಿಯನ್ನು ತಿಂದು ಈ ಪಾತ್ರೆಯಲ್ಲಿ ಪಾನ ಮಾಡುವಷ್ಟು ಸಾರಿ ಕರ್ತನ ಮರಣವನ್ನು ಆತನು ಬರುವ ತನಕ ಪ್ರಸಿದ್ಧಿಪಡಿಸುತ್ತೀರಿ. ಆತನ ಬರುವ ತನಕ ಏನ್ ಮಾಡ್ತೀರಾ, ಆತನ ಮರಣವನ್ನು ನೀವು ಪ್ರಸಿದ್ಧ ಪಡಿಸ್ತೀರಾ. ಹೀಗಿರುವುದರಿಂದ ಯಾವನಾದರೂ ಅಯೋಗ್ಯವಾಗಿ ಕರ್ತನ ರೊಟ್ಟಿಯನ್ನು ತಿಂದರೆ ಇಲ್ಲವೇ ಆತನ ಪಾತ್ರೆಯಲ್ಲಿ ಪಾನ ಮಾಡಿದರೆ ಅವನು ಕರ್ತನ ದೇಹಕ್ಕೂ ರಕ್ತಕ್ಕೂ ದ್ರೋಹ ಮಾಡಿದವನಾಗಿರುವನು. ಅದಕ್ಕೆ ಹೇಳ್ಬೇಕ್ರೆ ಈ ತರ ಏನ್ರಿ, ಕರ್ತನ ಒಂದು ರೊಟ್ಟಿಯನ್ನು, ಕರ್ತನ ಒಂದು ಪಾತ್ರೆಯನ್ನು ಏನ್ ಮಾಡಕ್ ಹೋಗ್ಬಾರ್ದು, ಅಯೋಗ್ಯವಾಗಿ ತಿನ್ನಕ್ ಹೋಗ್ಬಾರ್ದು. ಅದರ ಅಂದ್ರೆ ಕರೆಕ್ಟ್ ಆಗಿ ತಿನ್ಬೇಕು, ಕರೆಕ್ಟ್ ಆಗಿ ತಿನ್ಬೇಕು. ಅದೇನು ಅದಕ್ಕೆ ಕ್ರಮ ಕ್ರಮ ಇದೆ, ಅದಕ್ಕೊಂದು ಡಿಸಿಪ್ಲಿನ್ ಅಂತಿದೆ. ಅದನ್ನ ಅದೇ ರೀತಿಯಲ್ಲಿ ತಿಂದ್ರೇನೆ ಏನಾಗತ್ತೆ ಇವಾಗ ಏನ್ರಿ, ಕರ್ತನ ಪಾತ್ರೆಯಲ್ಲಿ ಯೋಗ್ಯವಾಗಿ ಏನ್ ಮಾಡ್ದಂಗೆ ಪಾಲ್ಗೊಂಡಂಗೆ ಇಲ್ಲ ಅಂತ ಏನ್ ಮಾಡ್ದಂಗೆ ಅಂತಂದ್ರೆ, ಕರ್ತನ ಮತ್ತೆ ಯೇಸು ಕೃಷ್ಣ ದೇಹಕ್ಕೆ ರಕ್ತಕ್ಕೆ ನಾವೇನ್ ಮಾಡ್ದಂಗೆ ದ್ರೋಹ ಮಾಡ್ದಂಗೆ ಅಂತ ಆಗ್ತದ್ರ. ಅದೇ ಹೇಳ್ಬೇಕಾ ಏನ್ರಿ, ನಾವು ದೇವ್ರ ಮಕ್ಕಳಾಗಿರೋದು ಏನ್ ಮಾಡ್ಬೇಕು, ಅದರಿಂದ ಇದ್ರ ಬಗ್ಗೆ ಸರಿಯಾದ ರೀತಿಯಲ್ಲಿ ಏನ್ರಿ ನಾವು ತಗೊಂಡು ಇದನ್ನ ಮಾಡ್ಕೊ ನಾವು ಪಾಲ್ಗೊಳ್ಬೇಕು ಅಂದ್ರೆ ಇದ್ರ ಬಗ್ಗೆ ಕರೆಕ್ಟ್ ಆಗಿ ನಾವು ತಿಳ್ಕೊಬೇಕು. ಅದಕ್ಕೆ ನೀವು ಮುಂದೆ ಗೊತ್ತಿಷ್ಟಾರ, ಪ್ರತಿ ಮನುಷ್ಯನು ತನ್ನನ್ನು ಪರೀಕ್ಷಿಸಿಕೊಂಡವನಾಗಿ ಆ ರೊಟ್ಟಿಯಲ್ಲಿ ತಕ್ಕೊಂಡು ತಿನ್ನಲಿ, ಆ ಪಾತ್ರೆಯಲ್ಲಿ ಕುಡಿಯಲಿ. ಪ್ರತಿಯೊಬ್ರು ಏನ್ ಮಾಡ್ಬೇಕಂತ ಇವಾಗ ಪರೀಕ್ಷಿಸ್ಬೇಕಂತೆ, ಏನ್ ಮಾಡ್ತಾ ಇದಾರೆ, ಸರಿಯಾಗಿ ಮಾಡ್ತಾ ಇದಾರ, ತಪ್ಪಾಗಿ ಮಾಡ್ತಾ ಇದಾರ, ಏನಂತ ಮಾಡ್ಬೇಕಂತ ಇವಾಗ ಪರೀಕ್ಷಿಸಿ ತಗೋಬೇಕಂತೆ. ಯಾಕೆಂದರೆ ಕರ್ತನ ದೇಹವೆಂದು ವಿವೇಚಿಸದೆ ತಿಂದು ಕುಡಿಯುವವನು ಹಾಗೆ ತಿಂದು ಕುಡಿಯುವುದರಿಂದ ನ್ಯಾಯ ತೀರ್ಪಿಗೆ ಒಳಗಾಗುವನು. ನೋಡ್ರ, ಅಪ್ಪಿ ತಪ್ಪಿ ಸರಿಯಾಗಿ ಗೊತ್ತಿಲ್ದಿರ ತಿನ್ಬಿಟ್ಟ ಅಂತಂದ್ರೆ ಏನಕ್ಕಪ್ಪ ನಾವು ಗುರಿ ಆಗ್ತೀರಿ ಅಂತಂತಂದ್ರೆ ಇದೆ ಕರ್ತನ ನ್ಯಾಯ ತೀರ್ಪಿಗೆ ಏನಾಗ್ತೀವಿ ನಾವು ಗುರಿ ಆಗ್ತೀರಿ ಅಂತಂದ್ರೆ ತನ್ನನ್ನು ಪ್ರತಿಯೊಬ್ರು ಏನ್ ಮಾಡ್ಲಿ ಪರೀಕ್ಷಿಸ್ಕೊಳ್ಳಿ ಅಂತ. ಏನು ಪರೀಕ್ಷಿಸ್ಕೊಬೇಕು, ನಾವು ದೇವ್ರ ಯೋಗ್ಯರಾಗಿದ್ದೀನಾ ಅದರ ಅಯೋಗ್ಯವಾಗಿದ್ದೀನಾ ಕರೆಕ್ಟ್ ಆಗಿ ಏನೋ ಇಲ್ವೋ ಅಂತಂದ್ಬಿಟ್ಟ ಅಥವಾ ಏನ್ ಪರೀಕ್ಷಿಸ್ಕೋಬೇಕು ಅಂದ್ರ ಈ ಪ್ರಶ್ನೆನ ನಾ ಮನ್ಸಲ್ಲಿ ಹಾಕೊಂಡ ಅಂತಂದ್ರೆ ನಮ್ಗೆಲ್ಲಾರ್ಗು ಬರೋಂತ ಉತ್ತರ ಏನಪ್ಪಾ ಅಂದ್ರೆ ನಾನ್ ಖಂಡಿತವಾಗೂ ದೇವ್ರಿಗೆ ಇಲ್ಲ ಯೋಗ್ಯನಾಗೆ ಇಲ್ಲ ಅಂತಂದ್ಬಿಟ್ಟು ಎಲ್ಲಾರ್ಗು ಉತ್ತರ ಬರೋದು. ಯಾರು ಬಂದ್ಬಿಟ್ಟು 100% ಕಾನ್ಫಿಡೆನ್ಸ್ ಇಂದ ನಾನ್ ದೇವ್ರಿಗೆ ಯೋಗ್ಯನಾಗಿ ಬದುಕ್ತಾ ಇದೀನಿ ನಾನ್ ಕರೆಕ್ಟ್ ಆಗಿದ್ದೀನಿ ಅಂತ ಯಾರು ಹೇಳಕ್ ಸಾಧ್ಯನೇ ಇಲ್ಲ ಬಿಡ್ರಿ. ಅದ್ರ ಯಾರಿಗೂ ಅದ್ ಬರೋದೇ ಇಲ್ಲ, ನಮ್ಗೆಲ್ಲಾರ್ಗೇನಿದೆ ಬಲಹೀನತೆಗಳಿದೆ ಅದ್ರ. ಅದೇ ಹೇಳ್ಬೇಕಂದ್ರೆ ಯಾರು ಪರ್ಫೆಕ್ಟ್ ಅಲ್ಲ ಅಂದ್ರೆ ನಾವ್ ಪರ್ಫೆಕ್ಟ್ ಇಲ್ಲ ಅಂತ ನಮ್ಮಲ್ಲಿ ಬಲಹೀನತೆಗಳಿದ್ರೆ ನಾವು ತಿನ್ಲೇಬಾರ್ದ ಅಂತಂದ್ರೆ ಅದ್ರ ಬಗ್ಗೆನೇ ಹೇಳ್ತಾ ಇಲ್ಲ. ಇಲ್ಲಿ ಬಂದ್ಬಿಟ್ಟು ಫಿಸಿಕಲ್ ಏನ್ರಿ ಒಂದು ವೀಕ್ನೆಸ್ ಬಗ್ಗೆ ಅಥವಾ ಫಿಸಿಕಲ್ ಕಾಯಿಲೆಗಳ ಬಗ್ಗೆ ಏನ್ ಮಾಡ್ತಾ ಇಲ್ಲ ಇಲ್ಲಿ ಅಲ್ಲಿ ಹೇಳ್ತಾನೆ ಇಲ್ಲ. ಅದ್ರ ಮತ್ತೆ ಯಾರ ಬಗ್ಗೆ ಹೇಳ್ತಾರೆ, ಅದೇ ನೋಡಿ ಮುಂದಕ್ಕೆ ಹೇಳ್ತಾರೆ. ಹಾ ಓದಿಷ್ಟಾರ, ಈ ಕಾರಣದಿಂದಲೇ ನಿಮ್ಮಲ್ಲಿ ಬಹುಮಂದಿ ಬಲಹೀನರು ರೋಗಿಗಳು ಆಗಿದ್ದಾರೆ ಮತ್ತು ಅನೇಕರು ಸಾಯುತ್ತಾರೆ. ಅನೇಕರು ಹೇಳ್ತಾರೆ ಸಾಯ್ತಾರೆ. ಇದೆಲ್ಲ ಅಂದ್ಬಿಟ್ಟು ಲಿಟ್ರಲ್ ಆಗಿರೋಂತ ರೋಗಿಗಳು ಲಿಟ್ರಲ್ ಆಗಿರೋಂತ ಏನ್ರಿ ಕಾಯಿಲೆ ಸಾವು ಬಗ್ಗೆ ಹೇಳ್ತಾರೆ. ಯಾಕಂದ್ರೆ ಎಷ್ಟೋ ಜನ ಏನ್ ಮಾಡ್ತಾರೆ, ಅವರು ತಿಂಗಳ ವರ್ಷ ತಗೊಂತಾರೆ, ವಾರ ವರ್ಷ ತಗೊಂತಾರೆ, ದಿನ ತಗೊಂತಾರೆ. ಹಂಗಾದ್ರೆ ಇದ್ರಲ್ಲಿ ಯಾವ್ದು ಸರಿ, ಯಾವ್ದೋ ಒಂದ್ ಸರಿ ಇರ್ಬೇಕು, ಮೂರು ಸರಿ ಇರಕ್ ಸಾಧ್ಯ ಇಲ್ಲ ಅಂದ್ರ. ಹಂಗ್ರೆ ಯಾವ್ದೋ ಒಂದ್ ಸರಿ ಇದ್ರೆ ಮಿಕ್ಕಿದ್ ಇಬ್ರು ಜನ ಯಾರು ತಪ್ಪು ಮಾಡ್ತಾರ ಅವ್ರಿಗೆಲ್ಲರೂ ಸುತ್ತಮುಟ್ಟವ್ರ ಎಲ್ಲರಿಗೂ ಕಾಯಿಲೆ ಬಂದ್ಬಿಡ್ತೀಯಾ ಇಲ್ಲ. ಅದ್ರ ಅದೇ ಹೇಳ್ಬೇಕ್ರೆ ಇದು ಲಿಟ್ರಲ್ ಆಗಿರೋಂತ ಸಿಕ್ನೆಸ್ ಬಗ್ಗೆ ಆಗ್ಲಿ, ಲಿಟ್ರಲ್ ಆಗಿರೋಂತ ಒಂದು ಕಾಯಿಲೆಯ ಬಗ್ಗೆ ಆಗ್ಲಿ ಮಾಡ್ತಲ್ಲ ಇಲ್ಲಿ ಮಾತಾಡ್ತಲ್ಲ. ಅದು ಬದಲಾಗಿ ಯಾರ ಬಗ್ಗೆ ಮಾತಾಡ್ತಾ ಇದ್ರೆ ಅಂತಂದ್ರೆ ನಮ್ಮ ದೇಹದಲ್ಲಿ ಏನ್ರಿ ಆಗುವಂತ ಅನೇಕ ಒಂದು ಸ್ಪಿರಿಚುವಲ್ ಏನ್ರಿ ಒಂದು ಕಾಯಿಲೆಗಳ ಬಗ್ಗೆ ಮಾಡ್ತಾ ಇದ್ರಿ ಇಲ್ಲಿ ಹೇಳ್ತಾರ. ಅದು ಅಲ್ವರ ಅದ್ ಹೇಳ್ಬೇಕು, ಅನೇಕ ಜನ ಮಾಡಿದ್ರೆ ನಿದ್ರಿಸ್ಬಿಡ್ತಾರೆ ಅಂತಂದ್ರೆ ಇದನ್ನ ಸರಿಯಾಗಿ ತಗೊಂಡಿರ ಕಾರಣದಿಂದ ಯಾರು ಕೃಷ್ಣ ಏನಾಗಿಲ್ಲ ಒಂದು ಭಯ ಭಕ್ತಿಯಲ್ಲಿ ಬಾಳ್ತಾ ಇಲ್ಲ. ಅದಕ್ಕೆ ಅನೇಕ ಜನ ಏನಾಗಿದ್ರೆ ಪಾಪದ ಕಾಯಿಲೆಯಲ್ಲಿ ಏನಾಗಿದ್ರೆ ಇನ್ನ ಬಿದ್ದವ್ರೆ ಇನ್ನ ಅಸ್ವಸ್ಥವಾಗಿದ್ದಾರೆ. ಕೃಷ್ಣ ಏನಿಲ್ಲ, ಅವ್ರಿಗೆ ಒಂದು ಜೀವ ಇಲ್ಲ, ಒಂದು ಉತ್ತೇಜನ ಇಲ್ಲ. ಅನೇಕ ಜನ ನಿದ್ರಿಸ್ಬಿಡಿದಾರೆ ಅಂದ್ರೆ ಆತ್ಮಿಕವಾಗಿ ಚೆನ್ನಾಗಿ ನಿದ್ರೆ ಹೋಗ್ಬಿಡ್ತಾರೆ, ಲೋಕದಲ್ಲಿ ಚೆನ್ನಾಗಿ ಎಚ್ಚೆತ್ತರಾಗಿರ್ತಾರೆ. ಆದ್ರೆ ಕ್ರಿಸ್ತನ ಒಂದು ಇದ್ರಲ್ಲಿ ಏನಿಲ್ಲ, ಒಂದೇನೋ ಒಂದು ಇಲ್ಲ ಅವ್ರಿಗೆ ಅಂದ್ರ. ಅದಕ್ಕೆ ಹೇಳ್ತಾರೆ ನಮ್ಗೆ ನೋಡಿ ಮುಂದಕ್ಕೆ ಇಷ್ಟ 30ನೇ ವಚನ, ನಮ್ಮನ್ನು ನಾವೇ ವಿಚಾರಿಸಿಕೊಂಡರೆ ನ್ಯಾಯ ವಿಚಾರಣೆಗೆ ಒಳಗಾಗುವುದಿಲ್ಲ, ಆದರೆ ನಾವು ಕರ್ತನ ನ್ಯಾಯ ವಿಚಾರಣೆಗೆ ಒಳಗಾಗಿರಲಾಗಿ ಆತನು ಇವರಿಗೆ ಲೋಕದವರ ಸಂಗಡ ಅಪರಾಧಿಗಳೆಂಬ ನಿರ್ಣಯವಾಗಬಾರದೆಂದು ನಮ್ಮನ್ನು ಶಿಕ್ಷಿಸುತ್ತಾನೆ. ಅದಕ್ಕೆ ಏನಂತಾರೆ, ನಮ್ಮ ನಾವೇ ವಿಚಾರಿಸ್ಕೊಂಡ್ರೆ ನಾವೇನಾಗಲ್ಲ ನ್ಯಾಯ ವಿಚಾರಣೆಗೆ. ಅದಕ್ಕೆ ಪ್ರತಿಯೊಬ್ಬರು ಮಾಡ್ಕೋಬೇಕು, ನಾವು ವಿಚಾರಿಸ್ಕೊಬೇಕು ನಾನ್ ಮಾಡ್ತಾ ಕರೆಕ್ಟೋ ಇಲ್ವೋ, ಈಸ್ ಇಟ್ ಸ್ಕ್ರಿಪ್ಚರಲ್ ಬಿಬ್ಲಿಕಲ್ ಟರ್ಮ್ಸ್ ಪ್ರಕಾರ ಕರೆಕ್ಟ್ ಆಗಿದೆಯಲ್ಲ ಅಂತ ಮಾಡ್ತಾ ಇವಾಗ
ಪರೀಕ್ಷೆ ಮಾಡ್ಬೇಕಾದ್ರೆ ಅದಕ್ಕೆ ನೋಡ್ಬೇಕು ಕರ್ತನಲ್ಲಿ ಕುಡಿಕೆ ಅಂದ್ರೆ ಸಹೋದರ ಸಹೋದರಿಗಳೇ ಯೇಸು ಕ್ರಿಸ್ತು ಅಲ್ಲಿ ಎರಡು ಕೆಲಸ ಮಾಡಿದ್ರು, ಒಂದು ರೊಟ್ಟಿನ ಮುಡಿದ್ರು, ಎರಡನೇ ಏನ್ ಮಾಡಿದ್ರು ದ್ರಾಕ್ಷ ರಸ ಏನ್ ಮಾಡಿದ್ರು ಅವರು ಅವ್ರು ಕೊಟ್ರು. ಯಾಕೆ ಇದೇ ಆರ್ಡರ್ ಅಲ್ಲಿ ಕೊಟ್ರು? ಯಾಕೆ ಮೊದಲು ರೊಟ್ಟಿನ ಕೊಟ್ರು, ಯಾಕೆ ಎರಡನೇದಾಗಿ ನೆಕ್ಸ್ಟ್ ಏನ್ ಕೊಟ್ರು ದ್ರಾಕ್ಷ ರಸನ ಕೊಟ್ರು? ಯಾಕೆ ಮೊದಲು ದ್ರಾಕ್ಷ ರಸ ಕೊಡ್ಬೋದಲ್ಲ ಆಮೇಲೆ ರೊಟ್ಟಿ ಕೊಡ್ಬೋದಲ್ಲ, ಯಾಕೆ ಹಂಗ್ ಮಾಡಿದ್ರೆ ಹಿಂಗ್ ಮಾಡಿದ್ರು ಅಂತಂದ್ಬಿಟ್ಟು ಈಗ ನೋಡ್ಬೇಕಾದ್ರೆ ಯೇಸು ಕ್ರಿಸ್ತು ಆ ಮಾಡಿದಂತ ವಿಚಾರಣೆ ಮಾಡಕ್ ಸ್ವಲ್ಪ ನಾವು ಅಬ್ಸರ್ವ್ ಮಾಡಿ ನೋಡ್ಬೇಕು. ಅದಾದ್ರೆ ಹೋದ್ರೆ ನಂತ ನೋಡ್ತಾ ಇದ್ದೀನಿ ಲೂಕ 22ನೇ ಅಧ್ಯಾಯ 19ನೇ ವಚನ ಓದಿಷ್ಟು. 22:19 ಇಷ್ಟ ಲೂಕ 22:19-20. ಬಳಿಕ ಆತನು ರೊಟ್ಟಿಯನ್ನು ತೆಗೆದುಕೊಂಡು ಸ್ತೋತ್ರ ಮಾಡಿ ಮುರಿದು ಅವರಿಗೆ ಕೊಟ್ಟು, ಇದು ನಿಮಗೋಸ್ಕರ ಕೊಟ್ಟಿರುವ ನನ್ನ ದೇಹ, ನನ್ನನ್ನು ನೆನೆಸಿಕೊಳ್ಳುವುದಕ್ಕೋಸ್ಕರ ಹೀಗೆ ಮಾಡಿರಿ ಅಂದನು. ಊಟವಾದ ಮೇಲೆ ಆತನು ಅದೇ ರೀತಿಯಾಗಿ ಪಾತ್ರೆಯನ್ನು ತೆಗೆದುಕೊಂಡು, ಈ ಪಾತ್ರೆಯು ನಿಮಗೋಸ್ಕರ ಸುರಿಸಲ್ಪಡುವ ನನ್ನ ರಕ್ತದಿಂದ ಸ್ಥಾಪಿತವಾಗುವ ಹೊಸ ಒಡಂಬಡಿಕೆಯನ್ನು ಸೂಚಿಸುತ್ತದೆ. ಹೌದು. ಓಕೆ ಏನ್ ತೊಂದರೆ? ಓಕೆ ಓಕೆ ಫೈನ್ ಓಕೆ. ವೀರಭದ್ರ ಕೆಲವೊಂದ್ಸತಿ ನೆಟ್ವರ್ಕ್ ಇಶ್ಯೂಸ್ ಬಂದಿರೋದ್ರಿಂದ ನಾವು ಏನ್ ಅಂದ್ರೆ ವಿಜಯ ಸಿಸ್ಟರ್ ಒಬ್ಬರೇ ಓದ್ಲಿ ಅಂತ ಹೇಳಿದಿರಿ. ಹೌದಾ? ಸರಿ ಸರ್, ಸರಿ ಬ್ರದರ್, ಬೇಜಾರಿಲ್ಲ. ಸೊ ಅದಕ್ಕೆ ಇವತ್ತೊಂದಿನ ತುಂಬಾ ಡಿಸ್ಟರ್ಬೆನ್ಸ್ ಬಂತು, ಅದಕ್ಕೆ ಓದ್ಲಿ ಆಮೇಲೆ ನೆಟ್ವರ್ಕ್ ನಾನು ಏನ್ ಮಾಡ್ತೀನಿ ಎಲ್ಲರಿಗೂ ನಾನು ಹೇಳ್ತೀನಿ. ಓಕೆನಾ? ಸರಿ ಬ್ರದರ್, ನನಗೆ ಗೊತ್ತಿರ್ಲಿಲ್ಲ. ಬರಲ್ಲ, ತೊಂದರೆ ಇಲ್ಲ, ಓದಿದ್ದೆ ಸಂತೋಷ. ಅದಕ್ಕೆ ನೋಡಿ ಲೂಕ 22ನೇ ಅಧ್ಯಾಯ 19-20 ವಚನದಲ್ಲಿ ಹೇಳ್ತಾರೆ, ಕೊರಿಂಥಲ್ಲಿ ಹೇಳಿದಂತ ಮಾತ್ರ ಏನ್ ಮಾಡ್ತಾರೆ ಇಲ್ಲಿ ಇಲ್ಲಿ ಹೇಳ್ತಾರೆ, ಮೊದಲು ಯೇಸು ಕ್ರಿಸ್ತು ಏನ್ ಮಾಡ್ರು ಅಂತಂದ್ರೆ ರೊಟ್ಟಿನ ತಗೊಂಡು ದೇವ್ರಿಗೆ ಸ್ತೋತ್ರ ಮಾಡಿ ಅದನ್ನ ಮೂರ್ದು ಕೊಟ್ಬಿಟ್ಟು ಏನ್ ಮಾಡ್ತಾರೆ, ಇದು ನನ್ನ ದೇಹ ಏನ್ರಿ ನನ್ನ ನೆನಪಿಗಾಗಿ ಏನ್ ಮಾಡಿರ್ತ ನೀವು ಮಾಡಿದಿ ಅಂತ ಅಂತಂದ್ರೆ. ಅದ ಅದೇ ಪ್ರಕಾರ ನೆಕ್ಸ್ಟ್ ಏನ್ ಮಾಡ್ತಾರೆ, ದ್ರಾಕ್ಷ ರಸ ಏನ್ ಮಾಡ್ತಾರೆ ಇದು ಕೊಡ್ತಾರೆ ಅದರ ಏನ್ರೆ, ಇದು ನನ್ನ ರಕ್ತ ಏನ್ರಿ ಹೊಸ ಒಡಂಬಡಿಕೆಗೆ ಸ್ಥಾಪನೆ ಆಗುವಂತ ಒಂದು ರಕ್ತ ಅಂತ ಏನ್ ಮಾಡ್ತಾರೆ ಇನ್ನ ಇದ್ ಹೇಳ್ತಾರೆ. ಅಂದ್ರೆ ಏನಕ್ಕೆ ಯೇಸು ಕ್ರಿಸ್ತು ಮೊದಲು ರೊಟ್ಟಿ ಕೊಟ್ರು ಅಂತ ತಿಳ್ಕೊಡೋಣ. ಅದಾಗಿದ್ದಂತ ದ್ರಾಕ್ಷರಸ ಏನಕ್ಕೆ ಎರಡನೇದ್ ಕೊಟ್ರು, ಅದ ಅರ್ಥ ಏನಂತ ನಂಗೆ ನೋಡಕ ನಾವು ತಿಳ್ಕೊಬೇಕು. ಅಂದ್ರ ಅಲ್ಲಿ ನೋಡ್ಬೇಕಾದ್ರೆ ರೊಟ್ಟಿ ಯೇಸು ಕ್ರಿಸ್ತು ರೊಟ್ಟಿ ಏನ್ ಮಾಡ್ತಾರೆ ತಗೊಂಡು, ಇದು ನನ್ನ ದೇಹ, ಇದು ನಿಮ್ಗಾಗಿ ಮುರಿಯಲ್ಪಟ್ಟಂತ ದೇಹ ಅಂತ ಏನ್ ಮಾಡ್ತಾರೆ ಹೇಳ್ತಾ ಇದ್ದಾರೆ. ಏನಕ್ಕೆ ಅದು? ಅಂದ್ರೆ ರೊಟ್ಟಿಯಲ್ಲೇನು ರೊಟ್ಟಿಯಲ್ಲೇ ಅಂತಂದ್ಬಿಟ್ಟು ಯೇಸು ಕ್ರಿಸ್ತು ಅಲ್ಲಿ ಹೇಳ್ತಾರೆ ನನ್ನ ದೇಹ. ಅಂದ್ರೆ ಯೇಸು ಕ್ರಿಸ್ತು ತನ್ನ ದೇಹವನ್ನು ಏನಕ್ಕೆ ಹಾಕೊಟ್ರು ಅಂತ ನಾವು ಸತ್ಯವೇದ್ಯದ ಓದ ಅಂತಂದ್ರೆ, ನಾವು ಬೇಸಿಕ್ ಕ್ಲಾಸ್ ಅಲ್ಲಿ ಈ ಕ್ಲಾಸ್ ಗಳಲ್ಲಿ ಫಸ್ಟ್ ಕ್ಲಾಸ್ ಕಲ್ತಿದ್ರಿ ಗೊತ್ತಾ, ಫಸ್ಟ್ ಮತ್ ಸೆಕೆಂಡ್ ಕ್ಲಾಸ್ ಏನ್ ಕಲ್ತಿದ್ರಿ? ಹೆಂಗೆ ಬೈಬಲ್ನ ಓದೋದು. ಎರಡನೇ ಪಾಠ ಈಡು ಬಲಿ, ರ್ಯಾನ್ಸಮ್, ಯೇಸು ಕ್ರಿಸ್ತನ ಒಂದು ಈಡು ಬಲಿ. ಯೇಸು ಕ್ರಿಸ್ತು ತನ್ನ ಒಂದು ಜೀವಿತನ ಆದಾಮ್ ಮಾಡಿದಂತ ಪಾಪಕ್ಕೆ ಏನ್ ಮಾಡಿದ್ರು, ತನ್ನ ಜೀವನ ಒಪ್ಪಿಸ್ಕೊಟ್ರು. ತನ್ನ ದೇಹವನ್ನು ಇಡೀ ಮನುಕುಲನ ವಿಮೋಚನೆ ಮಾಡಕ್ಕೆ ಮಾಡೋದು ತನ್ನ ದೇಹ ಮಾಡಿದ್ ಇವಾಗ ಒಪ್ಪಿಸ್ಕೊಟ್ರು. ಅದೇ ಈಡು ಬಲಿ, ಸರಿ ಸಮಾನವಾಗಿರೋಂತ ಬೆಲೆ. ಅದಕ್ಕೆ ಯೇಸು ಕ್ರಿಸ್ತು ಏನಕ್ಕೆ ತನ್ನ ದೇಹ ಒಪ್ಪಿಸ್ಕೊಡ್ಬೇಕಾಯ್ತು? ಓದೋಣ, ಓದಿದ್ದೀನಿ. ಯೋಹಾನ 6ನೇ ಅಧ್ಯಾಯ 51ನೇ ವಚನ, John 6:51. ವಿಜಯ ಸುಟ್ಟು ಗೊತ್ತೀರಾ? ಇಳಿದು ಬರುವ ಜೀವವುಳ್ಳ ರೊಟ್ಟಿಯು ನಾನೇ, ಈ ರೊಟ್ಟಿಯನ್ನು ಯಾವನಾದರೂ ತಿಂದರೆ ಅವನು ಸದಾಕಾಲ ಬದುಕುವನು, ಮತ್ತು ನಾನು ಕೊಡುವ ರೊಟ್ಟಿ ನನ್ನ ಮಾಂಸವೇ, ಅದನ್ನು ಲೋಕದ ಜೀವಕ್ಕೋಸ್ಕರ ಕೊಡುವೆನು ಎಂದು ಹೇಳಿದನು. ನಾನು ಕೊಡುವಂತ ರೊಟ್ಟಿ ಯಾವ್ದಂತಂದ್ರೆ ನನ್ನ ಮಾಂಸವೇ. ಅದ್ರ ಇಸ್ರೇಲ್ಗಳು ಅರಣ್ಯದಲ್ಲಿ ಏನ್ ತಿಂದ್ರು? ರೊಟ್ಟಿನ ತಿಂದ್ರೆ ಮನ್ನ ತಿಂದ್ರು, ತಿಂದೇನಾದ್ರು ಸತ್ತೋದ್ರು. ಆದ್ರೆ ಪರಲೋಕದಿಂದ ಬಂದಂತ ಒಂದು ರೊಟ್ಟಿ ಯಾರು? ನಾನು. ಈ ಲೋಕಕ್ಕೆ ನಾನೇನ್ ಮಾಡ್ತೀನಿ? ನನ್ನ ದೇಹವನ್ನು, ನನ್ನ ಮಾಂಸವನ್ನು ಏನ್ ಮಾಡ್ತಾ ಇದ್ದೀನಿ? ನಾನು ನಾನೇನ್ ಮಾಡ್ತಾ ಇದ್ದೀನಿ? ಇವಾಗ ಒಪ್ಪಿಸ್ಕೊಡ್ತಾ ಇದ್ದೀನಿ. ಇದನ್ನ ತಿಂದ್ರೆ ಯಾರು ಏನಾಗೋದಿಲ್ಲ, ಸಾಯೋದಿಲ್ಲ ಅಂತ ಹೇಳ್ತಾರೆ. ಅದೇ ಏನಕ್ಕೆ ಕೊಡ್ತೀನಿ ಅಂದ್ರೆ ಲೋಕಕ್ಕಾಗಿ, ಜೀವನಕ್ಕೆ ಏನ್ ಮಾಡ್ತೀನಿ ನಾನು ಕೊಡ್ತೀನಿ ಅಂತಂದ್ರು. ಅದ್ರಲ್ಲಿ ನೋಡಿದ್ರೆ ಇದನ್ನ ಚೆನ್ನಾಗಿ ನೀವು ಗಮನಿಸಿ ನೋಡ್ರಿ. ಈ ಪವರ್ ಪಾಯಿಂಟ್ ಅಲ್ಲಿ ನೋಡಿದ್ರೆ ನಮ್ಗೆ ಕ್ಲಿಯರ್ ಆಗಿ ಗೊತ್ತಾಗ್ತಾ ನೋಡಿರ್ತೀನಿ. ಅದ್ರ ಏನ್ರಿ ಆದಾಮ್ ಏನ್ ಮಾಡ್ದ? ಏನ್ ಆದಾಮ್ ಮುಖಾಂತರ ಬಂತ ನಮ್ಗೆ ಒಂದು ಪಾಪ ಸಂಬಳ ಒಂದು ಮರಣ ಏನಂತ ಬಂತು. ಇದನ್ನ
ವಿಮೋಚನೆ ಮಾಡೋದಕ್ಕೋಸ್ಕರ ಯೇಸು ಕ್ರಿಸ್ತ ಏನ್ ಮಾಡಿದ್ರು ತನ್ನ ಪ್ರಾಣವನ್ನ ಏನ್ ಮಾಡೋದಲ್ಲಿ ಅದು ಒಪ್ಪಿಸ್ಕೊಟ್ರು. ಇದೇ ನಮ್ಮೇನಂತ ಈಡು ಬಲಿ ಅದು ಯೇಸು ಕ್ರಿಸ್ತರ ಮುಖಾಂತರ ಏನಾಗಿದೆ ಅಂದ್ರೆ ಆದಾಮ ನಿಮಿತ್ತ ಬಂದಂತ ಎಲ್ಲಾ ಒಂದು ಪಾಪದ ಒಂದು ದಂಡನೆಯಿಂದ ನಮಗೆ ವಿಮೋಚನೆ ಸಿಕ್ಕಿ ನಮ್ಮ ಪಾಪದೆಲ್ಲ ದೇವರು ಹಿಂದ್ರೆ ಪರಿಹಾರ ಮಾಡಿ ನಮ್ಮನ್ನ ದೇವ್ರ ಏನ್ ಮಾಡಿದ್ರು ನೀತಿವಂತರಾಗಿ ಏನ್ ಮಾಡಿದಾರೆ ನಮ್ ಮಾಡಿದ್ರೆ. ಅದಕ್ಕೆ ನಾವೇನ್ ನೋಡಿದ್ರಿ ಸಭೆ ಅಂತ ಪಾಠ ಕೂಡ ನೋಡಿದ್ರಿ. ಸಭೆ ಅಂತ ಪಾಠದಲ್ಲಿ ಏನ್ ನೋಡಿದ್ರಿ ಏನ್ರಿ ಲೋಕದರಂತ ಎಲ್ಲಾ ಒಂದು ಕ್ರೈಸ್ತವರು ಎಲ್ಲಿದ್ದಾರೆ ಏನ್ರಿ ಪಾಪದ ನಂಬಕ್ಕಿಂತ ಮುಂಚೆ ಯೇಸು ಕ್ರಿಸ್ತನ್ ನಂಬಿರೋದಿನ ಏನಾಗಿದೆ ಅಂದ್ರೆ ದೇವಸ್ಥ ಏನಾಗಿದ್ರಿ ಇವಾಗ ನೀತಿವಂತರಾಗಿದ್ದಾರೆ. ನೀತಿವಂತರು ಆಗಿದ್ದಾರೆ ಅಂದ್ರೇನು ದೇವ್ರ ನನ್ನ ನೀತಿವಂತರ ಎಣಿಸಿದ್ದಾರೆ. ಆಕ್ಚುಲ ನಾವೇನಾಗಿಲ್ಲ ನೀತಿವಂತರಾಗಿಲ್ಲ. ಏನಕ್ಕೆ ಯೇಸು ಕ್ರಿಸ್ತು ನಮಗೆ ಪಾಪಗಳಿಗೆ ಸತ್ರು ಅಂತ ನಂಬೋದಿಂದ ನಂಬಿಕೆ ಮುಖಾಂತರ ನಾವೇನಾಗಿದ್ವಿ ಇವಾಗ ನೀತಿವಂತರಾಗಿದ್ರೆ ಇದರಿಂದ ನಮಗೂ ದೇವ್ರಿಗೆ ಏನಾಗಿದೆ ಒಂದು ಸಮಾಧಾನ ಏನಾಗಿದೆ ಇವಾಗ ಉಂಟಾಗಿದೆ. ಅದಕ್ಕೆ ಯೇಸು ಕ್ರಿಸ್ತರ ಒಂದು ಅಮೂಲ್ಯವಂತ ರಕ್ತದ ಮುಖಾಂತರ ಆತರ ಒಂದು ಶರೀರ ಆತರ ಒಂದು ಈಡು ಬಲಿಯ ಮುಖಾಂತರ ಏನಾಗಿದ್ರೆ ದೇವರ ಹತ್ರಕ್ಕೆ ಹೋಗೋದಕ್ಕೆ ನಮ್ಗೆ ಏನಾಗಿದೆ ಇವಾಗ ಒಂದು ಧೈರ್ಯ ಏನಾಗಿದೆ ನಮ್ಗಿದೆ. ಅದಕ್ಕೆ ಯೇಸು ಕ್ರಿಸ್ತರು ನಾನೇ ಮಾರ್ಗವೋ ನಾನೇ ಜೀವವೋ ನಾನೇ ಸತ್ಯವೋ ಅದರ ಸೊ ಅವರೇ ಮಾರ್ಗ. ಎಲ್ಲಿಗೆ ನಮ್ಮ ಒಂದು ದೇವರತ್ರಕ್ಕೆ ಹೋಗೋದಕ್ಕೆ ಅವರೇ ಮಾರ್ಗ ಅವರೇ ಸತ್ಯ. ಅವರಿದ್ರೆ ನಮ್ಗೆ ರಕ್ಷಣೆ ಸಾಧ್ಯನೇ ಇಲ್ಲ. ಅದೇ ನೋಡ್ಬೇಕ್ರೆ ಯೇಸು ಕ್ರಿಸ್ತು ತನ್ನ ದೇಹವನ್ನು ಏನ್ ಮಾಡಿದ್ರೆ ಇವಾಗ ಕೊಟ್ಟಿದ್ರೆ ಅಲ್ಲೇ ವಿಮೋಚನಾರ್ಥಕವಾಗಿ ಈಡಾಗಿ ಕೊಟ್ಟಿದ್ರೆ ಅದರ ಅಲ್ಲಿಗೆ ಓದಿದ್ದೀನಿ ಯೇಸು ಕ್ರಿಸ್ತನ ಮರಣದ ಮುಖಾಂತರ ನಮ್ಗೆ ಏನಪ್ಪ ಸಿಕ್ಕಿದ್ದಾರೆ ಪಾಪದ ಕ್ಷಮಾಪಣೆ. ಆಮೇಲೆ ನಮ್ಮನ್ನ ದೇವರು ನೀತಿವಂತರಾಗಿ ಎಣಿಸಿದ್ದಾರೆ. ರೋಮಾಪುರದಲ್ಲಿ 5:1 ಓದಿ. ರೋಮಾಪುರದಲ್ಲಿ 5:1 ಹೀಗಿರಲಾಗಿ ನಾವು ನಂಬಿಕೆಯಿಂದ ನೀತಿವಂತರಾದ ಕಾರಣ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ದೇವರೊಂದಿಗೆ ಉಂಟಾದ ಸಮಾಧಾನದಲ್ಲಿ ಇರೋಣ. ಏನಾಗಿದೆ ಇವಾಗ ಯೇಸು ಕ್ರಿಸ್ತನ ಮುಖಾಂತರ ನಮ್ಗೇನಾಗಿದೆ ಇವಾಗ ನೀತಿವಂತರಾಗಿದ್ರಿ ನಂಬಿಕೆ ಮುಖಾಂತರ. ಅದ್ರಿಂದ ಏನಾಗಿದ್ರಿ ದೇವರಕ್ಕೆ ಸಮಾಧಾನವಾಗಿ ಮಾಡಿದ್ರಿ ನಾವು ಸಮಾಧಾನಕ್ಕೆ ಸೇರಿದ್ರಿ. ಇಲ್ಲ ಅಂದ್ರೆ ದೇವ್ರ ಸನ್ನಿಧಾನದಲ್ಲಿ ಪಾಪಿಗಳು ಹೋಗಕ್ ಸಾಧ್ಯನೇ ಇಲ್ಲ. ಈ ಪಾಪಿಗಳನ್ನ ಹೆಂಗೆ ಕನ್ಸಿಡರ್ ಮಾಡ್ತಾರೆ ಅಂದ್ರೆ ಯೇಸು ಕ್ರಿಸ್ತನ ಮುಖಾಂತರ ನೀತಿವಂತರಾಗಿರೋದ್ರಿಂದ. ಅದಕ್ಕೆ ನೋಡ್ಬೇಕ್ರೆ ನಮಗೆ ಇನ್ಮೇಲಿಂದ ಮರಣದಂಡನೆ ಇಲ್ಲ. ನಮ್ಮನ್ನ ದೇವರು ಯಾವ ತರ ಎಣಿಸ್ತಾರೆ ಅಂದ್ರೆ ಒಂದು ಪಾಪಾನೇ ಇದ್ರೆ ಒಬ್ಬ ಪರಿಪೂರ್ಣವಾಗಿರುವಂತ ಮನುಷ್ಯ ಆದಾಮನ ಸೃಷ್ಟಿ ಮಾಡ್ಬೇಕಾದ್ರೆ ದೇವ್ರು ಹೆಂಗೆ ಒಂದು ಪಾಪಿನೇ ಅಲ್ಲ ಅಂತ ಒಂದು ದೃಷ್ಟಿ ನೋಡಿದ್ರು. ಇದೇ ತರ ದೃಷ್ಟಿಲಿ ನಮ್ಮನ್ನ ಏನ್ ಮಾಡ್ತಾರೆ ಇವಾಗ ದೇವರು ನೋಡ್ತಾರೆ ಯಾವ್ದ್ರ ಮುಖಾಂತರ ಯೇಸು ಕ್ರಿಸ್ತನ ಒಂದು ಶರೀರದ ಮುಖಾಂತರ ಅವರ ದೇಹದ ಮುಖಾಂತರ. ಓದಿ ರೋಮಾಪುರದಲ್ಲಿ 8:1 ಆದ್ದರಿಂದ ಕ್ರಿಸ್ತ ಯೇಸುವಿನಲ್ಲಿ ಇರುವವರಿಗೆ ಅಪರಾಧ ನಿರ್ಣಯವು ಈಗ ಇಲ್ಲವೇ ಇಲ್ಲ. ವೆರಿ ಗುಡ್. ಅದರ ಅಪರಾಧ ನಿರ್ಣಯವು ಇಲ್ಲವೇ ಇಲ್ಲ. ವಿ ಆರ್ ನಾಟ್ ಕಂಡಮ್ಡ್. ನಮ್ಮನ್ನ ದೇವರು ಪಾಪಿ ಅಂತ ಎಣಿಸದೇ ಇಲ್ಲ. ಇವರೆಲ್ಲ ಹೇಗಿದ್ದಾರೆ ಪರಿಶುದ್ಧವಾಗಿದೆ ಅಂತ ದೇವ್ರು ಎಣಿಸ್ತಾರೆ. ಅದ್ರ ಅದಕ್ಕೆ ನಮ್ಗೆ ಯೇಸು ದೇಹದ ಮುಖಾಂತರ ನಮ್ಗೆ ಏನಪ್ಪ ಸಿಕ್ತು ಅಂತ ನಾವು ಸತ್ಯವೇದದಲ್ಲಿ ನೋಡಿದ್ರೆ ಏನ್ ಸಿಕ್ತು ಅಂತ ನೋಡ್ತಿದ್ರೆ ನಮ್ಮ ಪಾಪಗಳನ್ನ ಕ್ಷಮಿಸಿದರೆ ದೇವ್ರ ದೃಷ್ಟಿ ನಾವೇನಾಗಿದ್ವಿ ಇವಾಗ ನೀತಿವಂತರಾಗಿದೆ. ಅದಕ್ಕೆ ಯೇಸು ಕ್ರಿಸ್ತು ಕೊಟ್ಟಿದ್ ಮೊದಲು ಏನಂತಂದ್ರೆ ಏನ್ರೆ ರೊಟ್ಟಿ ಅಂದ್ರೆ ಯೇಸು ಕ್ರಿಸ್ತು ಮುಖಾಂತರ ನಮ್ಮ ಪಾಪಗಳನ್ನ ದೇವ್ರು ಫಸ್ಟ್ ಕ್ಷಮಿಸ್ಬೇಕು. ಇದಾಗಿದ ನಂತರನೇ ಮುಂದಕ್ಕೆ ಏನೇ ಒಂದು ಕೆಲಸ ಮಾಡಕ್ಕೆ ಸಾಧ್ಯ. ಅದಕ್ಕೆ ನೆಕ್ಸ್ಟ್ ಇದಾಗಿದ ತಕ್ಷಣನೇ ಯೇಸು ಕ್ರಿಸ್ತು ಏನ್ ಮಾಡಿದ್ರು ಇಮ್ಮಿಟಗೆ ದ್ರಾಕ್ಷ ರಸ ಕೊಟ್ರು. ದ್ರಾಕ್ಷ ರಸಕ್ಕೆ ಏನಂತಂದ್ರೆ ಯೇಸು ಕ್ರಿಸ್ತು ಏನ್ರೇ ಇದು ನಿಮಗಾಗಿ ಸೂಸಲ್ಪಟ್ಟಂತ ನನ್ನ ರಕ್ತ. ಇದು ಯೇಸು ಕ್ರಿಸ್ತನ್ ಏನ್ರೇ ಬ್ಲಡ್ ಅಂತ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಹೇಳ್ತಾರೆ ಅಂದ್ರೆ ರಕ್ತ. ರಕ್ತ ಏನು ಬೈಬಲ್ ಅಲ್ಲಿ ರಕ್ತದಲ್ಲಿ ಏನಿದೆ ಬೈಬಲ್ ಅಲ್ಲಿ ಜೀವ ಜೀವ ಅದರ ಸೊ ನೋಡ್ಬೇಕ್ರೆ ಏನ್ರೆ ರಕ್ತದಲ್ಲಿ ಏನಪ್ಪ ಇದೆ ಜೀವ. ಅದಕ್ಕೆ ಮೊದಲೇ ಹೋಗ್ತಲಿ ಜಡಪಳೆ ಆಗಿದ್ಮೇಲೆ ನೋವಂಗೆ ಏನ್ ಹೇಳ್ತಾರೆ ನೀನು ಮಾಂಸಹಾರಿಯಾಗಿರು ಮಾಂಸನ ತಿನ್ನೋ ಅಂತ ಹೇಳ್ತಾರೆ. ಆದ್ರೆ ತಿನ್ಬೇಕಾದ್ರೆ ಹೇಳ್ತಾರೆ ಆ ಮಾಂಸ ಏನ್ ಮಾಡ್ಬಿಡ್ದು ರಕ್ತ ತಿನ್ಬೇಡ ಅಂತ ಹೇಳ್ತಾರೆ. ಯಾಕಂದ್ರೆ ರಕ್ತದಲ್ಲಿ ಏನ್ ಉಂಟು ಜೀವ ಉಂಟು ಅಂತ ಹೇಳ್ತಾರೆ. ವೆರಿ ಗುಡ್. ಓದಿಂತೀನಿ ಆದಿಕಾಂಡ 9:4. ಮಾಂಸವನ್ನು ನೀವು ತಿನ್ನಬಾರದು ರಕ್ತವು ಜೀವವಷ್ಟೇ. ನೋಡ್ರ ರಕ್ತದ ಕೂಡಿರಂತ ಮಾಂಸವನ್ನು ತಿನ್ನಬಾರದು ರಕ್ತವು ಏನ್ರಿ ಜೀವ ಜೀವವಷ್ಟೇ ಜೀವ ಇರಂದ
ರಕ್ತಾತ್ಮ ಅಂದ್ರೆ ಯೇಸು ಕ್ರಿಸ್ತು ತನ್ನ ರಕ್ತನ ಕೊಟ್ಟರು ನಿಮಗೆ ತಮ್ಮ ನೀವು ತನ್ನ ಒಂದು ಜೀವನ ಏನ್ ಮಾಡಿದ್ರು ಇವಾಗ ಯೇಸು ಕ್ರಿಸ್ತ ನಮಗಾಗಿ ಏನ್ ಮಾಡಿದ್ರು ನಿಮ್ಗೆ ನಮ್ಗೆ ಕೊಟ್ಟರ ಅಂದ್ರೆ ಅವ್ರ ಲೈಫ್ ಅವ್ರ ಲೈಫ್ ನ ಯೇಸು ಕ್ರಿಸ್ತ ನಮ್ಗಾಗಿ ಏನ್ ಮಾಡ್ಬಿಟ್ಟು ಇವಾಗ ಸುರಿಸ್ಬಿಟ್ರು ಅದರ ಓದಿತ್ರಿ ಅದು ಯೋಹಾನ 6ನೇ ಅಧ್ಯಾಯ 53 ರಿಂದ 56 ಯೋಹಾನ 6ನೇ ಅಧ್ಯಾಯ 53 ರಿಂದ 56 ತಮ್ಮ ತಮ್ಮೊಳಗೆ ವಾಗ್ದಾನ ವಾಗ್ವಾದ ಮಾಡುತ್ತೀರಲ್ಲ ಯೇಸು ಅವರಿಗೆ ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ ನೀವು ಮನುಷ್ಯ ಕುಮಾರನ ಮಾಂಸವನ್ನು ತಿನ್ನದೆ ಅವನ ರಕ್ತವನ್ನು ಕುಡಿಯದೆ ಹೋದರೆ ನಿಮ್ಮೊಳಗೆ ಜೀವವಿಲ್ಲ ನಿಮ್ಮೊಳಗೇನಿಲ್ಲ ಜೀವವಿಲ್ಲ ಅದರ ಅದಿಗೆ ಇದನ್ನ ಕೇಳಿದ ತಕ್ಷಣ ಎಷ್ಟೋ ಜನಕ್ಕೆ ಏನಾಗ್ಬಿಡ್ತದೆ ಆಶ್ಚರ್ಯ ಆಗ್ಬಿಡ್ತದೆ ಇದು ಯೇಸು ಕೃಷ್ಣನ ದೇಹ ತಿನ್ಬೇಕು ಅಂತ ಹೇಳ್ತಾರೆ ಯೇಸು ಕೃಷ್ಣ ರಕ್ತ ಕುಡಿಬೇಕು ಅಂತ ಹೇಳ್ತಾರೆ ನ್ಯಾಯ ಪ್ರಮಾಣದಲ್ಲಿ ಏನಂದ್ರು ರಕ್ತನೇ ಮಾಡಂಗಿಲ್ಲ ಕುಡಿಯಂಗಿಲ್ಲ ಪ್ರಾಣಿಯಲ್ಲಿ ಅಂತ ರಕ್ತನೇ ತಿನ್ನಂಗಿಲ್ಲ ಅಂತ ಹೇಳಿರ್ಬೇಕ್ರೆ ಯೇಸು ಕೃಷ್ಣ ರಕ್ತ ಕುಡಿಬೇಕು ಯೇಸು ಕೃಷ್ಣ ದೇಹ ತಿನ್ಬೇಕು ಅಂತ ಹೇಳ್ಬಿಟ್ಟು ಇವಾಗ ಇದೇನಪ್ಪ ಈ ಮನುಷ್ಯ ಹಿಂಗೆಲ್ಲ ಹೇಳ್ತಾರೆ ಅಂತಂದ್ಬಿಟ್ಟು ಅನೇಕ ಜನಗಳ ಮೇಲೆ ಯೇಸು ಕೃಷ್ಣ ಬಿಟ್ಟು ಹೋಗ್ಬಿಟ್ರು ಓದಿದ್ದೀನಿ ಮುಂದಕ್ಕೆ ಹ ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನಿತ್ಯ ಜೀವವನ್ನು ಹೊಂದಿದ್ದಾನೆ ಮತ್ತು ನಾನು ಅವನನ್ನು ಕಡೆಯ ದಿನದಲ್ಲಿ ಎಬ್ಬಿಸುವೆನು ಯಾವ ದಿನದಲ್ಲಿ ಎಬ್ಬಿಸ್ತಾರೆ ಅಂಡರ್ಲೈನ್ ಮಾಡ್ಕೊಳ್ಳಿ ಕಡೆಯ ದಿವಸ ಯಾವ್ದೋ ಇಷ್ಟ ಬಂದ ದಿವಸ ಅಲ್ಲ ಲಾಸ್ಟ್ ಡೇ ಎಬ್ಬಿಸ್ತಾರೆ ಅಂತ ನೆಕ್ಸ್ಟ್ ಆಮೇಲೆ ಯಾಕೆಂದರೆ ನನ್ನ ಮಾಂಸವೇ ನಿಜವಾದ ಆಹಾರ ನನ್ನ ರಕ್ತವೇ ನಿಜವಾದ ಪಾನ ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನನ್ನಲ್ಲಿ ಇರುತ್ತಾನೆ ನಾನು ಅವನಲ್ಲಿ ಇರುತ್ತೇನೆ ಜೀವ ಸ್ವರೂಪನಾದ ತಂದೆಯು ನನ್ನನ್ನು ಕಳುಹಿಸಿ ಕೊಟ್ಟಿರಲಾಗಿ ನಾನು ತಂದೆಯಿಂದ ಜೀವಿಸುತ್ತೇನೆ ಅಂತ ಏನ್ ಮಾಡ್ತಾರೆ ಅಲ್ಲಿ ಹೇಳ್ತಾರೆ ಹಿಂಗ್ ಹೇಳಿದ ತಕ್ಷಣ ಎಲ್ಲಾ ಶಿಷ್ಯನಿಗೆ ಮೆಜಾರಿಟಿ ಪೀಪಲ್ ಏನಾಗ್ಬಿಟ್ಟು ಬೇಜಾರಾಗ್ಬಿಡ್ತಾರೆ ಅಂದ್ರೆ 70 ಜನ ಬಂದಿದ್ರು ಗೊತ್ತಾ ಏನ್ರಿ ದೇವರ ಒಂದು ಅಧಿಕಾರ ಕೊಟ್ಬಿಟ್ಟು ಎಲ್ಲಾರು ಅದ್ಭುತ ಮಾಡಿ ಕಳ್ಸಲ್ಲ ಈ 70 ಜನ ಇಮ್ಮಿಡಿಯೇಟ್ ರೈಟ್ ತಗೊಂಡ್ರೆ ನೋಡಿ 66ನೇ ವಚನ ಅಂದಿನಿಂದ ಆತನ ಶಿಷ್ಯರಲ್ಲಿ ಅನೇಕರು ಹಿಂದಿರಿದು ಆತನ ಕೂಡ ಸಂಚಾರ ಮಾಡುವುದನ್ನು ಬಿಟ್ಟರು ಏನ್ರೆ ಅನೇಕ ಜನ ಅವನ್ನ ಫಾಲೋ ಮಾಡೋದೇ ಬಿಟ್ಬಿಟ್ರು ಅದರ ಫಾಲೋವರ್ಸ್ ಆಫ್ ಕ್ರೈಸ್ಟ್ ಆಗಿ ಸ್ಟಾಪ್ ಮಾಡ್ಬಿಟ್ರು ಅದರ ಅದಕ್ಕೆ ಎಷ್ಟೋ ಜನಗಳಿಗೆ ಅಂದ್ರೆ ಅಯ್ಯೋ ಯೇಸು ಕೃಷ್ಣ ದೇಹ ತಿನ್ನೋದಿಗೆ ರಕ್ತ ತಿನ್ನೋದಿಗೆ ಅಂತ ಏನ್ ಮಾಡ್ತಾರೆ ಯೋಚನೆ ಮಾಡ್ತಾರೆ ಆಕ್ಚುಲಿ ದೇಹ ಅಂದ್ರೆ ಏನ್ ನೋಡಿದ್ರೆ ಯೇಸು ಕೃಷ್ಣ ಮುಖಾಂತರ ನಮ್ಗೆ ಬಂದಿರ್ತ ನೀತಿ ವಸ್ತ್ರ ನೀತಿವಂತಕ್ಕೆ ಹಂಗ ರಕ್ತ ಅಂದ್ರೆ ಏನಪ್ಪಾ ಅಂದ್ರೆ ಯೇಸು ಕೃಷ್ಣ ಜೀವಿತ ಸರ ಯೇಸು ಕೃಷ್ಣ ರಕ್ತ ಕುಡಿಬೇಕು ಅನ್ನೋ ಮೀನಿಂಗ್ ಏನಪ್ಪ ಕುಡಿಬೇಕು ಅಂತಂದ್ರೆ ಯೇಸು ಕೃಷ್ಣ ಜೀವಿತನ ನಮ್ಮ ಜೀವಿತದಲ್ಲಿ ಮಾಡ್ಸುವಾಗ ಅಂದ್ರೆ ಅಂದ್ರೆ ನೋಡಿ ಇವಾಗ ಹೇಳ್ತಾರೆ ಸರ ಯಾರೋ ಒಬ್ರು ಏನ್ರಿ MBBS ಡಾಕ್ಟರೇಟ್ ಅಲ್ಲಿ MBBS ಡಾಕ್ಟರ್ ಎಕ್ಸಾಮ್ ಅಲ್ಲಿ ಏನ್ರಿ ಗೋಲ್ಡ್ ಮೆಡಲ್ ಫಸ್ಟ್ ರ್ಯಾಂಕ್ ತೆಗೆದ್ರೆ ಏನ್ ಹೇಳ್ತಾರೆ ಏನಪ್ಪ ಡಾಕ್ಟರ್ ಎಲ್ಲಾ ಪುಸ್ತಕನ ಅರ್ಧ ಕುಡ್ದು ಬಿಡಿದಾನೆ ಅಂದ್ರ ಅನೇ ಮೀನಿಂಗ್ ಅರ್ಧ ಕುಡ್ದು ಬಿಡಿದಾನೆ ಅಂತಂದ್ರೆ ಎಲ್ಲಾ ಪುಸ್ತಕನ ಏನ್ ಹೋಗ್ತಾನೆ ಕ್ಲೀನ್ ಆಗಿ ಕುದಿಸ್ಬಿಟ್ಟು ಕುಡ್ಬಿಟ್ಟಾನೆ ಅಂತ ಎಲ್ಲಾ ಒಂದು ಅಂಶಗಳನ್ನ ಏನ್ ಮಾಡಿದ್ರೆ ಕ್ಲೀನ್ ಆಗಿಲ್ಲ ಸಂಪೂರ್ಣವಾಗಿ ಚೆನ್ನಾಗಿ ಏನ್ ಮಾಡೋರು ಅವರು ತಿಳ್ಕೊಂಡವ್ರೆ ಅಂತ ಮೀನಿಂಗ್ ಅಲ್ವರ ಅದೇ ರೀತಿ ಏನ್ರಿ ಇಲ್ಲಿ ಏನ್ರಿ ಯೇಸು ಕ್ರಿಸ್ತನ ಒಂದು ರಕ್ತನ ಕುಡಿಬೇಕು ಅನ್ನೋ ಮೀನಿಂಗ್ ಅಂದ್ರೆ ಅವ್ರ ಜೀವಿತ ಯಾರಲ್ಲಿರ್ಬೇಕು ನಮ್ಮ ಅವ್ರ ಲೈಫ್ ಸ್ಟೈಲ್ ನೀವೇನ್ ಮಾಡಿ ನೀವು ಇಂಪ್ಲಿಮೆಂಟ್ ಅದಕ್ಕೆ ನೋಡ್ಬೇಕ್ರೆ ನನ್ನ ಜೀವಿತದ ಯಾರಿಗೋಸ್ಕರ ಸುರಿಸಿದೀನಿ ಅಂತ ಹೇಳ್ತಾರೆ ನಿಮ್ಗೋಸ್ಕರ ಏನ್ ಮಾಡಿದೀನಿ ಸುರಿಸಿದ್ರೆ ನೀವೇನ್ ಮಾಡಿ ನೀವು ಇದೇ ತರ ನೀವೇನ್ ಮಾಡಿ ನನ್ನ ಜೀವಿತದಲ್ಲಿ ನೀವು ನೀವ್ ಪಾಲ್ಗೊಳ್ರೆ ಇದೇ ತರ ನೀವು ಪಾರ್ಟಿಸಿಪೇಟ್ ಮಾಡಿ ಅಂತ ಏನ್ಬಿಡ್ತದಲ್ಲಿ ಅಲ್ಲಿ ಕ್ರೈಸ್ಟ್ ಹೇಳ್ತಾರೆ ನೋಡಿ ಇದರ್ಥ ನಾ ಎಷ್ಟು ಚೆನ್ನಾಗಿ ಹೇಳಿದಾರೆ ಅಂದ್ರೆ ಎಫಿಷಿಯನ್ಸಿ 5th chapter ಎಫಿಷಿಯನ್ಸ್ ಬಂದಂತ ಪತ್ರಿಕೆ 5ನೇ ಅಧ್ಯಾಯ 2ನೇ ವಚನ ಓದಿನಿ ಎಫಿಷಿಯನ್ಸ್ 5th chapter 2nd verse ನಮ್ಮೆಲ್ಲರಿಗೂ ನಿಮ್ಮನ್ನು ಪ್ರೀತಿಸಿ ನಮ್ಮೆಲ್ಲರಿಗೋಸ್ಕರ ತನ್ನನ್ನೇ ದೇವರಿಗೆ ಸುಗಂಧ ವಾಸನೆಯಾದ ಕಾಣಿಕೆಯಾಗಿಯೂ ಯಜ್ಞವಾಗಿಯೂ ಸಮರ್ಪಿಸಿಕೊಂಡ ಪ್ರಕಾರ ನೀವು ಪ್ರೀತಿಯಲ್ಲಿ ನಡೆದುಕೊಳ್ಳಿರಿ ನೀವು ಪ್ರೀತಿಯಲ್ಲಿ ಮಾಡ್ರಿ ನಡೆದುಕೊಳ್ಳಿರಿ ಯೇಸು ಕ್ರಿಸ್ತ ಏನ್ ಮಾಡಿದ್ರು ದೇವ್ರಿಗೆ ಯಾತ ನಡ್ಕೊಂಡ್ರು ತನ್ನ ತಾನೇ ದೇವ್ರಿಗೆ ಸುಗಂಧ ವಾಸನೆ ಹೆಂಗೆ ಮಾಡಿದ್ ಇವಾಗ ಅರ್ಪಿಸ್ಕೊಂಡ್ರ ಯೇಸು ಕ್ರಿಸ್ತನ ಸ್ಯಾಕ್ರಿಫೈಸ್ ದೇವ್ರಿಗೆ ಏನಪ್ಪ ಆಯ್ತಂದ್ರೆ ಅವ್ರ ಪ್ಲೀಸಿಂಗ್ ಆಗಿದೆ ಸ್ಯಾಕ್ರಿಫೈಸ್ ಆಯ್ತಂತೆ ದೇವ್ರಿಗೆ ಮೆಚ್ಚಿಗೆ ಹತ್ರ ಒಂದು ತ್ಯಾಗ ಹತ್ರ ಆಯ್ತಂತೆ ಇದೇ ತರ ನೀವು ನಡ್ಕೊಳ್ರಿ ಅಂತ ಹೇಳ್ತಾರೆ ಅಂದ್ರೆ ಮೀನಿಂಗ್ ನಿಮ್ಮ ಒಂದು ನಡವಳಿಕೆ ಹೆಂಗಿರ್ಬೇಕು ಕ್ರಿಸ್ತನ್ ತಾನೇ ಇರ್ಬೇಕು ಅಂತ ಹೇಳ್ತಾರೆ ಅಂದ್ರೆ ಏನು ಕ್ರಿಸ್ತನ್ ತನ್ನ ನಡವಳಿಕೆ ಇರ್ಬೇಕು ಅಂದ್ರೆ
ಅದ್ರ ಅವ್ರ ಹೆಂಗ್ ನಡೆದ್ರು ಆತ ನಡೀಬೇಕು ಅಂತ ಅಲ್ಲ, ಲಿಟ್ರಲ್ ಆಗಿ ಸ್ಟೆಪ್ಸ್ ಬಗ್ಗೆ ಹೇಳ್ತಾ ಇಲ್ಲ ಅಲ್ಲಿ, ಅವ್ರ ಹೆಂಗಿದ್ರು ಭೂಲೋಕದಲ್ಲಿ ಇದೇ ತರ ಇರ್ಬೇಕು. ಸಿಎಸ್ ಭೂಲೋಕದಲ್ಲಿ ಹೆಂಗಿದ್ರು ಅಂದ್ರೆ ಅವ್ರ ಇದ್ದಿದ್ ಲೈಫ್ ಸ್ಟೈಲ್ ಹೆಂಗಪ್ಪ ಅಂತಂದ್ರೆ ಸ್ಯಾಕ್ರಿಫಿಷಿಯಲ್ ಲೈಫ್. ಇದೇ ತರ ನಮ್ಮ ಒಂದು ಜೀವಿತ ಹೆಂಗಿರ್ಬೇಕಂದ್ರೆ ಸ್ಯಾಕ್ರಿಫಿಷಿಯಲ್ ಲೈಫ್ ಆಗಿರ್ಬೇಕು. ಓದಿ ರೋಮಾಪುರದಲ್ಲಿ 12ನೇ ಅಧ್ಯಾಯ 1ನೇ ವಚನ. ಆದ್ದರಿಂದ ಸಹೋದರರೇ, ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತಂದು ನಿಮ್ಮನ್ನು ಬೇಡಿಕೊಳ್ಳುವುದೇನೆಂದರೆ, ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚುಗೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ, ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆಯು. ನಿಮ್ಮ ನಿಮ್ಮ ದೇಹಗಳನ್ನ ಸಜೀವ ಯಜ್ಞವಾಗಿ ನೀವು ಅರ್ಪಿಸಿ, ಸ್ಯಾಕ್ರಿಫೈಸ್ ಜೀವಂತವಾಗಿರ್ಬೇಕಾದ್ರೆ ದೇವರಿಗೆ ಏನ್ ಮಾಡಿ ತ್ಯಾಗ ಮಾಡಿ ಮಾಡಿ ಏನ್ ಮಾಡಿ ನೀವು ಬದುಕಿರಿ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನಾವು ಚರ್ಚ್ ಅಂಬಿಟ್ಲಕ್ಷ ಓದಿದಲ್ಲ, ಏನ್ರಿ ವಿಶ್ವಾಸಿಗಳಿಗೂ ಏನ್ರಿ ನಾವು ಡಿವೈನ್ ಪ್ಲಾನ್ ಚಾಕ್ ನೋಡ್ಬೋದು ಅಂದ್ರ ವಿಶ್ವಾಸಿಗಳಿಗೂ ಆಮೇಲೆ ಏನ್ರಿ ಆಮೇಲೆ ಒಂದು ಫಾಲೋವರ್ಸ್ ಫಾಲೋವರ್ಸ್ ಅದರಲ್ಲಿ ಗ್ರೇಟ್ ಪಂಡಿಟರು ಇದ್ದಾರೆ, ಅದ್ರ ಮೇಲೆ ಹೋದ್ರೆ ಇರೋದು ಚಿಕ್ಕ ಇಂಡೋ ಲಿಟಲ್ ಫ್ಲಾಕ್. ಅದರ ಬರೀ ವಿಶ್ವಾಸಿಗಳಿದ್ರೆ ಸರಲ್ಲ, ಯೇಸು ಕ್ರಿಸ್ತನ ಹೆಜ್ಜೆ ಜಡೆಯಲ್ಲಿ ಮಾಡ್ಕೊ ಫಾಲೋ ಮಾಡ್ಬೇಕು. ಫಾಲೋ ಮಾಡ್ಬೇಕು ಅಂದ್ರೆ ತಮ್ಮನ್ ತಾವೇ ಏನ್ ಮಾಡ್ಬೇಕು, ದೇವ್ರಿಗೆ ಸಜೀವ ಯಜ್ಞವಾಗಿ ಅರ್ಪಿಸ್ಬೇಕು. ಜೀವಂತವಾಗಿರ್ಬೇಕ್ರೆ ಕ್ರಿಸ್ತನ್ಗಾಗಿ ಮಾಡಕ್ಕ ಬಡವರಾಗಿರ್ಬೇಕು, ಕ್ರಿಸ್ತನ್ಗಾಗಿ ಬಡಬೇಕು ಅನ್ನೋ ಮೀನಿಂಗು ವಿಗ್ರಹ ಅಂದ್ರೆ ಬಿಟ್ಬಿಡೋದು ಮಾತ್ರ ಅಲ್ಲ. ಎಷ್ಟೋ ಜನ ಏನ್ ಮಾಡ್ತಾರೆ ಹೋಗ್ಬಿಟ್ಟು ಯಾರಿಗೋ ಸ್ವಾರ್ಥ ಇರ್ಬೇಕ್ರೆ ನೀವು ಸಜೀವ ಯಜ್ಞವಾಗಿ ಕೊಟ್ಬಿಡ್ಬೇಕು ಅಂತ ಅನ್ನೋ ಮೀನಿಂಗ್ ಅಂದ್ರೆ ವಿಗ್ರಹ ಅಂದ್ರೆ ಬಿಟ್ಬಿಡಪ್ಪ ಸಾಕು, ಇಷ್ಟ ಅಲ್ಲ ಹೇಳೋದು. ಈಗ ಹೇಳ್ತದೆ ಕ್ರಿಶ್ಚಿಯನ್ಸ್ ಗಳಿಗೆ, ಕ್ರಿಶ್ಚಿಯನ್ಸ್ ಆಗಿದ್ದು ನಿಮ್ಮ ಲೈಫ್ ಸ್ಟೈಲ್ ಹೆಂಗಿರ್ಬೇಕಂತೆ, ಯೇಸು ಕ್ರಿಸ್ತನ್ ತರ ಇರ್ಬೇಕು. ಯೇಸು ಕ್ರಿಸ್ತು 3.5 ವರ್ಷ ಹೆಂಗಿದ್ರು, ಒಂದು ತ್ಯಾಗಮಯವಾದಂತ ಒಂದು ಜೀವನ ಹೆಂಗ್ ಮಾಡಿದ್ರು, ಇದೇ ತರ ದೇವ್ರ ಮಕ್ಳು ಜೀವನ ಚೆನ್ನಾಗಿರ್ಬೇಕು ಅಂತ ಅಂದ್ರೆ ಎಲ್ಲದಕ್ಕಿಂತ ಮುಖ್ಯವಾಗಿ ದೇವ್ರಿಗೆ ಮಾಡಕ್ಕ ಪ್ರಾಮುಖ್ಯತೆ ಕೊಡೋದಾಗಿರ್ಬೇಕು, ಎಲ್ಲದಕ್ಕಿಂತ ಮುಖ್ಯವಾಗಿ ದೇವ್ರಿಗೆ ಮನೆ ಫಸ್ಟ್ ಪ್ರೀತಿ ಮಾಡೋದಿರ್ಬೇಕು. ಅದರ ಅದಕ್ಕೆ ನೋಡಿ ಯೇಸು ಕ್ರಿಸ್ತು ಹೇಳ್ತಾರೆ ಏನಂತ ಹೇಳ್ತಾರೆ ಶಿಷ್ಯನಗಳಿಗೆ, ಅವ್ರಿಗೆ ಇಬ್ರು ಶಿಷ್ಯನ್ ಇರ್ತಾರೆ ತುಂಬಾ ಫೇವ್ರೆಟ್ ಆಗಿರೋ ಶಿಷ್ಯನ್ಸ್, ಅವ್ರಿಗೂ ಗುಡುಗಿನ ಮರಿಗಳು ಅಂತ ಹೆಸರು ಕೊಡ್ತಾರೆ. ಅವ್ರು ಅವ್ರ ಅಮ್ಮನ್ ಕಳಿಸ್ಬಿಟ್ಟು ಏನ್ ಕೇಳ್ಕೊಂತಾರೆ, ನಮ್ಮ ಮಕ್ಕಳಿಗೆ ಒಬ್ರಿಗೆ ಎಡಭಾಗದಲ್ಲಿ ಬಲಭಾಗದಲ್ಲಿ ಕೂತ್ಕೊಳಕ್ ಏನ್ ಮಾಡಿ ನಮ್ಗೆ, ಅವಾಗ ಯೇಸು ಕ್ರಿಸ್ತು ಏನು ಉತ್ತರ ಕೊಟ್ರು ಮತ್ತೆ 20ನೇ ಅಧ್ಯಾಯ 21 ಮತ್ತೆ 22 ಸುಪ್ರೀಂ ಕುಮಾರ್ ಹೋಗ್ತೇನೆ ಸುಪ್ರೀಂ ಕುಮಾರ್ ಓದಿ ಮ್ಯಾಥ್ಯೂ ಚಾಪ್ಟರ್ 20, 21 ಮತ್ತೆ 22 ಕುಮಾರ್. ನಿಮಗೇನು ಬೇಕಮ್ಮ ಎಂದು ಕೇಳಲು ಆಕೆ, ನಿನ್ನ ರಾಜ್ಯದಲ್ಲಿ ನನ್ನ ಈ ಇಬ್ಬರು ಮಕ್ಕಳಲ್ಲಿ ಒಬ್ಬನು ನಿನ್ನ ಬಲಗಡೆಯಲ್ಲೂ ಮತ್ತೊಬ್ಬನು ಎಡಗಡೆಯಲ್ಲೂ ಕೂತುಕೊಳ್ಳುವುದಕ್ಕೆ ಅಪ್ಪಣೆ ಆಗಬೇಕು ಅಂದಳು. ಏನ್ ಕೇಳ್ತಾರೆ, ನನ್ನ ಇಬ್ಬರು ಮಕ್ಕಳುಗಳಿಗೆ ಒಬ್ರು ಎಡಭಾಗದಲ್ಲಿ ಇನ್ನೊಬ್ರು ಬಲಭಾಗದಲ್ಲಿ ಕೂತ್ಕೊಳಕ್ ಏನ್ ಮಾಡಿ ನನ್ಗೆ ಪರ್ಮಿಷನ್ ಕೊಡಿ ಅಂತ ಹೇಳ್ತಾರೆ. ಕ್ರೈಸ್ಟ್ ಏನು ಉತ್ತರ ಕೊಟ್ರ ಅದ್ಗೆ ಮುಂದಕ್ಕೆ ಬಂದಿಷ್ಟೇ. ಅದಕ್ಕೆ ಯೇಸು, ನೀವು ಬೇಡಿಕೊಂಡದ್ದು ಏನೆಂದು ನಿಮಗೆ ತಿಳಿಯದು, ನಾನು ಕುಡಿಯಬೇಕಾಗಿರುವ ಪಾತ್ರೆಯಲ್ಲಿ ನೀವು ಕುಡಿಯುವುದು ನಿಮ್ಮಿಂದ ಆದಿತೆ ಎಂದು ಕೇಳಲು ಅವರು ಆಗುವುದು ಅಂದರು. ಯೇಸು ಕ್ರಿಸ್ತ ಏನ್ ಕೇಳ್ತಾರೆ ಅವಾಗ, ಏನಪ್ಪ ನಾನ್ ಕುಡಿಯಂತ ಒಂದು ಪಾತ್ರೆಲೆ ನಿಮ್ಮಿಂದ ಕುಡಿಯಕ್ಕೆ ಆದಿತೆ ಅಂತ ಕೇಳ್ತಾರೆ. ಅದರ ಯೇಸು ಕ್ರಿಸ್ತ ಯಾವ ಪಾತ್ರೆಲಿ ಕುಡಿದ್ರು ಯೋಚನೆ ಮಾಡ್ರೆ, ಯೇಸು ಕ್ರಿಸ್ತ ಕುಡಿದಿರುವಂತ ಪಾತ್ರೆಯಲ್ಲಿ ನಾವು ಕುಡಿಯಕ್ಕಾಗಲ್ವಾ? ಯೋಚನೆ ಮಾಡಿ, ಇವಾಗ ನಾನು ಗ್ಲಾಸ್ ಅಲ್ಲಿ ಜ್ಯೂಸ್ ಕುಡಿತಿದ್ರೆ ಅದೇ ಗ್ಲಾಸ್ ಅಲ್ಲಿ ಇನ್ನೊಬ್ರು ಕುಡಿಯಕ್ಕಾಗಲ್ವಾ? ಆರಾಮ್ ಕುಡಿಬಹುದು. ಯೇಸು ಕ್ರಿಸ್ತನ ಶಿಷ್ಯನಗಳು ಯೇಸು ಕ್ರಿಸ್ತ ಕುಡಿದಿರುವಂತ ಪಾನ ಪಾತ್ರೆಯನ್ನೇ ಒಬ್ಬರು ರಾತ್ರಿ ಭೋಜನ ಏನ್ ಮಾಡಿದ್ರು ಎಲ್ಲರೂ ಅದ್ರಲ್ಲಿ ಯೇಸು ಕ್ರಿಸ್ತ ಅಂತ ತಗೊಂಡ್ರಿ, ನಿಮಗಾಗಿ ಸುಸಪಟ್ಟಂತ ರಕ್ತನ ನೀವೇ ಮಾಡಿದ್ರಿ ಎಲ್ಲರೂ. ಒಬ್ಬರು ಏನ್ ಮಾಡೋದು, ಹಂಗೆ ಕುಡಿತಾ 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 ಏನ್ ಮಾಡುದು, ಹಂಗೆ ದರಾಸ ಪಾಸ್ ಮಾಡಿದ್ರು. ಇದಕ್ಕೆಲ್ಲ ಆಗ್ತಾ ಇರ್ಬೋದು ಅವ್ರಿಗೆ. ಅಂದ್ರೆ ಯೇಸು ಕ್ರಿಸ್ತ ಇದನ್ನ ಹೇಳಿದ್ದ, ರಾಜ್ಯದಲ್ಲಿ ಕ್ರಿಸ್ತರ ಎಡಭಾಗದಲ್ಲಿ ಬಲಭಾಗದಲ್ಲಿ ಕೂತ್ಕೊಬೇಕು ಅಂದ್ರೆ ಲಿಟ್ರಲ್ ಆಗಿರೋ ಕಪ್ಪಲ್ಲಿ ತಗೊಂಡ್ಬಿಟ್ಟು ಯೇಸು ಕ್ರಿಸ್ತ ಕುಡಿದಿರೋ ಕಪ್ಪಲ್ಲೇ ಕುಡಿದ್ಬಿಟ್ರೆ ಪರ್ವತ ರಾಜ್ಯಕ್ಕೆ ಹೋಗಕ್ ಸಾಧ್ಯ ಅಲ್ಲ. ಮತ್ತೆ ಹಾಗಾದ್ರೆ ಪಾತ್ರೆ ಅಂದ್ರೆ ಯೇಸು ಕ್ರಿಸ್ತ ಯಾವ್ದು ಹೇಳಿದ್ದು, ಯೋಹಾನ ಅವ್ರ ಯಾಕಪ್ಪ ಅವ್ರ ತಾಯಿಗೆ ಲಿಟ್ರಲ್ ಆಗಿರೋ ಪಾತ್ರ ಬಗ್ಗೆ ಹೇಳ್ತಾ ಇಲ್ಲ, ಯಾಕಂದ್ರೆ ಅವ್ರ ಚಿಕ್ಕಮ್ಮ
ಯೋಹಾನ ಮತ್ತೆ ಯಾಕೋಬ ತಾಯಿ ಯೇಸು ಕ್ರಿಸ್ತನಿಗೆ ಏನಾಗಬೇಕು ಚಿಕ್ಕಮ್ಮ ಆಗ್ಬೇಕು. ಅದ್ರ ಹಂಗಿದ್ರೆ ಏನ್ರೆ ಡೈರೆಕ್ಟ್ ಆಗಿರೋಂತ ಪಾತ್ರ ಆಗಿದ್ರೆ ಅವ್ರ ಅಮ್ಮ ಏನ್ ಹೇಳಿರೋರ ಏನಪ್ಪ ನಮ್ಮ ಮನೇಲಿ ಎಷ್ಟು ಸತಿ ಬಂದು ನಿನ್ ಕುಡ್ದೋಗಿದ್ಯಾ ನಿನ್ ಪಾತ್ರ ನಮ್ಮ ಮಕ್ಳು ಎಷ್ಟು ಜನ ಕುಡ್ದವ್ರೆ ಅಂತ ಹೇಳ್ಬೋದಾಯ್ತು. ಯಾಕೆ ಹೇಳಲಿಲ್ಲ, ಯಾಕಂದ್ರೆ ಯೇಸು ಕ್ರಿಸ್ತ ಲಿಟರಲ್ ಆಗಿರೋಂತ ಪಾತ್ರ ಬಗ್ಗೆನ ಹೇಳ್ತಾ ಇಲ್ಲ. ಹೇಗೆ ಪ್ರೂಫ್ ಅಂತಂದ್ರೆ ಇದೇ ತರ ಯೇಸು ಕ್ರಿಸ್ತು ಏನ್ ಮಾಡ್ತಾರೆ ಒಂದು ಪಾತ್ರ ಬಗ್ಗೆ ಹೇಳ್ತಾರೆ ಎಲ್ಲಿ ಅಂತಂದ್ರೆ ಏನ್ರಿ ಯೇಸು ಕ್ರಿಸ್ತನ ಅರೆಸ್ಟ್ ಮಾಡ್ತಾರೆ. ಆಗ ಪೀಟರ್ ತಗೊಂಡ್ಬಿಟ್ಟು ಕೇಳಿಸ್ತಾ ಇಲ್ಲ ಬ್ರದರ್ ಕಟ್ ಕಟ್ಟಾಗುತ್ತೆ. ಯೋಹಾನ 18 11 ಓಕೆ ಎಲ್ಲರೂ ದಯವಿಟ್ಟು ಮ್ಯೂಟ್ ಮಾಡ್ಕೊಂಡ್ಬಿಡಿ. ಹೇಗ್ರೆ ಒಬ್ಬರವರು ಬೈಬಿಡೋದ್ಲಿ ಯೇಸು ಸಿಸ್ಟರ್ ಇಲ್ಲಾಂದ್ರೆ ವಿದ್ಯಾ ಸಿಸ್ಟರ್ ಇಬ್ರು ಮಾತ್ರ ಬೈಬಿಡೋದ್ರೆ ಇಬ್ರು ನೆಟ್ವರ್ಕ್ ಚೆನ್ನಾಗಿ ಬರ್ತಾರೆ ಅದ್ರಿಂದ. ಓಕೆನಾ, ಬೇರೆ ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ, ದಯವಿಟ್ಟು ಕ್ಷಮಿಸಿ ಬೇಜಾರು ನೋಡ್ಕೊಂಡ್ಬಿಡಿ, ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ. ಓಕೆನಾ, ಮಿಕ್ಕವರೆಲ್ಲ ಮ್ಯೂಟ್ ಮಾಡಿ ದಯವಿಟ್ಟು. ದಯವಿಟ್ಟು ಎಲ್ಲ ಮ್ಯೂಟ್ ಮಾಡ್ಕೊಳ್ಳಿ. ಸರಿ, ಇವಾಗ ಹೋದನ ನೋಡ್ರಿ ಏನ್ ಮಾಡ್ತಾರೆ ಯೇಸು ಕ್ರಿಸ್ತನ ಅರೆಸ್ಟ್ ಮಾಡಕ್ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಬರ್ಬೇಕಾದ್ರೆ ಪೀಟರ್ ಏನ್ ಮಾಡ್ತಾರೆ ತನ್ನ ಹತ್ರ ಇದ್ದಂತ ಒಂದು ಕತ್ತಿ ತಗೊಂಡು ಇನ್ಮೆಂಟ್ ಆಗಿ ಏನ್ ಮಾಡ್ತಾರೆ ಅಂತಂದ್ರೆ ಅವರು ಒಂದು ಸೋಲ್ಜರ್ ಕಿವಿದ ಏನ್ ಮಾಡ್ತಾರೆ ಕಟ್ ಮಾಡ್ಬಿಡ್ತಾರೆ. ಕಟ್ ಮಾಡಿದ ತಕ್ಷಣ ಯೇಸು ಕ್ರಿಸ್ತ ಏನ್ ಮಾಡ್ತಾರೆ ಅವಾಗ ಪೇದ್ರಿಗೆ ಒಂದು ಮಾತು ಹೇಳ್ತಾರೆ, ಪೇದ್ರೆ ಏನಪ್ಪ ನಿನ್ ಕತ್ತಿ ಏನ್ ಮಾಡ ನೀನು ಹೊರೆಯಲ್ಲಿ ಹಾಕು, ದೇವ್ರು ನನಗೆ ಕೊಟ್ಟಂತ ಪಾತ್ರೆಯಲ್ಲಿ ನಾನು ಪಾನ ಮಾಡಿದ್ರೆ ಇದ್ ಬಿಡ್ತೀನ ಅಂತ ಹೇಳ್ತಾರೆ. ಓದಿ ಯೋಹಾನ 18:11. ಆಗ ಯೇಸು ಪೇತ್ರನಿಗೆ ಕತ್ತಿಯನ್ನು ಒರೆಯಲ್ಲಿ ಹಾಕು, ತಂದೆ ನನಗೆ ಕೊಟ್ಟಿರುವ ಪಾತ್ರೆಯಲ್ಲಿ ನಾನು ಕುಡಿಯಬಾರದು ಎಂದು ಹೇಳಿದನು. ತಂದೆ ನನಗೆ ಕೊಟ್ಟಿದ್ದ ಪಾತ್ರೆ ನಾನು ಕುಡಿಯಬಾರದು ಅಂತ ಹೇಳ್ತಾರೆ. ಏನ್ ಪಾತ್ರೆ ಇದು ಯೇಸು ಕ್ರಿಸ್ತ ಯಾವ ಪಾತ್ರ ಬಗ್ಗೆ ಹೇಳ್ತದ? ಇಲ್ಲಿ ಏನು ಅರಿಶಿನ ಕೂಡ ಅಂತಾರೆ, ಯೇಸು ಕ್ರಿಸ್ತ ಕುಡಿಯಕ್ಕೆ ನೀರು ಕೂಡ ಕೊಟ್ಟಿಲ್ಲ. ಮತ್ ಯಾವ ಪಾತ್ರೆ, ಯಾವ ಪಾತ್ರೆ ಅಂದ್ರೆ ದ ಕಪ್ ಆಫ್ ಎಕ್ಸ್ಪೀರಿಯನ್ಸ್ ಪಾತ್ರೆ ಅಂತ ಹೇಳ್ತಾರೆ. ಅದರ ಪಾತ್ರ ರೋಲ್, ಅದರ ಅನುಭವಗಳು, ಅದರ ಕ್ಯಾರೆಕ್ಟರ್, ಅದರ ಅವರು ಕೊಟ್ಟಿರಂತ ಅನುಭವದಲ್ಲಿ ಅನುಭವಿಸ್ಬೇಕಾಗಿತ್ತು ಯಾರು ಯೇಸು ಕ್ರಿಸ್ತನು. ಅದರ ಇದಕ್ಕೆ ನೋಡ್ಬೇಕ್ರೆ ಏನ್ರಿ ಆ ಒಂದು ದ್ರಾಕ್ಷ ರಸನ ಮೊದ್ಲು ಕುಡ್ದವ್ರು ಯಾರು ಅಂತಂದ್ರೆ ನಮ್ಮ ಪ್ರಭುರಾಗಿರುವಂತ ಯೇಸು ಕ್ರಿಸ್ತನು. ಅದರ ಅಂದ್ರೆ ಇದು ದೇವರ ನಿಮಿತ್ತವಾಗಿ ಬರುವಂತ ಅನೇಕ ಕಷ್ಟ ಸಂಕಟ ಹಿಂಸೆಗಳು ಏನ್ ಮಾಡ್ತಾರೆ ಇದು ಇದು ಸೂಚನೆ ಮಾಡ್ತಾರೆ ಅಂದ್ರೆ ಕ್ರಿಸ್ತನ ನಿಮಿತ್ತವಾಗಿ ನಡೀತಾ ಇರ್ಬೇಕ್ರೆ ದೇವ್ರ ಮಾರ್ಗ ನಡೀತಾ ಇರ್ಬೇಕು ಅನೇಕ ಉಪದ್ರವಗಳು ಬರ್ತವೆ. ಅದರ ಇದನ್ನ ನಾನು ಕುಡಿದ ಬಿಟ್ಬಿಡ್ತೀನಿ ಅನುಭವಿಸಿದ ಬಿಟ್ಬಿಡ್ತೀನಿ ಅಂತ ಏನ್ ಮಾಡ್ತಾರೆ ಪೀಟರ್ಗೆ ಹೇಳ್ತಾರೆ. ಅದಕ್ಕೆ ಯೇಸು ಕ್ರಿಸ್ತ ಗಾರ್ಡನ್ ಆಫ್ ಗೆತ್ಸೆಮನೆ ಕುರಿತು ಪ್ರಾರ್ಥನೆ ಮಾಡ್ತಾರಲ್ಲ ಏನ್ ಪ್ರಾರ್ಥನೆ ಮಾಡ್ತಾರೆ, ದೇವ್ರೇ ಸಾಧ್ಯವಾದ್ರೆ ಈ ಪಾತ್ರೆ ನನ್ನೇನಾಗ್ಲಿ ತೊಲಗೋಗ್ಲಿ. ಯಾವ ಪಾತ್ರೆ, ಯೇಸು ಕ್ರಿಸ್ತ ಲಿಟರ್ ಆಗಿರೋ ಪಾತ್ರ ಬಗ್ಗೆ ಮಾತಾಡ್ತಾ ಇದಾರಾ? ಖಂಡಿತವಾಗೂ ಇಲ್ಲ. ಯಾಕೆಂದ್ರೆ ಲಿಟರ್ ಆಗಿರೋ ಪಾತ್ರೆ ಕುಡಿಯೋದು ಎಷ್ಟೊತ್ತು ಹೇಳ್ರಿ? ಪಾತ್ರೆ ಏನಿಲ್ಲಿ ಎಕ್ಸ್ಪೀರಿಯನ್ಸ್ ಅಂದ್ರ ಅದು ಹೇಳ್ಬೇಕಾಗಿ ಗಾರ್ಡನ್ ಆಫ್ ಗೆತ್ಸೆಮನೆಯಲ್ಲಿ ಭಯಂಕರ ಅಂತ ಒಂದು ಅಂತ ಟೆನ್ಷನ್ ಏನಂತ ಯೇಸು ಕ್ರಿಸ್ತು ಇದ್ರು. ಆ ಸಂದರ್ಭದಲ್ಲಿ ಅವ್ರ ಮನಸ್ಸಿನ ಅನೇಕ ಸಂದೇಹಗಳು ಬರ್ತಾ ಇದ್ದ ಸಂದರ್ಭದಲ್ಲಿ ಈ ಅನುಭವ ದೇವರೇ ನನ್ನಲ್ಲ ಅನೇಕ ಸಂದೇಹಗಳು ಬರ್ತಾ ಇದ್ದಾರೆ ಅನುಭವ ದಯವಿಟ್ಟು ಇದೇನ್ ಮಾಡಿ ನನ್ನಿಂದ ತೊಲಗೋಗ್ಲಿ, ಆದ್ರೆ ನನ್ನ ಚಿತ್ತ ಅಲ್ಲ, ಯಾ ಚಿತ್ತ ನಿನ್ನ ಚಿತ್ತ. ಯೇಸು ಕ್ರಿಸ್ತು ಮರಣಕ್ಕಾಗಿ ಯಾವತ್ತೂ ಎದುರಿಲ್ಲ. ಇಲ್ಲಿ ಏನ್ ಹೇಳ್ತಾರದು ದ ಕಪ್ ಆಫ್ ಎಕ್ಸ್ಪೀರಿಯನ್ಸ್ ಓದಿ ಅಂತೀನಿ ಮತ್ತೆಯ 26:39. ಸ್ವಲ್ಪ ಮುಂದೆ ಹೋಗಿ ಬೋರಲ ಬಿದ್ದು ನನ್ನ ತಂದೆಯೇ ಸಾಧ್ಯವಾಗಿದ್ದರೆ ಈ ಪಾತ್ರೆಯು ನನ್ನನ್ನು ಬಿಟ್ಟು ಹೋಗಲಿ, ಹೇಗೂ ನನ್ನ ಚಿತ್ತದಂತಾಗದೆ ನಿನ್ನ ಚಿತ್ತದಂತೆಯೇ ಆಗಲಿ ಎಂದು ದೇವರನ್ನು ಪ್ರಾರ್ಥಿಸಿದನು. ಅಲ್ವ ಅಂತ ನನ್ನ ಚಿತ್ತ ಅಲ್ಲ ಯಾರ ಚಿತ್ತದಂತಾಗ್ಲಿ ನಿನ್ನ ಚಿತ್ತದಂತೆ ಆಗ್ಲಿ ಅಂತ ಅಂದ್ಬಿಟ್ಟು ಅಲ್ವ ಅದ್ ನೋಡ್ಬೇಕ್ರೆ ಆ ಕೊಟ್ಟಂತ ದೇವ್ರ ಕೊಟ್ಟಂತ ಎಲ್ಲ ಅನುಭವಗಳು ಏನ್ ಮಾಡಿದ್ರು ಯೇಸು ಕ್ರಿಸ್ತು ಅನುಭವಿಸ್ತಾ ಹೋದ್ರು. ಅದ್ ಹೇಳ್ತಲ್ಲ ಎಫಿಷಿಯನ್ಸಿ ಏನಂತ ಹೋದ್ರೆ ಅವರ ಯಜ್ಞ ದೇವ್ರಿಗೆ ಹೆಂಗಿತ್ತಂತೆ ಸುಗಂಧ ವಾಸನೆ ಆಗಿತ್ತಂತೆ, ಇದೇ ಪ್ರಕಾರ ನೀವು ನಡೆದುಕೊಳ್ಳಿ ಅಂತಂದ್ರು. ಅದಕ್ಕೆ ಯೇಸು ಕ್ರಿಸ್ತ ಕೊಟ್ಟಿದ್ದೇನೋ ಮೊದಲು ರೊಟ್ಟಿ, ಎರಡನೇ ಕೊಟ್ಟಿದ್ದೇನಂತೆ ದ್ರಾಕ್ಷರಸ. ಹಂಗ ಏನಪ್ಪಾ ಅಂದ್ರೆ ರೊಟ್ಟಿನ ಅರ್ಥ ಯೇಸು ಕ್ರಿಸ್ತ ಮುಖಾಂತರ ಬಂದಿದಂತ ನೀತಿವಂತಿಕೆ ಅದರ ಆಮೇಲೆ ದ್ರಾಕ್ಷರಸ ಅಂದ್ರೆ ಯೇಸು ಕ್ರಿಸ್ತ ಮುಖಾಂತರ ನೀತಿವಂತಿಕೆ ಹೊಂದಿದ್ಮೇಲೆ ಕ್ರಿಸ್ತರ ನಿಮಿತ್ತವಾಗಿ ಅವರ ಉಪದ್ರವದಲ್ಲಿ ಪಾಲ್ಗೊಳ್ಳೋದಕ್ಕೆ ನಮ್ಗೆ ಏನ್ ಮಾಡ್ತಾರೆ ದೇವರ ಒಂದು ಕೃಪೆ ಕೊಡ್ತಾರೆ. ಅವರ ಬರೀ ವಿಶ್ವಾಸಿಗಳಾಗಿದ್ರೆ ಸಲ್ಲಲ್ಲಪ್ಪ, ಫಸ್ಟ್ ಸ್ಟೇಜ್ ಅಲ್ಲಿ ಇದ್ರೆ ಸಲ್ಲಲ್ಲ, ದೇವ್ರ ಹೇಳ್ತಾರೆ ಸೆಕೆಂಡ್ ಸ್ಟೇಜ್ ಬಾಕಂದ ನೀನು ಬರೀ ನೀತಿವಂತನಾಗಿರ್ಬೋದ ಲೋಕ ಬರೀ ವಿಶ್ವಾಸಿಗಳ ಇದ್ಬಿಡ, ಇನ್ನು ಮುಂದೆ ಒಂದು ಹೆಜ್ಜೆ ಬಾ. ಏನದು ಕೆಲವು ಜನ ಏನ್ ಮಾಡ್ತಾರೆ ಬರೀ ರೊಟ್ಟಿ ತಂದು ಸಂತೋಷವಾಗಿ ಇದ್ಬಿಡ್ತಾರೆ, ಆಗಲ್ಲ. ಈ ಒಂದು ಸುವಾರ್ಥ ಯುಗದಲ್ಲಿ ನಾವೇನ್ ಮಾಡ್ಬೇಕು ಅಂದ್ರೆ ಎರಡನ್ನೂ ಪಾಲ್ಗೊಳ್ಬೇಕು. ಅದರ ಯೇಸು ಕ್ರಿಸ್ತ ನಂಬದ್ ಮಾತ್ರ ಅಲ್ಲ, ಅವ್ರ ಹಿಂಸೆಗಳಲ್ಲಿ ಪಾಲ್ಗೊಳ್ಳಕ್ ನಾವೇನಾಗ್ಬೇಕಂತ ತುಂಬಾ ಸಂತೋಷ ಪಡೋರಾಗಿರ್ಬೇಕು ಅಂತ ಹೇಳ್ತಾರೆ. ಇದೊಂದು ಟರ್ಮ್ಸ್ ಅಂಡ್ ಕಂಡೀಷನ್ಸ್,
ಈ ಸುವಾರ್ತೆ ಎಂಬುದಲ್ಲಿ ಇವೆರಡೂ ಏನ್ ಮಾಡ್ಬೇಕು ನಾವು ಅನುಭವಿಸ್ಬೇಕು. ಇವೆರಡು ಕಂಡೀಷನ್ ದೇವರು ಯಾರಿಗಪ್ಪ ಕೊಟ್ಟಿದ್ದಾರೆ, ಇವಾಗಿರುವಂತ ಸುವಾರ್ತೆ ಎಂಬುದಂತ ಒಂದು ಕ್ರಿಶ್ಚಿಯನ್ಸ್ಗೆ ಕೊಟ್ಟಿದ್ದ ಮಸ್ಟ್ ಅಂಡ್ ಶುಡ್ ಕಂಡೀಷನ್ ಓದಿರ್ತೀರಿ. ಫಿಲಿಪಿಯರ್ ಒಂದನೇ ಅಧ್ಯಾಯ 29ನೇ ವಚನ, ಫಿಲಿಪಿಯರ್ ಒಂದನೇ ಅಧ್ಯಾಯದಲ್ಲಿ 29ನೇ ವಚನ. ಹೀಗೆ ನಾನು ತಿರುಗಿ ನಿಮ್ಮಲ್ಲಿಗೆ ಬರುವುದರಿಂದ ನೀವು ಕ್ರಿಸ್ತ ಯೇಸುವಿನ ವಿಷಯವಾಗಿ ಉತ್ಸಾಹ ಪಡುವುದಕ್ಕೆ ನನ್ನಿಂದ ಅಧಿಕವಾದ ಆಸ್ಪದವಿರುವುದು. ಫಿಲಿಪಿಯರು ಒಂದನೇ ಅಧ್ಯಾಯ 29ನೇ ವಚನ 29. ಹೇಗೆಂದರೆ ಕ್ರಿಸ್ತನ ಮೇಲೆ ನಂಬಿಕೆ ಇಡುವುದು ಆತನಿಗೋಸ್ಕರ ಬಾಧೆಯನ್ನು ಅನುಭವಿಸುವುದು ನಿಮಗೆ ಅನುಗ್ರಹವಾಗಿ ದೊರೆಯಿತು. ವೆರಿ ಗುಡ್. ನಿಮಗೆ ಅನುಗ್ರಹವಾಗಿ ದೊರೆಯಿದೇನೋ ಎರಡು ವಿಚಾರಗಳು, ಕ್ರಿಸ್ತನ ಮೇಲೆ ನಂಬಿಕೆ ಇಡುವುದು ಆತನಿಗೋಸ್ಕರ ಬಾಧೆಗಳನ್ನು ಅನುಭವಿಸ್ಕೋತೀವಿ, ಎರಡು ಕೂಡ ಅನುಗ್ರಹ ಆಗಿದೆ. ಇಲ್ಲಾದ್ರೆ ಬಾಧೆಗಳು ಅನುಭವಿಸಲ್ಲ, ಬರೀ ನಾನು ನಂಬಿಕೆ ಇಡ್ತೀನಿ ಎಲ್ಲ ಆಶೀರ್ವಾದ ಪಡ್ಕೊತಿದ್ರೆ ಅದು ಈ ಕಾಲಕ್ಕೆ ಸೂಕ್ತವಾದದ್ದಲ್ಲ. ಅದ್ ಯಾವ ಕಾಲದಲ್ಲಿ? ಕ್ರಿಸ್ತನ 1000 ವರ್ಷ ಆಳ್ವಿಕೆಯಲ್ಲಿ ಎಲ್ಲಾರು ಸತ್ತಾಗ ಮನುಷ್ಯ ಬುಡತ್ತಲ್ಲಿ ಇರ್ಬೋದಲ್ಲ, ಅವಾಗ ಅದಾಗೋದು. ಅಂದ್ರೆ ಅದು ಇವಾಗ ಹಾಗಲ್ಲ. ಇವಾಗ ಯಾರು ಸತ್ಯ ಕೇಳಿ ಕಾನ್ಸಿಕ್ರೇಷನ್ ಮಾಡ್ಕೊಂತಾರೆ ಅಂದ್ರೆ ಮಾತ್ರ ದೇವರು ಅವ್ರಿಗೆ ಏನ್ ಮಾಡೋದು, ನೀತಿ ಮಾಡೋದು. ಇಲ್ಲ ಅಂದ್ರೆ ಆ ನೀತಿವಂತಿಕೆ ಟೆಂಪ್ರರಿ ಆಗಿರ್ತಾರೆ ಅಷ್ಟೇ. ಅದರ ಏನ್ರಿ ಟೆಂಪ್ರರಿ ಏನಕ್ಕೆ ಕೊಡ್ತಾರೆ? ಇವಾಗ ಮನೇನ ಒಂದು ಟೋಕನ್ ಅಡ್ವಾನ್ಸ್ ಅನ್ನ ಬುಕ್ ಮಾಡ್ತಕ್ಕಂತ ಏನಕ್ಕೆ? ನಾಳೆ ಬಂದು ನಾನು ನಿಮ್ಮ ಮನೇಲಿ ಏನ್ ಮಾಡ್ತೀನಿ, ನಾನು ನಿವಾಸ ಮಾಡ್ತೀನಿ, ತಗೊಂಡೇ ತಗೊಂತೀನಿ ಅಂತ ಗ್ಯಾರಂಟಿಗಾಗೆ. ಅದೇ ತರ ದೇವರು ನಮ್ಮನ್ನ ಇವಾಗ ನೀತಿವಂತರಾಗಿ ಮಾಡೋದು ಏನಕ್ಕೆ ಅಂತಂದ್ರೆ, ನೆಕ್ಸ್ಟ್ ನಮ್ಮ ದೇಹಗಳನ್ನ ಸಜೀವಕ್ಕೆ ನಮಗೆ ಅರ್ಪಿಸ್ಬಿಟ್ಟು ಈ ಭೂಲೋಕದ ಒಂದು ಏನ್ರಿ ಒಂದು ಜೀವಿತನ ಪರಲೋಕದ ಜೀವಿತಕ್ಕೆ ಏನ್ ಮಾಡ್ತೀರಿ, ಎಕ್ಸ್ಚೇಂಜ್ ಮಾಡ್ಕೊಂತೀರಿ ಅಂದ್ಬಿಟ್ಟು. ಇದಕ್ಕೇನೆ ದೇವರು ಎರಡು ಏರ್ಪಾಡು ಅಂತ ನಮ್ಗೆ ಏನ್ ಮಾಡಿದ್ವಿ ಇಟ್ಟಿರೋದು. ಅದಕ್ಕೆ ಯೇಸು ಕ್ರಿಸ್ತ ಹೇಳಿದ್ದು, ಇದನ್ನೇನ್ ಮಾಡಿ ನೀವು ನನ್ನ ನೆನಪಿಗಾಗಿ ಏನ್ ಮಾಡಿ ನೀವು ನಾನು ಬರುವ ತನಕ ನೀವೇ ಮಾಡಿ ನೀವು ಮಾಡಿ. ಅದಕ್ಕೆ ಅಪೋಸ್ಟಲ್ ಪೌಲ್ ಹೇಳ್ತಾರೆ ಗೊತ್ತಾ, ನಾನು ಕ್ರಿಸ್ತನ ಒಂದು ಶರೀರ ಎಂಬಂತ ದೇಹದಲ್ಲಿ ಉಳಿದಿರಂತ ಒಂದು ಹಿಂಸೆಗಳನ್ನ ಅನುಭವಿಸೋದಕ್ಕೆ ನಾನೇ ಮಾಡಿದ್ ತುಂಬಾ ಸಂತೋಷ ಪಡ್ತೀನಿ ಅಂತ ಹೇಳ್ತಾರೆ. ಅನುಭವಿಸಿ ನಾನು ತೀರಿಸ್ತೀನಿ ಅಂತ ಹೇಳ್ತಾರೆ. ಓದಿ ಕೊಲೋಸಿಯರ್ 1:24, ಕೊಲೋಸಿಯರ್ಸ್ 1:24. ಕೊಲೋಸಿಯರು 1:24 ಗ್ರೇಟ್ ಸಿಸ್ಟರ್ ಓದಿ, ಬೈಬಲ್ ಹತ್ರ ಓದಿ. ಪೌಲನೆಂಬ ನಾನು ಈ ಸುವಾರ್ತೆಗೆ ಸೇವಕನಾದೆನು. ನಾನು ಈಗ ನಿಮಗೋಸ್ಕರ ಅನುಭವಿಸುತ್ತಿರುವ ಬಾಧೆಗಳಲ್ಲಿ ಸಂತೋಷಪಟ್ಟು ಕ್ರಿಸ್ತನ ಸಂಕಟಗಳೊಳಗೆ ಇನ್ನೂ ಉಳಿದಿದ್ದನ್ನು ಸಭೆ ಎಂಬ ಆತನ ದೇಹಕ್ಕೋಸ್ಕರ ನನ್ನ ಶರೀರದಲ್ಲಿ ಅನುಭವಿಸುತ್ತಿರುತ್ತೇನೆ. ಕ್ರಿಸ್ತನ ಸಂಕಟಗಳಲ್ಲಿ ಇನ್ನೂ ಉಳಿದಿದ್ದನ್ನು ಸಭೆ ಎಂಬ ಆತನ ದೇಹಕ್ಕೋಸ್ಕರ ಏನ್ ಮಾಡ್ತೀನಿ, ನನ್ನ ಶರೀರದಲ್ಲಿ ಅನುಭವಿಸಿ ಮಾಡ್ತೀನಿ, ನಾನು ತಿಳಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅಂದ್ರೆ ಅದಕ್ಕೆ ಏನಂತಂದ್ರು, ಈ ದ್ರಾಕ್ಷಿ ರಸ ಯಾರು ಅಬ್ಸರ್ವ್ ಮಾಡಿದಿರಾ, ಜ್ಯೂಸ್ ಗ್ರೇಪ್ ಜ್ಯೂಸ್ ಹೆಂಗಿರ್ತಾರೆ ಅಂದ್ರೆ ಗ್ರೇಪ್ ಜ್ಯೂಸ್ ಚೆನ್ನಾಗಿ ಮಿಕ್ಸ್ ಮಾಡಿ ಫಸ್ಟ್ ಗ್ಲಾಸ್ ಬಿಟ್ಬಿಟ್ರೆ ಎಲ್ಲ ಮಿಕ್ಸ್ ಆಗಿರ್ತಾರೆ ಹಂಗೆ. ಅದರ ಒಂದು 5 ನಿಮಿಷ ಹಂಗೆ ಬಿಟ್ಬಿಟ್ರೆ ಏನಾಗ್ತದಂದ್ರೆ ಆ ಗಟ್ಟಿ ದ್ರಾಕ್ಷಿ ರಸ ಬಂದ್ ಕಡೆ ನಿಂತ್ಕೊಂಡ್ಬಿಡ್ತಾರೆ, ಮೇಲೆ ಬರೀ ನೀರಿನ ಬಾಗಿ ಏನಾಗಿರ್ತಾರೆ ಅಲ್ಲಿರ್ತಾರೆ. ಅದರ ಇದೇನಪ್ಪ ಅರ್ಥ ಅಂತಂದ್ರೆ, ಕ್ರಿಸ್ತನ ಒಂದು ಉಪದ್ರವಗಳಲ್ಲಿ ಏನ್ರಿ ಒಂದು ಮುಖ್ಯವಾಗಿರುವಂತ ಅಂಶಗಳು ದೇವ್ರ ಇವಾಗ ಯಾರಿಗಪ್ಪ ಕೊಟ್ಟಿರೋದು ಅಂತಂದ್ರೆ, ಆ ಪಾತ್ರೆಯ ಅಂತಿಮ ಭಾಗದಲ್ಲಿ ಬದುಕಿರುವಂತ ದೇವ್ರ ಮಕ್ಕಳುಗಳಿಗೆ ಮೊದಲು ಯೇಸು ಕ್ರಿಸ್ತ ಅನೇಕ ಅಪೋಸ್ತಲ್ಸ್ ಕೊಟ್ರು. ಆವಾಗ ದ್ರಾಕ್ಷಿ ರಸ ಇನ್ನ ಗಟ್ಟಿಗಿತ್ತು ಅಂದ್ರೆ ಅಪೋಸ್ತಲ್ಸ್ ಎಲ್ಲ ಏನ್ ಮಾಡಿದ್ರು, ಇದ್ರಲ್ಲಿ ಉಳಿದಿರಂತ ಸ್ವಲ್ಪ ದ್ರಾಕ್ಷಿ ರಸ ಕೊಡ್ಬೇಕ್ರೆ ಏನ್ ಮಾಡಿದ್ರು, ಸ್ವಲ್ಪ ಎಲ್ಲಾರು ಕುಡಿತಾ ಬಂದ್ರು. ಇದೇನಂತೆ ಯಾರು ಸಿಕ್ಕಿದ್ ಕೊನೆಗೆ ಅಪೋಸ್ತಲ್ ಪೌಲ್ಗೆ, ಅದರ ಅದಕ್ಕೆ ಅದರಲ್ಲಿ ಒಂದು ಚಿಕ್ಕದಾಗಿರುತ್ತ ಒಂದು ಪಾಠ ಏನ್ ಮಾಡಿದ್ರು ಕೊಟ್ರು. ಅದಕ್ಕೆ ಹೇಳ್ತಾರೆ, ನಾನು ಸಂತೋಷವಾಗಿ ಏನ್ ಮಾಡ್ತೀನಿ ಅನುಭವಿಸ್ತೇನೆ ಅಂತ ಹೇಳ್ತಾರೆ. ಇದೇ ತರ ಕರ್ತನೆ ಪ್ರೀತಿಯಂತ ಸದಸ್ಯರಿಗೆ ನಮ್ಮನ್ನ ಇವತ್ತು ಕರೆದಿರೋದು ಏನಕ್ಕಪ್ಪ ಅಂದ್ರೆ ಇದನ್ನ ಪಾಲ್ಗೊಳ್ಳೋ ಅಂತ ನಮ್ಗೆ ಏನಕ್ಕೆ ಅಂದ್ರೆ, ಕ್ರಿಸ್ತನಲ್ಲಿ ಏನ್ ಮಾಡಿ ನೀವು ನಂಬಿಕೆ ಇಡೋದು ಮಾತ್ರ ಅಲ್ಲ, ಆತನ ದೋಷ ಏನ್ ಮಾಡಿ ಸಮಯ ಕಷ್ಟ ಸಂಕಟ ಹಿಂಸೆಗಳನ್ನ ನಾವು ಕ್ರಿಸ್ತನಲ್ಲಿ ನಾವು ಬೆಳೀತಾ ಇರ್ಬೇಕಾದ್ರೆ ನಮ್ಮ ಗುಣಲಕ್ಷಣಗಳ ಕ್ರಿಸ್ತರ ಬೆಳಿಬೇಕಾದ್ರೆ ನಮ್ಗೆ ಏನಕ್ಕೆ ತುಂಬಾ ಒಂದು ಕಷ್ಟ ಆಗ್ತದೆ. ಅದ್ ಮರ ನಡೀಲಿಕ್ಕೆ ತುಂಬಾ ನಮ್ಗೆ ತುಂಬಾ ತೊಂದರೆಗಳಾಗ್ತದೆ, ಅವಾಗ ಆಗೋದಿಲ್ಲ ನಡೀಲಿಕ್ಕೆ, ಎಷ್ಟೋ ಜನ ಹಿಂದಕ್ಕೆ ಹೋಗ್ಬಿಡ್ತಾರೆ. ಆದ್ರೆ ದೇವ್ರ ಮಕ್ಳು ಏನ್ ಮಾಡ್ಬೇಕು, ಅನುಭವಿಸೋದಿಕ್ಕೆ ಇರ್ಬೇಕು, ಅನುಭವಿಸಿ ತೀರ್ತೀನಿ. ಈ ದ್ರಾಕ್ಷಿ ರಸ ದೇವ್ರು ನನಗೆ ಕೊಟ್ಟರೆ ಇದನ್ನ ಕುಡಿದ್ರೆ ಬಿಟ್ಬಿಡ್ತೀನಿ ನಾನು ಅಂತಂದ್ಬಿಟ್ಟು ಹೇಳೋರಾಗಿರ್ಬೇಕು. ಈ ತರ ಇದ್ರೆ ನಮ್ಮ ಜೀವಿತ ದೇವ್ರಿಗೆ ಹೆಂಗಿರ್ತಂತೆ, ಸುಗಂಧ ವಾಸನೆ ಆಗಿರ್ತಾರೆ. ಇದೇ ಕರ್ತನೆ ಪ್ರೀತಿಯಾದ ಸದಸ್ಯರುಗಳೇ, ಈ ದ್ರಾಕ್ಷಿ ರಸ ಮತ್ತೆ ರೊಟ್ಟಿ ಅದೇ ನಿಜವಾದ ಅರ್ಥ. ಇವತ್ತೇನಾಗ್ಬಿಟ್ಟಿದ್ರೆ ಸಭೆಯಲ್ಲಿ ಈ ಅರ್ಥನೇ ಸರಿಯಾಗಿ ಏನಾಗಿಲ್ಲ, ಒಂದು ಅರ್ಥಭರಿತವಾಗೇ ಇಲ್ಲ. ಎಲ್ಲಾರು ದ್ರಾಕ್ಷಿ ರಸ ಮತ್ತೆ ಏನ್ ಮಾಡ್ತಾರೆ, ಈ ಪ್ರಭುರಾತ್ರಿ ಭೋಜನದಲ್ಲಿ ರೊಟ್ಟಿನ ತಗೊಂತಾರೆ. ಏನಕ್ಕೆ ಅಂದ್ರೆ ನಮ್ಮ ಪಾಪಗಳೆಲ್ಲ ಏನ್ ಮಾಡಕ್ಕೋ
ಪ್ರಾಯಶ್ಚಿತ್ತ ಮಾಡೋದಕ್ಕೆ ಮಂತ್ಲಿ ಮಂತ್ಲಿ ಗಾಡಿ ಸರ್ವಿಸ್ ಕೊಡ್ತಾರೆ ನೋಡಿ, ಆತರ ಸರ್ವಿಸ್ ಸ್ಟೇಷನ್ ಹೋದಂಗೆ ಸರಿಯಾಗಿ ಹೋಗ್ಬಿಟ್ಟು ಅಲ್ಲ ಯಾರು ಯಾವತ್ತು ಬರ್ತಾರೋ ಇಲ್ವಾ ಸಭೆಯಲ್ಲಿ ಕರೆಕ್ಟ್ ಆಗಿ ಮೊದಲನೇ ವಾರಕ್ಕೆ ಏನ್ ಮಾಡ್ತಾರೆ ಬಂದೆ ಸೇರ್ಬಿಡ್ತಾರೆ. ಅದಕ್ಕೆ ಪಾಸ್ಟ್ಗಳು ಏನ್ ಮಾಡ್ತಾರೆ ಕರೆಕ್ಟ್ ಆಗಿ ಈ ದಿನ ಕಾಣಿಕೆ ವಸೂಲಿ ಮಾಡುದು, ಯಾರು ಬರ್ತಾರೋ ಇಲ್ವಾ ಇವತ್ತಿನ ದಿನ ಬಂದೇ ಬರ್ತಾರೆ ಅಂತ ಚೆನ್ನಾಗಿ ಗೊತ್ತು. ಅದ್ರ ಅದೇ ಮಾಡೋದು ಕ್ಲೀನ್ ಆಗಿ ಹೋಗ್ಬಿಟ್ಟು ಏನ್ರಿ ಏನಕ್ಕೆ ಅಂದ್ರೆ ಏನ್ರಿ ಅಯ್ಯೋ ನಮ್ಮ ಪಾಪಗಳನ್ನೆಲ್ಲ ಪ್ರಾಯಶ್ಚಿತ್ತ ಮಾಡ್ಕೋಬೇಕು, ಏನ್ ತಗೊಂಡ್ ನಾವು ನಾವು ಪ್ರಭುರಾತ್ರಿ ಭೋಜನ ಮಾಡ್ತಾವೋ ನಾವು ಕೈ ತಗೊಂಡ್ಬೇಕು ಹಾಕ್ಬಿಡ್ಬೇಕು, ಇಲ್ಲ ಅಂದ್ರೆ ನಮ್ ಜೀತಲ್ಲಿ ಏನಾಗ್ಬಿಡ್ತಾರೆ ಏನೋ ಒಂದು ತೊಂದರೆ ಆಗ್ಬಿಡ್ತದೆ ಅಂತಂದ್ರೆ ಅದನ್ನ ಕರ್ತಲ್ಲಿ ಪ್ರೀತಿ ಅಂದ್ರೆ ಸೋದರಸರಿಗಳೇ ನಮ್ಮ ಪಾಪಗಳನ್ನ ಪರಿಹಾರ ಆಗೋದಿಕ್ಕೆ ದ್ರಾಕ್ಷರಸ ಮತ್ತೆ ರೊಟ್ಟಿ ಅವಶ್ಯಕತೆ ಇಲ್ಲ. ಅಂದ್ರ ಇದು ಏನ್ರಿ ಇದ್ರ ತಗೊಂಡ ಮುಖಾಂತರ ನಮ್ಮ ಪಾಪಗಳ ಪ್ರಾಯಶ್ಚಿತ್ತ ಆಗ್ತಾರೆ ಅಂತಿರಲಿಲ್ಲ, ನಮ್ಮ ಪಾಪಗಳ ಪ್ರಾಯಶ್ಚಿತ್ತ ಆಗೋದು ಒಬ್ಬರಿಂದ ಮಾತ್ರ, ಒಬ್ಬರ ರಕ್ತದಿಂದ ಮಾತ್ರ. ಯಾರಂಟ ಅದ ಯೇಸು ಕೃಷ್ಣ ರಕ್ತ. ಅದಕ್ಕೆ ಹೇಳ್ತಲ್ಲ ಯೇಸು ಕೃಷ್ಣ ರಕ್ತವು ನಿಮ್ಮ ಸಕಲ ಪಾಪಗಳು ಮಾಡ್ತದೆ ಅಲ್ಲ. ಓದಿದ್ದೀನಿ ಒಂದನೇ ಯೋಹಾನ 1:7 ಫಸ್ಟ್ ಜಾನ್ ಫಸ್ಟ್ ಚಾಪ್ಟರ್ 7th ವರ್ಸ್ ಆದರೆ ಆತನು ಬೆಳಕಿನಲ್ಲಿರುವಂತೆಯೇ ನಾವು ಬೆಳಕಿನಲ್ಲಿ ನಡೆದರೆ ನಾವು ಒಬ್ಬರ ಸಂಗಡಲ್ಲೊಬ್ಬರು ಅನ್ಯೋನ್ಯತೆಯಲ್ಲಿದ್ದೇವೆ ಮತ್ತು ಆತನ ಮಗನಾದ ಯೇಸುವಿನ ರಕ್ತವು ಸಕಲ ಪಾಪವನ್ನು ನಿವಾರಣೆ ಮಾಡಿ ನಮ್ಮನ್ನು ಶುದ್ಧಿ ಮಾಡುತ್ತದೆ. ಸಕಲ ಪಾಪವನ್ನು ಶುದ್ಧಿ ಮಾಡ್ತಾರೆ ಅಂದ್ರೆ ಯೇಸು ಕ್ರಿಸ್ತ ರಕ್ತ ಸಾಕು, ಅದ್ರ ಮೇಲೆ ನಂಬಿಕೆ ಇದೆ ಸಾಕು. ಇದು ನಾವು ವಾರ ವಾರ ತಿಂಗಳು ತಿಂಗಳು ಇದು ಮುರಿಬೇಕು ಅಂತ ಅಂದ್ಬಿಟ್ಟು ಅವಶ್ಯಕತೆ ಇಲ್ಲ ಇಲ್ಲ ಅಂದ್ರೆ ಅದ್ಗೆ ಏನ್ರಿ ಇದನ್ನ ಯೇಸು ಕ್ರಿಸ್ತ ಯಶಸ್ವಿ ಮಾಡದ್ರಂತೆ. ಓದಿದ್ದೀನಿ ಯೇಸು ಕ್ರಿಸ್ತನ ಬಲಿ ಯಶಸ್ವಿ ಕೊಟ್ರಂತೆ. ಹೆಬ್ರಿಯರು 7:27 Hebrews 7:27 ಮೊದಲು ತಮ್ಮ ಪಾಪ ಪರಿಹಾರಕ್ಕಾಗಿ ಆಮೇಲೆ ಜನರ ಪಾಪ ಪರಿಹಾರಕ್ಕಾಗಿ ಸಮರ್ಪಣೆ ಮಾಡುವ ಲೇವಿಕ ಮಹಾಯಾಜಕರಂತೆ ಈತನು ಪ್ರತಿನಿತ್ಯವೂ ಸಮರ್ಪಿಸಬೇಕಾದ ಅವಶ್ಯವಿಲ್ಲ. ಈತನು ಪ್ರತಿನಿತ್ಯ ಮಾಡಂತ ಅವಶ್ಯಕತೆ ಇಲ್ಲ. ಲೇವಿಗಳು ಏನ್ ಮಾಡ್ತಿದ್ರು ಫಸ್ಟ್ ತನ್ನ ಪಾಪಕ್ಕಾಗಿ ಒಂದು ಯಜ್ಞ ಕೊಡ್ತಾರೆ, ನೆಕ್ಸ್ಟ್ ಎಲ್ಲಾ ಜನಗಳ ಪಾಪಕ್ಕಾಗಿ ಮಾಡೋದು ಯಜ್ಞಾನ ಕೊಡೋರು. ಇದನ್ನ ವರ್ಷ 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 ಕಂಟಿನ್ಯೂ ಮಾಡ್ಕೊಂಡು ಹೋಗೋರು ನೋಡಿದ್ರಿ, ಅವಾಗ ಅವರು ಕಂಟಿನ್ಯೂ ಮಾಡೋರಂತೆ. ಈ ತರ ಮಾಡಂತ ಅವಶ್ಯಕತೆ ಇಲ್ಲ ಇಲ್ಲ. ಆಮೇಲೆ ಇಷ್ಟ ಓದಿ, ಈತನು ತನ್ನನ್ನೇ ಸಮರ್ಪಿಸಿಕೊಂಡು ಒಂದೇ ಸಾರಿ ಆ ಕೆಲಸವನ್ನು ಮಾಡಿ ಮುಗಿಸಿದನು. ಒಂದೇ ಸತಿ ಫಸ್ಟ್ ಅಂಡ್ ಲಾಸ್ಟ್ ಟೈಮ್ ಮುಗೀತು, ಇನ್ನೊಂದ್ ಸರಿ ರಿಪೀಟ್ ಮಾಡೋದು ಅವಶ್ಯಕತೆ ಇಲ್ಲ. ಅದಕ್ಕೆ ಯಾರ ಕೇಳಿದ್ರೆ ಅಂತಾರೆ ಬ್ರದರ್, ನೀವು ಸತ್ಯ ಯಾವಾಗ ತಿಳ್ಕೊಂಡ್ರು, ಯಾವಾಗ ನೀವು ಯೇಸು ಕ್ರಿಸ್ತನನ್ನ ನೀವು ಅಂಗೀಕಾರ ಮಾಡಿದ್ರು, ಅದಕ್ಕಿಂತ ಮುಂಚೆ ಆಗಿರೋಂತ ಎಲ್ಲಾ ಪಾಪಗಳಿಗೋಸ್ಕರ ಯೇಸು ಕ್ರಿಸ್ತ ತಮ್ಮ ಶಿಬಿರವನ್ನ ಮಾಡೋ ಪ್ರಾಣನ ಕೊಟ್ರು. ಆದ್ರೆ ನೀವು ಸತ್ಯ ತಿಳಿದ್ಮೇಲೆ ಏನೆಲ್ಲ ಪಾಪ ಮಾಡ್ತಿರೋ, ಇದಕ್ಕೆ ಯಾರು ನಮ್ಗೆ ಇದು ಹೊಣೆ? ಯೇಸು ಕ್ರಿಸ್ತ ತಿರ್ಗಾ ಬಂದು ಶಿಬಿರ ಮೇಲೆ ಸಾಯ್ತಾರ ಇಲ್ವಲ್ಲ. ಅದಕ್ಕೆ ನಾವೇನ್ ಮಾಡ್ಬೇಕು ಅಂದ್ರೆ ಯೇಸು ಕ್ರಿಸ್ತನ ಮರಣನ ತಿರ್ಗಾ ರೊಟ್ಟಿ ಮುರಿಯೋದ್ ಮುಖಾಂತರ ನಾವೇನ್ ಮಾಡ್ತೀರಿ, ಆತನ ಸಾಯಿಸೋ ರೀತಿಲಿ ಆಗ್ತದೆ. ಅವಾಗ ನಮ್ಗೇನಾಗ್ತದೆ, ಪಾಪಗಳೆಲ್ಲ ಪ್ರಾಯಶ್ಚಿತ ಆಗ್ತದೆ ಅಂತ ಏನ್ ಮಾಡೋದು ಅಂತಂದ್ರೆ ಏನ್ರಿ ಇದನ್ನ ಯೇಸು ಕ್ರಿಸ್ತನ ಮರಣನ ಅಂದ್ರೆ ಏನೋ ಯೇಸು ಕ್ರಿಸ್ತನ ತಿರ್ಗಾ ಶಿಲ್ವೆ ಸಾಯಿಸೋ ರೀತಿಲಿ ಏನ್ ಮಾಡೋದಲ್ಲಿ ತಿರ್ಗಾ ವಾರ ವಾರ ತಿಂಗಳಿಗೆ ಒಂದ್ಸತಿ ಏನ್ ಮಾಡೋದು ಈ ತರ ಒಂದು ಅರ್ಥದಲ್ಲಿ ಏನ್ ಮಾಡ್ತಾರೆ ಅದನ್ನ ಮಾಡ್ತಾರೆ. ಅದನ್ನ ಕರ್ತಲ್ಲಿ ಪ್ರೀತಿ ಅಂತ ಸಹೋದರ ಸಹೋದರಿಗಳೇ ಏನ್ರಿ ಅದಕ್ಕೆ ಏನ್ ಮಾಡೋದು, ಎಷ್ಟೋ ಜನ ತಿಂಗಳಿಗೆ ಒಂದ್ಸತಿ ಮಾಡೋದು, ಎಷ್ಟೋ ಜನ ಏನ್ ಮಾಡ್ತಾರೆ ವಾರಕ್ಕೊಂದ್ಸತಿ ಮಾಡೋದು, ಎಷ್ಟೋ ಜನ ಏನ್ ಮಾಡ್ತಾರೆ ದಿನ ಏನ್ ಮಾಡ್ತಾರೆ ಇಲ್ಲಿ ಮಾಡ್ತಾ ಇದಾರೆ. ಅದೇ ಮಾಡ್ಬೇಕು ಇದ್ರಲ್ಲಿ ಯಾವ್ ಸರಿ ಅದರ ಅದಕ್ಕೆ ವ್ಯವಸ್ಥೆ ಮಾಡಿರ್ತೀನಿ. ಅಲ್ಲಿ ಏನಂತಂದ್ರೆ ಅಂತಂದ್ರೆ ನೀವು ಈ ರೊಟ್ಟಿಯನ್ನು ತಿನ್ನುವಾಗಲೆಲ್ಲ ಏನ ನೋಡ್ತೀರಿ ಅಂತಂದ್ರು ಏನ್ ನೋಡ್ತೀರಿ ಮರಣವನ್ನು, ಕರ್ತನ ಮರಣವನ್ನು ಏನ್ ಮಾಡ್ತೀರಿ ನೀವು ನೋಡಿಸ್ತೀರಾ ಅಂತಂದ್ರು. ಅದರ ವ್ಯವಸ್ಥೆ ಮಾಡಿರ್ತೀನಿ ಕರ್ತನ ಮರಣನ ನಾವ್ ಯಾವಾಗ ನೋಡಿಸ್ಬೇಕು, ಅದರ ಎಷ್ಟು ನೋಡಿಸ್ಬೇಕು ನೋಡಿರ್ತೀನಿ. ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ ವಚನ ಓದೋಣ, 1 Corinthians 11 ಸರ್, 1 Corinthians 11 23 ವಚನ ಅದು ಸರ್, 23 1 Corinthians 11:23. ನಾನು ನಿಮಗೆ ತಿಳಿಸಿಕೊಟ್ಟ ಉಪದೇಶವನ್ನು ಕರ್ತನಿಂದ ಹೊಂದಿದ್ದೇನೆ ಅದೇನೆಂದರೆ ಕರ್ತನಾದ ಯೇಸು ತಾನು ಹಿಡಿದುಕೊಡಲ್ಪಟ್ಟ ರಾತ್ರಿಯಲ್ಲಿ ರೊಟ್ಟಿಯನ್ನು ತೆಗೆದುಕೊಂಡು ದೇವರ ಸ್ತೋತ್ರ ಮಾಡಿ ಮುರಿದು ಯಾವಾಗ ಯೇಸು ಮಾಡಿದ್ದ
ಹಿಡಿದುಕೊಡಲ್ಪಟ್ಟ ರಾತ್ರಿಯಲ್ಲಿ ಅದರ ಇದೇ ವಚನ ಇಪ್ಪತ್ತ ವಚನ ನೋಡೋಣ 20:20 ಪರಂತು ನೀವೆಲ್ಲರೂ ಕೂಡಿ ಬರುವಾಗ ನೀವು ಮಾಡುವ ಭೋಜನವು ಕರ್ತನ ಭೋಜನವಲ್ಲ ನೀವು ಮಾಡುವಂತ ಭೋಜನವು ಕರ್ತನ ಭೋಜನವಲ್ಲ ಇದೆ ಇಂಗ್ಲಿಷ್ ಯಾರ ಹತ್ರ ಇದೆಯಾ ಇಂಗ್ಲಿಷ್ ಬೈಬಲ್ ಇದೆಯಾ ಯಾರ ಹತ್ರ ಇದೆ ಓದಿ 1 ಕೊರಿಂಥ 11:20 ಒಂದನೇ ಕೊರಿಂಥ When you come together, it is not the Lord's Supper that you ate. Okay. So entire it is Lord's Supper. Anta entarra. Lord's Supper. Adige yena pesu andre the Lord's Memorial Supper. ಅಂದ್ರೆ ಏನಪ್ಪ ಅಂದ್ರೆ ಕನ್ನಡದಲ್ಲಿ ನೋಡಿ ನೋಡೋಣ ಕರ್ತನ ಏನ್ರಿ ಭೋಜನ ಭೋಜನ ಅಂದ್ರ ಕರ್ತನ ಅಂದ್ರೆ ನಮ್ಗೆ ಗೊತ್ತು ಯಾರೋ ಕರೆಕ್ಟ್ ಭೋಜನ ಅಂದ್ರೆ ನಮ್ಗೆ ಗೊತ್ತು ಏನ್ರಿ ಊಟ ಅಂದ್ರ ರಾತ್ರಿ ನೀನು ಕರೆಕ್ಟಾಗಿ ಹೇಳ್ಬಿಡಿ ನನಗೆ ರಾತ್ರಿ ಅಂದ್ರೆ ಯಾವಾಗ ರಾತ್ರಿ ಅಂದ್ರೆ ಯಾವಾಗ ಕತ್ತಲು ಕತ್ತಲಿಗೆ ಸಂಬಂಧಪಟ್ಟಿದ್ದು ಕತ್ತಲೆ ಇರುತ್ತೆ ರಾತ್ರಿ ಬೆಳಿಗ್ಗೆ ಸೂರ್ಯ ಇರ್ಬೇಕು ರಾತ್ರಿ ಸಾಯಂಕಾಲ ಸೂರ್ಯ ಮುಳುಗಿರ್ತಾನೆ ಸೂರ್ಯ ಮುಳುಗಿರ್ಬೇಕು ರಾತ್ರಿ ಆಗ್ಬೋದು ಹಂಗಾರೆ ವ್ಯವಸ್ಥೆ ಮಾಡ್ರಿ ಪ್ರಭು ರಾತ್ರಿ ಭೋಜನ ನಾವು ಬೆಳಿಗ್ಗೆ ಯೋಚನೆ ಮಾಡಿ ಯಾವ ಸಭೆಯಲ್ಲಿ ಕರೆಕ್ಟ್ ಆಗಿ ರಾತ್ರಿ ಕೊಡ್ತಾರೆ ಹೇಳ್ರಿ ಎಲ್ಲಾ ಸಭೆಯಲ್ಲಿ ತಗೊಂಡ್ರೆ ಬೆಳಿಗ್ಗೆನೆ ಹಂಗಿರ್ಬೇಕ್ರೆ ಈಗ ಯಾವ ರೀತಿಲಿ ಪ್ರಭು ರಾತ್ರಿ ಭೋಜನ ಆಗ್ತಾರೆ ಇಂಗ್ಲಿಷ್ ನೋಡಿ ಚೆನ್ನಾಗಿ ಬರ್ತಾರೆ ಲಾರ್ಡ್ಸ್ ಮೆಮೋರಿಯಲ್ ಸಫರ್ ಏನಪ್ಪ ಈ ಸಫರ್ ಅಂತಂದ್ರೆ ನೋಡಿ ನಾವು ಬೆಳಿಗ್ಗೆ ಏನ್ಬಿಟ್ಟು ಏನ್ ಮಾಡ್ತೀವಿ ನಾಷ್ಟ ಮಾಡ್ತೀರಿ ಎಲ್ಲ ನಾಷ್ಟ ಮಾಡ್ತೀರಲ್ವಾ ನಾಷ್ಟಕ್ಕೆ ಇಂಗ್ಲಿಷ್ ಅಲ್ಲಿ ಬ್ರೇಕ್ಫಾಸ್ಟ್ ಅಂತ ಹೇಳ್ತಾರೆ ಏನಂತ ಹೇಳ್ತಾರೆ ಬ್ರೇಕ್ಫಾಸ್ಟ್ ಏನಕ್ಕೆ ಬ್ರೇಕ್ಫಾಸ್ಟ್ ಅಂತ ಹೇಳೋದು ಫಾಸ್ಟ್ ಅಂದ್ರೆ ಏನು ಉಪವಾಸ ಬ್ರೇಕ್ಫಾಸ್ಟ್ ಅಂದ್ರೆ ಆ ಫಾಸ್ಟಿಂಗ್ ನ ಮುರಿಯೋದೇ ಉಪವಾಸ ಯಾಕಂದ್ರೆ ರಾತ್ರಿ ಅವತ್ತು ತಿಂದು ಮಲಗಿರ್ತೀರಿ ಹೆಚ್ಚಿ 12 ಅವರ್ ನಂತರ ತಿರ್ಗನ ಊಟ ಮಾಡೋದು ಸಾರಿ ಬೆಳಿಗ್ಗೆ ನಾಷ್ಟ ಮಾಡೋದು ಅದಕ್ಕೆ ಹೇಳ್ತಾರೆ ಅದು ಉಪವಾಸ ತರ ಲೆಕ್ಕ ಆ ಫಾಸ್ಟಿಂಗ್ ನ ನಾವು ಬ್ರೇಕ್ ಮಾಡಿದವಾಗ ಅದಕ್ಕೆ ಹೆಸರು ಬ್ರೇಕ್ಫಾಸ್ಟ್ ಅಂತ ಹೇಳೋದು ಆಯ್ತಾ ನೆಕ್ಸ್ಟ್ ಮಧ್ಯಾಹ್ನ ನಾವೇನ್ ಮಾಡ್ತೀರಿ ಮೀಲ್ಸ್ ಅದರ ಅದ್ ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ ಲಂಚ್ ಲಂಚ್ ವೆರಿ ಗುಡ್ ಅದರ ನೋಡಿ ಲಂಚ್ ಆಮೇಲೆ ತಿರ್ಗ ಏನ್ ಮಾಡ್ತೀರಿ ಸಾಯಂಕಾಲದಂತು ಏನ್ ತಿಂತೀರಿ ಲೈಟ್ ಆಗಿ ಸ್ನಾಕ್ಸ್ ತಿಂತೀರಿ ಅದರ ಆ ಲೈಟ್ ಆಗಿ ಸ್ನಾಕ್ಸ್ ತಿನ್ನೋದಕ್ಕೆ ಇಂಗ್ಲಿಷ್ ಅಲ್ಲಿ ಏನ್ ಹೇಳ್ತಾರೆ ಸಪ್ಪರ್ ಅಂತಾರೆ ಅವರು ಅಂತ ಹೇಳ್ತಾರೆ ನೋಡ ನಮ್ ಇಂಡಿಯಾಲೆಲ್ಲ ಸಪ್ಪರ್ ಗಿಪ್ಪರ್ ಎಲ್ಲ ಇಲ್ಲ ಯಾಕಂದ್ರೆ ಎಲ್ಲ ಬಡವರು ಜಾಸ್ತಿ ಅದಕ್ಕೆ ಸಪರೇಟ್ ಇದೆ ಸ್ಕಿಪ್ ಫಾರಿನ್ ಅಲ್ಲೆಲ್ಲ ಸಫರೇ ಮುಗೀತು ಸಫರ್ ಆಮೇಲೆ ಏನೇ ತಿನ್ನಲ್ಲ ಅದರ ಇದಾಯ್ಮೇಲೆ ಬರೋದು ರಾತ್ರಿ ಹೊತ್ತು ಏನ್ರಿ ಕನ್ನಡದಲ್ಲಿ ಏನಿದೆ ನೋಡಿ ಡಿನ್ನರ್ ಅದರ ಬ್ರೇಕ್ಫಾಸ್ಟ್ ಲಂಚ್ ಸಫರ್ ಡಿನ್ನರ್ ಮಾಡಿದ್ದೇನ ಬ್ರೇಕ್ಫಾಸ್ಟ್ ಮಾಡಿದ್ರ ಅವರು ಇಲ್ಲ ಮಧ್ಯ ಲಂಚ್ ತಗೊಂಡ್ರ ಸಫರ್ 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 ಅನ್ನ ಯಾವ ಟೈಮಲ್ಲಿ ತಗೊಂಡ್ಬೇಕು ಸಫರ್ ಅಂದ್ರೆ ಆಫ್ಟರ್ ಸನ್ಸೆಟ್ ಯೇಸು ಕ್ರಿಸ್ತು ತಗೊಂಡಿದ್ದು ಯಾವಾಗ ಅಂದ್ರೆ ಆಫ್ಟರ್ ಸನ್ಸೆಟ್ ಸತ್ಯವೇದದಲ್ಲಿ ಓದ್ದಂದ್ರೆ ಎಷ್ಟು ಸ್ಪಷ್ಟವಾಗಿ ಕೊಟ್ಟರೆ ಅದಕ್ಕೆ ನಾವ್ ಏನ್ ಹೇಳ್ತೀರಿ 23 ವಚನದಲ್ಲಿ ತಾನು ಹಿಡಿದು ಕೊಟ್ಟಲ್ಪಟ್ಟಂತ ರಾತ್ರಿಯಲ್ಲಿ ಇನ್ ದ ನೈಟ್ ಸಂಜೆ ಸೂರ್ಯ ಮುಳುಗಿದ್ಮೇಲೆ ಏನ್ ಮಾಡಿದ್ ಯೇಸು ಕ್ರಿಸ್ತು ಮಾಡಿದ್ದು ಅನ್ನ ಕರ್ತನಲ್ಲಿ ಪಿಡಿಕೆಂತ ಸದಸ್ಯರುಗಳೇ ಯೇಸು ಕ್ರಿಸ್ತನ ಮರಣನ ನಾನ್ ನೆನ್ಸ್ಕೊಂಡೋಸ್ಕರ ಮಾಡ್ತೀನಿ ಅಂತ ಹೇಳ್ಬೇಕ್ರೆ ಕರೆಕ್ಟ್ ಆಗಿ ಅವ್ರು ಹೆಂಗ್ ಹೇಳಿದ್ರು ಹಂಗೆ ಮಾಡ್ಬೇಕು ಯಾವಾಗ ಮಾಡ್ಬೇಕಂದ್ರೆ ಇದು ಸೂರ್ಯ ಮುಳುಗಿದ್ಮೇಲೆ ಮಾಡ್ಬೇಕು ಹೊರ್ತು ಏನ್ರಿ ಸೂರ್ಯ ಮುಳುಗಕ್ಕಿದ್ದು ಮುಂಚೆ ಅಲ್ಲ ನಮಗ್ ಅನುಕೂಲಕವಾದಂತ ರೀತಿಲಿ ಸತ್ಯ ವಿಧಾನ ಮಾಡಕ್ ಹೋಗ್ಬಿಡ್ದು ಮಾಡ್ಕೊಡು ಮಾಡಕ್ ಹೋಗ್ಬಿಡ್ದು ಬೇಕಾದ್ರೆ ಓದಿ ಇನ್ನೊಂದು ವಚನ ಲೂಕ 22:20 Luke 22:20 ಊಟವಾದ ಮೇಲೆ ಆತನು ಅದೇ ರೀತಿಯಾಗಿ ಪಾತ್ರೆಯನ್ನು ತೆಗೆದುಕೊಂಡು ಈ ಪಾತ್ರೆಯು ನಿಮಗೋಸ್ಕರ ಸುರಿಸಲ್ಪಡುವ ನನ್ನ ರಕ್ತದಿಂದ ಸ್ಥಾಪಿತವಾಗುವ
ಹೊಸ ಒಡಂಬಡಿಕೆಯನ್ನು ಸೂಚಿಸುತ್ತದೆ. ಏನಂದ್ರೆ ಊಟವಾದ ಮೇಲೆ ಅಂತ ಹೇಳಿದ್ರೆ ಇಂಗ್ಲಿಷ್ ಅಲ್ಲಿ ಓದಿದ್ರೆ ಲೈಕ್ ವೈಸ್ ಆಲ್ಸೋ ದ ಕಪ್ ಆಫ್ಟರ್ ಸಪ್ಪರ್ ಅಂತ ಹೇಳ್ತಾರೆ. ಸಪ್ಪರ್ ಟೈಮಲ್ಲಿ ಯೇಸು ಕ್ರಿಸ್ತ ಮಾಡಿದ್ರು ಅಂದ್ರೆ ಸಪ್ಪರ್ ಸಪ್ಪರ್ ಟೈಮಲ್ಲಿ ಏನ್ ಮಾಡ್ತಾವ ಸಂಜೆ 6 ಗಂಟೆ ಮೇಲೆ ಸೂರ್ಯ ಮುಳುಗಿದ ಸಮಯದಲ್ಲಿ ಮಾಡ್ತಾವ ದೇವ್ರ ಮಕ್ಳು ಇದನ್ನ ಮಾಡೋದು ಏನ್ರಿ ಪ್ರಾಪರ್. ಅದಕ್ಕೆ ಇವಾಗ ಹೆಂಗ್ ಬ್ರದರ್ ಸರಿ, ಇವಾಗ ನಾವು ತಿಂಗ್ಳಿಗೆ ಒಂದ್ಸರಿ ತಗೊಂಬೇಕಾ ಯಾವ್ದು ತಗೊಬೇಕು ಅಂತ ನೆಕ್ಸ್ಟ್ ಪ್ರಶ್ನೆ. ಅದ್ರ ಅದನ್ನ ಹೇಳ್ತೀನಿ ಸಂಜೆ 6 ಗಂಟೆ ಹಿಡಿದು 8 ಗಂಟೆ ಸಮಯದಲ್ಲಿ ಮಾಡಕ್ಕಿಂತ ಇದನ್ನ ತಗೊಂಡು ದಿಸ್ ಇಸ್ ಕಾಲ್ ದ ಸಪ್ಪರ್ ಟೈಮ್. ಇದಾಮ್ ನೆಕ್ಸ್ಟ್ ಏನ್ ಟೈಮ್ ಹೋಗ್ಬಿಡ್ತಾರೆ ಡಿನ್ನರ್ ಟೈಮು. ಅಂದ್ರೆ ನಮಗೆ ನೆಕ್ಸ್ಟ್ ಇದು ತಿಂಗ್ಳಿಗೆ ಒಂದ್ಸರಿ ತಗೊಬೇಕಾ ವಾರಕ್ಕೆ ಒಂದ್ಸರಿ ತಗೊಬೇಕಾ ದಿನ ತಗೊಬೇಕಾ ನೋಡಿ. ಅದಕ್ಕೆ ಕೆಲವು ಜನ ಏನ್ ಮಾಡ್ತಾರೆ ಕೆಲವೊಂದು ವಚನ ಇಟ್ಕೊಂಡು ಏನ್ ಮಾಡೋದು ಇದನ್ನ ಪಾಲನೆ ಮಾಡ್ತಾರೆ. ಅದಕ್ಕೆ ಕೆಲವು ಜನ ಏನ್ ಮಾಡೋದು ತಿಂಗ್ಳಿಗೆ ಒಂದ್ಸರ್ತಿ ಮಾಡೋದು ವಾರಕ್ಕೆ ಒಂದ್ಸರ್ತಿ ಮಾಡೋದು ಅದಕ್ಕೆ ದಿನಕ್ಕೆ ಒಂದ್ಸರಿ ಮಾಡ್ತಾರೆ. ಯಾಕಂದ್ರೆ ಕೆಲವೊಂದು ವಚನಗಳ ಬೈಬಲ್ ಇದೆ ಆ ವಚನಗಳ ಓದ್ಬಿಡಲ್ಲ. ಅಪೋಸ್ತಲ ಕೃತ್ಯಗಳು 2:42 ಅಪೋಸ್ತಲ ಕೃತ್ಯಗಳು 2:42 ಓದಿ. ಇವರು ಅಪೋಸ್ತಲರ ಬೋಧನೆಯನ್ನು ಕೇಳುವುದರಲ್ಲಿಯೂ ಸಹೋದರರ ಅನ್ಯೋನ್ಯತೆಯಲ್ಲಿ ರೊಟ್ಟಿ ಮುರಿಯುವುದರಲ್ಲಿಯೂ ಪ್ರಾರ್ಥನೆಗಳಲ್ಲಿಯೂ ನಿರತರಾಗಿದ್ದರು. ರೊಟ್ಟಿ ಮುರಿದಲ್ಲಿ ಏನಾಗಿದಂತೆ ನಿರತರಾಗಿದ್ರು. ಯಾವಾಗ ಮುಡಿತಾ ಇದ್ರು ರೊಟ್ಟಿ? 46ನೇ ವಚನ ಅದಿಷ್ಟ 46 ಅದಲ್ಲೇ. ಅವರು ದಿನಾಲು ಏಕಮನಸ್ಸಿನಿಂದ ದೇವಾಲಯದಲ್ಲಿ ಕೂಡುತ್ತಾ ಮನೆ ಮನೆಗಳಲ್ಲಿ ರೊಟ್ಟಿ ಮುರಿದು ಉಲ್ಲಾಸದಿಂದಲೂ ಸರಳ ಹೃದಯದಿಂದಲೂ ಊಟ ಮಾಡುತ್ತಿದ್ದರು. ಪ್ರತಿದಿನ ಪ್ರತಿದಿನ ಕೊಡುತ್ತಾ ಪ್ರತಿದಿನ ಏನ್ ಮಾಡ್ತಾರೆ ಮನೆ ಮನೆ ರೊಟ್ಟಿ ಮುರಿತಾ ಇದ್ರಂತೆ ನೋಡೋದ. ಅದಕ್ಕೆ ಎಷ್ಟೋ ಜನ ಏನ್ ಮಾಡೋದು ಪ್ರತಿದಿನ ಮಾಡ್ತಾ ಇದ್ರು ಬ್ರದರ್. ಅದಕ್ಕೆ ಪ್ರತಿದಿನ ಏನ್ ಮಾಡ್ತಾವ ನಾ ಮಾಡ್ಬೇಕು ಅಂತ ಏನ್ ಮಾಡ್ತಾ ಇದ್ದೆ ಹೇಳ್ತಾ ಇದ್ರ. ಇನ್ನೊಂದು ವಚನ ಅದನ್ನ ಅಪೋಸ್ತಲ ಕೃತ್ಯಗಳು 20:7 ಆಕ್ಟ್ಸ್ ಆಫ್ ದಿ ಅಪೋಸ್ಟಲ್ಸ್ ಚಾಪ್ಟರ್ 20:7 ಸರಿ ಹೌದು ಸರ್. ವಾರದ ಮೊದಲನೇ ದಿನದಲ್ಲಿ ನಾವು ರೊಟ್ಟಿ ಮುರಿಯುವ ನಿಯಮಕ್ಕಾಗಿ ಕೂಡಿ ಬಂದಾಗ ಮರುದಿನ ಹೊರಡಬೇಕೆಂದಿದ್ದ ಪೌಲನು ಅವರಿಗೆ ಪ್ರಸಂಗಿಸುತ್ತಾ ಸರಿ ಹೊತ್ತಿನವರೆಗೂ ಉಪನ್ಯಾಸವನ್ನು ನಡೆಸಿದನು. ವಾರದ ಮೊದಲನೇ ದಿವಸ ರೊಟ್ಟಿ ಮುರಿದಕ್ಕಾಗಿ ಕೂಡಿ ಬಂದಾಗ ನೋಡ್ರ. ಅದಕ್ಕೆ ಅಂತ ಏನ್ ಮಾಡ್ತಾರೆ ಬ್ರದರ್ ಅದಕ್ಕೆ ವಾರದ ಮೊದಲನೇ ದಿನ ಸೇರಂತ ದಿನ ಅಲ್ಲ ಬ್ರದರ್ ವಾರಕ್ಕೆ ಮೊದಲನೇ ದಿನ ಮಾಡ್ತಾವ ನಾವ್ ಸೇರ್ಬೇಕು ಅಂತ. ಅದಕ್ಕೆ ನೋಡ್ಬೇಕು ಎಷ್ಟೋ ಜನ ಮಾಡ್ತಾವ ಈ ವಚನ ಇಟ್ಕೊಂಡು ಏನ್ ಮಾಡೋದು ವಾರಕ್ಕ ಏನ್ರಿ ವಾರಕ್ಕೆ ಒಂದ್ಸತಿ ಮಾಡೋದು ಕೆಲವು ಜನ ಮಾಡೋದು ಪ್ರತಿ ನಿತ್ಯ ಮಾಡೋದು. ಅದಕ್ಕೆ ಕೆಲವು ಜನ ಏನ್ ಮಾಡ್ತಾರೆ ತಿಂಗ್ಳಿಗೆ ಒಂದ್ಸತಿ ಕೂಡ ಏನ್ ಮಾಡ್ತಾರೆ ಮಾಡ್ತಾರೆ. ಇವಾಗ ಇದ್ರಲ್ಲಿ ಯಾವ್ದು ಕರೆಕ್ಟ್ ದಿನ ಮಾಡೋದು ಕರೆಕ್ಟಾ ವೀಕ್ಲಿ ಒನ್ಸ್ ಮಾಡೋದು ಕರೆಕ್ಟಾ ಅಂತ ನಾವು ಕರೆಕ್ಟ್ ಆಗಿ ವಚನಗಳ ಓದ್ದ ಅಂತಂದ್ರೆ ಈ ವಚನದಲ್ಲಿ ಏನ್ರಿ ರೊಟ್ಟಿ ಮುರಿಯಂತ ಪದ್ಧತಿ ಏನ್ರಿ ರೊಟ್ಟಿ ಮುರಿಯಂತ ಒಂದು ಕಾರ್ಯಕ್ಕೆ ಏನ್ ಮಾಡ್ತಾರೆ ಎಲ್ಲರೂ ಸೇರ್ತಾ ಇದ್ರು ಅಂತ ಹೇಳ್ತಾ ಇದ್ರ. ಈ ವಚನದಲ್ಲಿ ಎಲ್ಲೂ ಏನ್ರಿ ದ್ರಾಕ್ಷ ರಸದ ಬಗ್ಗೆ ಮಾತಾಡ್ಲೇ ಇಲ್ಲ. ಹಂಗಿದ ಬಗ್ಗೆ ಯಾಕೆ ಮಾತಾಡ್ಲಿಲ್ಲ ಮತ್ತೆ ಯಾರ ಬಗ್ಗೆ ಹೇಳ್ತವ್ರೆ ಅಂತಂದ್ರೆ ಏನ್ರಿ ಇದು ಪ್ರಭು ರಾತ್ರಿ ಭೋಜನದ ಬಗ್ಗೆ ಮಾತಾಡ್ತಾನೆ ಇಲ್ಲ. ಮತ್ತೆ ಯಾರ ಬಗ್ಗೆ ಮಾತಾಡ್ತಾ ಇರೋದು ಅಂತ ನಾವು ಅರ್ಥ ಮಾಡ್ಕೊಬೇಕು ಅಂದ್ರೆ ನೋಡಿ ಬೈಬಲ್ಗೆ ಬೈಬಲ್ ಡಿಕ್ಷನರಿ ಬೈಬಲ್ ಅಲ್ಲಿ ಏನೋ ಪ್ರಶ್ನೆ ಬಂತು ಅಂದ್ರೆ ಬೈಬಲ್ ಮುಖಾಂತರ ಉತ್ತರ ನಾವು ಹುಡುಕ್ಬೇಕು. ನೋಡಿ ಈ ಪ್ರತಿನಿತ್ಯ ಏನಕ್ಕೆ ಮನೆ ಮನೆ ರೊಟ್ಟಿ ಮುರಿತಾ ಇದ್ರು ಆಮೇಲೆ ಇದು ಯಾವ ಪದ್ಧತಿ ಕೇಮಿಟ್ಟವ ನಾವ್ ಯೋಚನೆ ಮಾಡಕ್ಕೋ ಸುಮ್ನೆ ಏನೋ ವಸಂದ ರೊಟ್ಟಿ ಬಂದ್ಬಿಡ್ತು ಅಂತ ಅಂದ್ಬಿಟ್ಟು ಎಲ್ಲ ಕಡೆ ಬಂದ್ಬಿಟ್ಟು ಒಂದೇ ಅರ್ಥನ ಅಪ್ಲೈ ಮಾಡಕ್ಕಾಗ್ತದ ಇಲ್ಲ. ಒಂದು ಪಾಠಗಳು ನೋಡಿದ್ರಿ ಹೆಚ್ಚು ಕಮ್ಮಿ 25-30 ಪಾಠಗಳು ನಿಮ್ ಕೇಳಿದಿರಾ. 25-30 ಪಾಠಗಳನ್ನ ನಾವು ಏನಪ್ಪ ನಿಮ್ಗೆ ನೋಡ್ಸ್ಕೊಟ್ಟಿದ್ರೆ ಸತ್ಯವೇದದಲ್ಲಿ ಅನೇಕ ವಿಧವಾದ ಭಾಷೆಗಳೇನಾಗಿದೆ ಅಲ್ಲಿದೆ ಅಲ್ಲಿ ಹೇಳಂತ ರೀತಿಯಲ್ಲಿ ಏನಾಗಿಲ್ಲ ಅಲ್ಲಿ ಬೈಬಲ್ ಅಲ್ಲಿ ಅಲ್ಲಿ ಎಲ್ಲ ಕಡೆ ಹಂಗಿಲ್ಲ. ಉದಾಹರಣೆ ನೋಡ್ಬೇಕ್ರೆ ಬೈಬಲ್ ನೀರು ಅಂತ ಹೇಳ್ಬೇಕ್ರೆ ಯೇಸು ಕ್ರಿಸ್ತ ಪವಿತ್ರಾತ್ಮಕ ಕಂಪೇರ್ ಮಾಡ್ತಾರೆ. ಇನ್ನೊಂದ್ ಕಡೆ ದೇವರ ವಾಕ್ಯಕ್ಕೆ ಏನ್ ಮಾಡ್ತಾರೆ ಕಂಪೇರ್ ಮಾಡ್ತಾರೆ. ಇನ್ನೊಂದ್ ಕಡೆ ಜನಗಳಿಗೆ ಕಂಪೇರ್ ಮಾಡ್ತಾರೆ. ಅಂದ್ರೆ ಒಂದೇ ಪದಕ್ಕೆ 4 ತರ 3 ತರ ಅರ್ಥಗಳಿದೆ. ನೀವು ಯಾವ ಅರ್ಥ ಹಾಕಿದ್ರೆ ಕರೆಕ್ಟ್ ಆಗಿ ನಮ್ಗೆ ಅರ್ಥ ಆಗ್ತಾರೆ ಅಂತ ನಾವೇನ್ ಮಾಡಬೇಕು ಪವಿತ್ರಾತ್ಮ ಭರಿತರಾಗಿ ಸ್ವಲ್ಪ ವಿವೇಚಿಸಿ ದೇವರ ಮಕ್ಳು ಏನ್ ಮಾಡ್ಬೇಕು ಸ್ವಲ್ಪ ಯೋಚನೆ ಮಾಡ್ಬೇಕು. ಅದಕ್ಕೆ ನೋಡ್ಬೇಕ್ರೆ ಏನ್ರಿ ರೊಟ್ಟಿ ಮುರಿಯೋದು ಅಂದ ತಕ್ಷಣ ನಾವೇನ್ ಕಂಕ್ಲೂಷನ್ ಬರ್ಬಾರ್ದು ಬರೀ ಪ್ರಭು ರಾತ್ರಿ ಭೋಜನ ಮಾಡ್ತಾರೆ ಕಂಕ್ಲೂಷನ್ ಬರ್ಬಾರ್ದು. ಕರ್ತನಲ್ಲಿ ಪ್ರೀತಿ ಅಂತ ಸೋದರ ಸೋದರಗಳೇ ಸಭೆ ಫಸ್ಟ್ ಏನಾಗೋದು ಅಂದ್ರೆ ಸೇರೋರು ಮತ್ತೆ ಇಸ್ರೇಲ್ಗಳ ಪದ್ಧತಿ ಏನಿತ್ತು ಅಂತ ಏನ್ ಮಾಡ್ತಾರೆ ಫಸ್ಟ್ ನಾವು ತಿಳ್ಕೊಬೇಕು. ಇಸ್ರೇಲ್ಗಳಲ್ಲಿ ಹೆಂಗಪ್ಪ ಪದ್ಧತಿ ಇತ್ತು ಅಂತಂದ್ರೆ ಏನ್ರಿ ಅಲ್ಲಿ ಕುಟುಂಬದವರೆಲ್ಲ ಸೇರ್ಬಿಟ್ಟು ಈ ತರ ಏನ್ ಮಾಡೋದು ಕೂತ್ಕೊಂಡು ಊಟ ಮಾಡೋರು. ಹೆಂಗೆ ಊಟ ಮಾಡೋರು ಅಂತಂದ್ರೆ ಎಲ್ಲಾರು ಒಂದೇ ಸ್ಥಳದಲ್ಲಿ ಕೂತ್ಕೊಂಡು ಒಂದೇ ಇದ್ರಲ್ಲಿ ಏನ್ ಮಾಡೋದಂತೆ ಊಟ ಮಾಡೋರು. ಅವಾಗ ಊಟ ಮಾಡ್ಬೇಕಾದ್ರೆ ಮನೆಯಲ್ಲಿರಂತ ಹಿರಿಯರು ಪ್ರಾರ್ಥನೆ ಮಾಡಿ ರೊಟ್ಟಿನ ಮುರಿದು ಮನೆಯಲ್ಲಿರೋರಿಗೆಲ್ಲ ಮಿಕ್ಕಿದವ್ರಿಗೆ ಏನ್ ಮಾಡ್ಬೇಕು ಕೊಡ್ಬೇಕು. ಇದು ಆಗಿದ ನಂತರನೇ ಅವ್ರು ಮಿಕ್ಕಿದ್ದೆಲ್ಲಾ ಭೋಜನ ಏನ್ ಮಾಡೋರು ಅವ್ರು ತಿನ್ನೋರು ಅಂದ್ರ
ಅದಕ್ಕೆ ನಮ್ಗೆಲ್ಲ ಚೆನ್ನಾಗಿ ಅರ್ಥ ಇರ್ಬೋದು. ಏನ್ರಿ ಯೇಸು ಕ್ರಿಸ್ತು ಕೂಡ ಹಿಂಗೆ ಮಾಡಿದ್ದು ಅಲ್ರ, 4,000 ಜನಕ್ಕೆ ಮತ್ತೆ 5,000 ಜನಕ್ಕೆ ಊಟ ಕೊಡ್ಬೇಕಂದ್ರೆ ಯೇಸು ಕ್ರಿಸ್ತು ಏನ್ ಮಾಡ್ತಾರೆ, ಎಷ್ಟು ಇದೆ ಎಷ್ಟು ಮಿಂದೆ ತಗೊಂಡ್ಬನ್ನಿ ಅಂತ ಹೇಳ್ತಾರೆ. ಯೇಸು ಕ್ರಿಸ್ತು ಏನ್ ಮಾಡೋದು, ಅದನ್ನ ತಗೊಂಡು ದೇವ್ರ ಏನ್ ಮಾಡ್ತಾರೆ, ಸ್ತೋತ್ರ ದೇವರಿಗೆ ಪ್ರಾರ್ಥನೆ ಮಾಡಿ ಆ ರೊಟ್ಟಿನ ಮುರಿದ ಏನ್ ಮಾಡ್ತಾರೆ ಅವ್ರಿಗೆ ಕೊಡ್ತಾರೆ. ಅಂತಂದ್ರೆ ದಟ್ ವಾಸ್ ದೇ ಡೈಲಿ ಮೀಲ್, ಪ್ರತಿನಿತ್ಯ ಅವ್ರ ಆಹಾರನೇ ಏನಪ್ಪ ಅಂದ್ರೆ ಯಹೂದ್ಯರ ಆಹಾರ ಅಂತಂದ್ರೆ ರೊಟ್ಟಿ. ಅದರ ಅದಕ್ಕೆ ನೋಡ್ಬೇಕಾದ್ರೆ ಇಲ್ಲಿ ಎಲ್ಲೋ ದ್ರಾಕ್ಷಿ ರಸದ ಬಗ್ಗೆ ಏನ್ ಮಾಡ್ತಾರಲ್ಲ ಅಲ್ಲಿ ಅಲ್ಲಿ ಮಾತಾಡ್ತಾ ಇಲ್ಲ. ಇನ್ನೊಂದು ಘಟನೆ ನಿಮ್ಗೆ ಚೆನ್ನಾಗಿ ಗೊತ್ತಿರ್ಬೋದು, ಯೇಸು ಕ್ರಿಸ್ತು ಏನ್ ಮಾಡ್ತಂದ್ರೆ ಪುನರ್ತನ ಆಗಿದ್ಮೇಲೆ ಹಿಮಾವಸ್ಥೆ ಈ ಭಜನ ಶಿಷ್ಯರ ಜೊತೆಗೆ ಏನ್ ಮಾಡ್ತಾರೆ ಅವರು ಅದ್ ನಡ್ಕೊಂಡು ಹೋಗ್ತಾರೆ. ಅದರ ನಮ್ಮ ಬಾಂಧವರು ಕೂಡ ಪಾಠ ಕೇಳಲ್ಲ, ಯೇಸು ಕ್ರಿಸ್ತನ 12 ಪುನರ್ತನದ ಒಂದು ಮಾತುಗಳು ಅದರ ಯೇಸು ಕ್ರಿಸ್ತು ಪುನರ್ತನ 12 ಸತಿ ಕಾಣಿಸ್ಕೊಂತಾರೆ. 12 ತರದ ವಚನಗಳ ಏನ್ ಮಾಡಿದ್ರು ಗಮನಿಸಿದ್ರೆ ಇದ್ರಲ್ಲಿ ನೋಡಿ ಲೂಕ 24ನೇ ಅಧ್ಯಾಯದಲ್ಲಿ ಯೇಸು ಕ್ರಿಸ್ತು ಪುನರ್ತನ ಆಮೇಲೆ ಏನ್ ಮಾಡ್ತಾರೆ ಅಂತಂದ್ರೆ ಹಿಮಾವ ಪಟ್ಟಣ ಏನ್ ಮಾಡ್ತಾರೆ ಹೋಗ್ತಾರೆ. ಹಿಮಾವ ಪಟ್ಟಣಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಏನ್ರಿ ಯೇಸು ಕ್ರಿಸ್ತು ಜೊತೆಗೇನೆ ಬರ್ತಾರೆ, ಆದ್ರೆ ಯೇಸು ಕ್ರಿಸ್ತು ಬೇರೆ ಯಾವ್ದೋ ಒಂದು ವೇಷದಲ್ಲಿ ಬರ್ತಾರೆ. ಅದರ ಯೇಸು ಕ್ರಿಸ್ತು ತರ ಬರೋದಿಲ್ಲ. 24ನೇ ಅಧ್ಯಾಯ 13ನೇ ವಚನ ಓದಿದ್ದೀನಿ. ಅದೇ ದಿನದಲ್ಲಿ ಶಿಷ್ಯರಲ್ಲಿ ಇಬ್ಬರು ಯೆರೂಸಲೇಮಿಗೆ 6.5 ಮೈಲು ದೂರದಲ್ಲಿದ್ದ ಎಮ್ಮಾಹು ಎಂಬ ಹಳ್ಳಿಗೆ ಹೋಗುತ್ತಾ ಸಂಭವಿಸಿದ ಈ ಎಲ್ಲಾ ಕಾರ್ಯಗಳ ವಿಷಯವಾಗಿ ಸಂಭಾಷಣೆ ಮಾಡುತ್ತಿದ್ದರು. ಅವರು ಸಂಭಾಷಣೆಯಲ್ಲಿ ಚರ್ಚಿಸುತ್ತಿರುವಾಗ ಯೇಸು ತಾನೇ ಹತ್ತಿರಕ್ಕೆ ಬಂದು ಅವರ ಜೊತೆಯಲ್ಲಿ ಹೋದನು. ಆದರೆ ಅವರು ಆತನ ಗುರುತನ್ನು ಹಿಡಿಯಲಿಲ್ಲ. ಅವರ ಕಣ್ಣು ಕಟ್ಟಿದ ಹಾಗಾಯಿತು. ಆತನು ಅವರನ್ನು, ನೀವು ಮಾರ್ಗದಲ್ಲಿ ಹೋಗುತ್ತಾ ಚರ್ಚಿಸಿ ಮಾತನಾಡಿಕೊಳ್ಳುವ ಈ ಸಂಗತಿಗಳೇನು ಎಂದು ಕೇಳಲು ಅವರು ದುಃಖದ ಮುಖವುಳ್ಳವರಾಗಿ ನಿಂತರು. ಅವರಲ್ಲಿ ಕ್ಲೋಪನೆಂಬುವನು ಆತನನ್ನು ಯೆರೂಸಲೇಮಿಗೆ ಬಂದ ಪರಸ್ಥಳದವರೆಲ್ಲರಿಗೂ ಈ ದಿವಸಗಳಲ್ಲಿ ಅದರೊಳಗೆ ನಡೆದಿರುವ ಸಂಗತಿಗಳು ಗೊತ್ತಿರಲಾಗಿ ನಿನಗೆ ಮಾತ್ರ ಗೊತ್ತಿಲ್ಲವೋ ಎಂದು ಕೇಳಲು ಆತನು ಅವರನ್ನು, ಯಾವ ಸಂಗತಿಗಳು ಎಂದು ಕೇಳಿದನು. ಅದಕ್ಕೆ ಅವರು ಥ್ಯಾಂಕ್ ಯು. ಅದೇ ನೋಡ್ಬೇಕಾದ್ರೆ ಏನ್ ಮುಖ್ಯವಾದ ಘಟನೆ ನೋಡ್ಬೋದು ಅಂತಂದ್ರೆ, ಹಿಮಾವಿಗೆ ಪಟ್ಟಣಕ್ಕೆ ಇಬ್ರು ಜಯ ಮಾಡ್ತಾರೆ, ನಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರ ಸಂಗಡ ಯಾರು ಬರ್ತಾರೆ ಇವಾಗ, ಯೇಸು ಕ್ರಿಸ್ತು ಬರ್ತಾರೆ. ಯೇಸು ಕ್ರಿಸ್ತನ ಕಣ್ಣಿಟ್ಕೊಂಡ್ರೆ ಇವರು ಕಣ್ಣಿಡಿಕೆ ಆಗಿಲ್ಲ, ಯಾಕಂದ್ರೆ ಕಣ್ಣೇನಾಗಿತ್ತಂತೆ, ಕಟ್ಟಲ್ಪಟ್ಟಿತ್ತು ಅಂತ ಹಂಗೆ ಏನ್ ಮಾಡ್ತಾರೆ. ಇಬ್ಬರು ಡಿಸ್ಕಸ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಯೇಸು ಕ್ರಿಸ್ತು ಹೇಳ್ತಾರೆ, ಏನ್ಕಪ್ಪ ನೀವು ಬೇಜಾರಾಗಿದ್ದೀರಾ ಅಂತ ಹೇಳ್ಬೇಕಾರೆ, ಅಯ್ಯೋ ಸರ್ ನಾವು ಯೇಸು ಕ್ರಿಸ್ತು ಬರೋದು ನಂಬಿದ್ರಿ, ಅವ್ರೇನಾಗ್ಬಿಟ್ರು ದೇವರಾಜ್ಯ ಸ್ಥಾಪನೆ ಮಾಡ್ತಿರ್ತ ನಂಬಿದ್ರಿ, ರೋಮನ್ ನಾಶ ಬಿಟ್ಟು ಇಸ್ರೇಲ್ ಅಲ್ಲಿ ದೇವರಾಜ್ಯ ಸ್ಥಾಪನೆ ಮಾಡ್ತಾರೆ ನಂಬಿದ್ರಿ. ಆದ್ರೆ ನೋಡಿದ್ರೆ ಅವ್ರೇನಾಗ್ಬಿಟ್ರು ಅವರೇ ಅಂತಾರೆ, ಯಹೂದ್ಯರಿಂದ ಸಾಯಿಸಲ್ಪಟ್ರು ಅಂತ ಏನ್ ಮಾಡ್ತಾರೆ ಹೇಳ್ಕೊಂಡು ಹೋಗ್ತಾರೆ. ಬೇಕಾದ್ರೆ ಅವಾಗ ಯೇಸು ಕ್ರಿಸ್ತು ಏನ್ ಮಾಡ್ತಾರೆ, ಇವ್ರ ಬಗ್ಗೆನೇ ಬೈಬಲ್ ಇರೋಂತ ಎಲ್ಲಾ ವಿಚಾರಗಳನ್ನ ತೆಗ್ಬಿಟ್ಟು ಅವ್ರಿಗೆ ಪಾಠ ತಗೊಂಡ್ರೆ, ಕ್ಲಾಸ್ ತಗೊಂಡ್ರಿ. ಎಲ್ಲಿ 25th ವರ್ಷ ಓದ್ಕೊನಿ, 25 ಓದಿಷ್ಟನ ಎಲ್ಲಾ ಬುದ್ಧಿ ಇಲ್ಲದವರೇ, ಪ್ರವಾದಿಗಳು ಹೇಳಿದ್ದೆಲ್ಲವನ್ನು ನಂಬುವುದರಲ್ಲಿ ಮಂದ ಹೃದಯರೇ. ನೋಡ್ರ ಎಲ್ಲಾ ಬುದ್ಧಿ ಇಲ್ಲದವರೇ, ಪ್ರವಾದಿಗಳು ಹೇಳದ್ನ ಎಲ್ಲ ನಂಬದಲ್ಲಿ ಏನಂತ ಮಂದ ಹೃದಯದ. ಕ್ರಿಸ್ತನು ಇಂಥ ಶ್ರಮಗಳನ್ನು ಅನುಭವಿಸಿ ತನ್ನ ಮಹಾಪದವಿಗೆ ಸೇರುವುದು ಅಗತ್ಯವಾಗಿತ್ತಲ್ಲವೇ ಎಂದು ಹೇಳಿ ಮೋಶೆಯ ಮತ್ತು ಎಲ್ಲಾ ಪ್ರವಾದಿಗಳ ಗ್ರಂಥಗಳು ಮೊದಲುಗೊಂಡು ಸಮಸ್ತ ಗ್ರಂಥಗಳಲ್ಲಿ ತನ್ನ ವಿಷಯವಾಗಿರುವ ಸೂಚನೆಗಳನ್ನು ಅವರಿಗೆ ವಿವರಿಸಿದರು. ವಿಷಯವಾಗಿ ಎಲ್ಲಾ ಸೂಚನೆಗಳೇ ಮಾಡಿದ್ರು ಇವಾಗ ಕ್ಲೀನ್ ತಿಳಿಸ್ಕೊಂಡ್ರಂತವ್ರ ಯೋಚನೆ ಮಾಡಿ, ಯೇಸು ಕ್ರಿಸ್ತು ಯಾರ ಬಗ್ಗೆ ಹೇಳ್ತಾರೆ ಅವ್ರ ಬಗ್ಗೆನೇ ಹೇಳ್ತಾವ್ರೆ ಎಲ್ಲ ಗ್ರಂಥಗಳಿಂದ, ಶಿಷ್ಯನಗಳಿಗೆ ಒಂದ್ ಸ್ವಲ್ಪನೂ ಗೊತ್ತಾಗಿಲ್ಲ. ಇನ್ನೇನ್ ಹಂಗೆ ಬರ್ತಾ ಇರ್ತಾರ ಹತ್ರ ಊರ ಹತ್ರ ಬಂದ್ಬಿಡ್ತಾರೆ. ಅವಾಗ ಏನ್ ಮಾಡ್ತಾರೆ ಯೇಸು ಕ್ರಿಸ್ತು ಸುಮ್ನೆ ಹಂಗೆ ಮುಂದೆ ಹೋಗೋತ್ರ ಆಕ್ಟಿಂಗ್ ಮಾಡ್ತಾರೆ. ಅವ್ರ ಶಿಷ್ಯನ ಹೇಳ್ತಾರೆ ಅಯ್ಯೋ ಸ್ವಾಮಿ ಬೇಡ ಬೇಡ ಕತ್ಲಾಗೋಯ್ತು, ಏನ್ ಮಾಡಿ ನೀವು ನಮ್ ಜೊತೆಗೆ ಏನ್ ಮಾಡಿ ನೀವು ಇರ್ರಿ. ಅದಕ್ಕೆ ಒಂದು ಹಾಡಿದೆ ಗೊತ್ತಾ, ಸಂಜೆ ಆಯ್ತು ನಮ್ ಸಂಗಡ ಏನ್ ಮಾಡಿ ನೀವು ಇರ್ರಿ. ಈ ವಚನದ ಆಧಾರದ ಮೇಲೆ ಸಾಂಗ್ ಮಾಡಿದ್ರು. ಅದ್ರ ಅದೇ ನೋಡ್ಬೇಕ್ರೆ ಏನು ಅಬೈಡ್ ವಿತ್ ಅಸ್ ಫಾರ್ ದ ನೈಟ್ ಹ್ಯಾಸ್ ಕಮ್ ಅಂತ ಒಂದು ಸಾಂಗ್ ಇದೆ ಗೊತ್ತಾ. ಅದೇ ಅದಕ್ಕೆ ಹೇಳ್ತಾರೆ ಶಿಷ್ಯನಗಳಂತ ಸಂಜೆ ಆಯ್ತು ನಮ್ ಜೊತೆಗೆ ಏನ್ ಮಾಡಿ ನೀವು ಉಳ್ಕೊಳ್ಳಿ ಅಂತ ಕೇಳ್ತಾ. 29 ವಚನ ಒಂದಿಷ್ಟ 29 ಓದ್ಕೊಂಬನಿ. ಸಂಜೆಯಾಯಿತು ಹೊತ್ತು ಇಳಿಯುತ್ತಾ ಬಂತು ಎಂದು ಆತನಿಗೆ ಹೇಳಿ ಬಲವಂತ ಮಾಡಲು ಆತನು ಅವರು ಕೂಡ ಇರುವುದಕ್ಕೆ ಊರೊಳಕ್ಕೆ ಹೋದನು. ಆತನು ಅವರ ಕಂಟಿನ್ಯೂ ಮಾಡಿದ್ರೆ ಆತನು ಅವರ ಸಂಗಡ ಊಟಕ್ಕೆ ಕೂತುಕೊಂಡಾಗ ರೊಟ್ಟಿಯನ್ನು ತೆಗೆದುಕೊಂಡು ದೇವರ ಸ್ತೋತ್ರ ಮಾಡಿ ಮುರಿದು ಅವರಿಗೆ ಕೊಡುತ್ತಿರಲಾಗಿ ಅವರ ಕಣ್ಣುಗಳು ತೆರೆದವು. ಅವರು ಕಣ್ಗಳೇನಾಯ್ತು ಅಂದ್ರೆ ಯೇಸು ಕ್ರಿಸ್ತು ರೊಟ್ಟಿ ತಗೊಂಡು ಏನ್ ಮಾಡ್ತಾರೆ ದೇವ್ರಿಗೆ ಸ್ತೋತ್ರ ಮಾಡಿ ಏನ್ ಮಾಡಂತೆ ಅದು ಮುರಿದು ಕೊಟ್ರು ಅಂತೀನಿ. ಅದ್ರ ಅವಾಗ ಏನಾಯ್ತು ಯೇಸು ಕ್ರಿಸ್ತು ಅಂತ ಗೊತ್ತಾಯ್ತಂತೆ. ಅದ್ರ ಅಂದ್ರೆ ಇಲ್ಲಿ ಅವ್ರ ಕಣ್ಗಳೇನಾಯ್ತಂತೆ ತೆರೆಯಲ್ಪಟ್ಟವು ಆತನೇ ಅಂತ ಇಮ್ಮಿಡಿಯೇಟ್ ಆಗಿ ಅಲ್ಲಿ
ಅದೇ ನ್ಯಾಯವಾದರು ಅಂತ ಅನ್ಸ್ತದೆ. ಅದೇ ನೋಡ್ಬೇಕ್ರೆ ಏನ್ರಿ ಅವಾಗ ಗುರುತು ಇಟ್ಕೊಂಡ್ಬಿಟ್ಟೆ. ಇಲ್ಲಿ ಯೋಚನೆ ಮಾಡಿದ್ರೆ ಇಲ್ಲಿ ರೊಟ್ಟಿ ಮುರಿಯೋದಕ್ಕೆ ಏನಕ್ಕೆ ಯೇಸು ಕ್ರಿಸ್ತನಿಗೆ ಕೊಟ್ಟಿದ್ದು ಅದರ ಆಕ್ಚುಲಿ ಇದ್ದು ಮನೆ ಹಿರಿಯರು ಏನ್ ಮಾಡ್ಬೇಕು ಪ್ರಾರ್ಥನೆ ಮಾಡಿ ರೊಟ್ಟಿ ಮುರಿದು ಕೊಟ್ಟಿದ್ವಿ ನಮ್ಗೆ ಇದ್ದರು ಕೂಡ ಕೂಟನ ಅದೇ ಮಾಡ್ಬೇಕು. ಇದು ಮೂರು ಜನದಲ್ಲಿ ಇಲ್ಲಿ ಹಿರಿಯರು ಯಾರಂದ್ರೆ ಯೇಸು ಕ್ರಿಸ್ತು ಹೇಳ್ಬೋದು. ಯೇಸು ಕ್ರಿಸ್ತು ಹಿರಿಯರು ಅಂತಂದ್ರೆ ನೋಡಿ ಇಬ್ರು ಜನಗಳಿಗೆ ಯೇಸು ಕ್ರಿಸ್ತು ಬೈತಾರೆ. ಇವಾಗ ಗೆಸ್ಟ್ ಯಾರು ಯೇಸು ಕ್ರಿಸ್ತು ಗೆಸ್ಟ್ ಇವರಿಬ್ರು ಹೋಸ್ಟ್. ಯೋಚನೆ ಮಾಡಿದ್ರೆ ಯೇಸು ಕ್ರಿಸ್ತು ಚಿಕ್ಕ ವಯಸ್ಸಿನ ವೇಷದಲ್ಲಿ ಬಂದು ಇವರಿಬ್ರಿಗೆ ಬೈದಿದ್ರೆ ಅವರಿಬ್ರು ಹೇಳಿದಾರ ತಿರ್ಗಾ ಬೈತು. ಅವ್ರ ಯೇಸು ಕ್ರಿಸ್ತು ಇಲ್ಲಿ ಕಾಣಿಸ್ಕೊಬೇಕಂದ್ರೆ ಯಾವ ತರ ಕಾಣಿಸ್ಕೊಂಡ್ರೆ ಒಬ್ಬ ಹಿರಿಯನ ವಯಸ್ಸಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇವಾಗ ಯೋಚನೆ ಮಾಡಿರ್ತೀನಿ ನಾವು ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಯಾರೋ ಒಬ್ರು ಡ್ರಾಪ್ ಕೇಳ್ತಂತ ಸರ್ ದಯವಿಟ್ಟು ಅದಕ್ಕೆ ಡ್ರಾಪ್ ಕೊಟ್ಬಿಡಿ ಕಾರಲ್ಲಿ ಅಂತಂದ್ರೆ ಸರಿ ಸರ್ ಬಂದು ಕೂತ್ಕೊಳ್ಳಿ ಅಂತಂದ್ರೆ ಅವರು ಸ್ವಲ್ಪ ವಯಸ್ಸಲ್ಲಿ ಇದ್ರೆ ನಮ್ಗೇನೋ ಬುದ್ಧಿ ಮಾತು ಹೇಳಿದ್ರೆ ನಾವೇನ್ ಮಾಡ್ತೀವಿ ಕೇಳ್ತೀರಿ ಅದರ ಅದೇ ಚಿಕ್ಕ ವಯಸ್ಸಲ್ಲಿ ಹುಡುಗರು ಯಾರು ಉಂಟು ಅದ್ರೆ ನೆಟ್ಟಿ ಕೊಡ್ಸಿ ಕಾರ್ ನಾನು ನೆಟ್ಟಿ ಕೊಡ್ಸಿ ಅಂತ ಹೇಳ್ತಾರೆ ರೀ ಇಟ್ಬಿಡ್ರಿ ಕೊಡ್ತಾರೆ ಫ್ರೀ ಅಲ್ಲಿ ಡ್ರಾಪ್ ಇದ್ ಬೇರೆ ನೀವೇನು ಇಷ್ಟೊಂದೆಲ್ಲ ನೀವು ಮಾತಾಡ್ತೀರ ಅಂತ ಏನ್ ಮಾಡ್ತೀರಿ ಬೈಕ್ ಬಿಡ್ತೀರಿ. ಅದೇ ವಯಸ್ಸಾಗಿರೋರು ಹೇಳಿದ್ರೆ ಏನಪ್ಪ ಸ್ವಲ್ಪ ಏನ್ ಮಾಡ್ತೀರಿ ಸರಿ ಬಿಡಪ್ಪ ವಯಸ್ಸಾಗಿರೋರು ಏನೋ ಬುದ್ಧಿ ಮಾತಾಡ್ತಾರೆ ನಾವೇನ್ ಮಾಡ್ತೀರಿ ಕೇಳ್ತೀರಿ ಮರ್ಯಾದೆ ಕೊಡ್ತೀರಿ. ಇದೇ ತರ ಇಬ್ರು ಶಿಷ್ಯನರು ಏನಕ್ಕೆ ರೊಟ್ಟಿನ ಅವ್ರಿಗೆ ಕೊಟ್ರು ಅಂದ್ರೆ ಅವ್ರ ಮೂರು ಜನದಲ್ಲಿ ಇವರೇ ದೊಡ್ಡವರು. ಅದಕ್ಕೆ ಈ ದೊಡ್ಡವರು ಪ್ರಾರ್ಥನೆ ಮಾಡಿದವಾಗ ಮುರಿದವಾಗ ಕಂಡಿಡ್ಕೊಂಡ್ಬಿಟ್ಟರು ಯಾರಂತ ಇವರು ಇವರು ಜೀಸಸ್ ಕ್ರೈಸ್ಟ್ ಅಂತ. ಅಂದ್ರೆ ಯೇಸು ಕ್ರಿಸ್ತು ಪುನರ್ತನ ಆಗಿರೋದು ಇಲ್ಲಿ ಶಿಷ್ಯನಿಗೆ ಗೋಚರ ಆಗಿರೋದು ಯಾವ್ದ್ರ ಮುಖಾಂತರ ರೊಟ್ಟಿ ಮುರಿಯೋದ್ ಮುಖಾಂತರ ದ್ರಾಕ್ಷರಸ ಇಲ್ಲ ಇದ್ದಿದ್ ಬರೀ ರೊಟ್ಟಿ. ಸರಿ ಇದು ಯಾಗಿದ್ ಯಾವಾಗ ಓದಿ ಲೂಕ 24ನೇ ಅಧ್ಯಾಯ 1ನೇ ವಚನ ಓದಿ. ಆ ಸ್ತ್ರೀಯರು ಸಬ್ಬತ್ ದಿನದಲ್ಲಿ ಧರ್ಮ ನಿಯಮದ ಪ್ರಕಾರ ವಿಶ್ರಮಿಸಿಕೊಂಡು ವಾರದ ಮೊದಲನೇ ದಿವಸದಲ್ಲಿ ಇನ್ನೂ ಮೊಬ್ಬಿರುವಾಗ ತಾವು ಸಿದ್ಧ ಮಾಡಿದ್ದ ಸುಗಂಧ ದ್ರವ್ಯಗಳನ್ನು ತೆಗೆದುಕೊಂಡು ಸಮಾಧಿಗೆ ಬಂದರು. ಅದಕ್ಕೆ ಎಂತ ದಿನ ಅಂತ ನೋಡ್ತೀರಿ ವಾರದ ಎಂತ ದಿನ ಮೊದಲನೇ ದಿನ. ಇವಾಗ ನೀವ್ ಹೇಳ್ರಿ ವಾರದ ಮೊದಲನೇ ದಿನ ಯಾವ್ದು ಇಸ್ರೇ ದಿನ ಇದೆ ನೋಡಿ ಇದೆ ಪ್ರಯಾಣನ ಶುರು ಮಾಡಿದ್ದು 13th ವರ್ಸ್ ಅಲ್ಲಿ ಓದ್ ಅಂತಂದ್ರೆ ದ ಸೇಮ್ ಡೇ ಓದಿರ್ತೀನಿ 13ನೇ ವಚನ ಓದಿಷ್ಟು. ಅದೇ ದಿನದಲ್ಲಿ ಶಿಷ್ಯರಲ್ಲಿ ಇಬ್ಬರು ಯೆರೂಸಲೇಮಿಗೆ 6.5 ಮೈಲು ದೂರದಲ್ಲಿ ಅಂದ್ರೆ ಬೇರೆ ದಿನ ಅಲ್ಲ ಅದೇ ದಿನದಲ್ಲಿ ಮಾಡಿದ್ರು ತನ್ನ ಪ್ರಯಾಣನ ಕಂಟಿನ್ಯೂ ಮಾಡಿದ್ದಾರೆ ಅಲ್ವರ. ಇವ್ರು ನೋಡ್ರಿ ವಾರಕ್ಕೆ ಮೊದಲನೇ ದಿನ ನಮ್ಗೆ ಯಾವ್ದು ವಾರದಲ್ಲಿ 7 ದಿನ ಇದೆ ಕರೆಕ್ಟ್. ನಮ್ ಮೊದಲನೇ ದಿನ ಯಾವ್ದು ಸಂಡೇ ಸೋಮವಾರ. ನಾವು ಹೇಳ್ಬೇಕಾದ್ರೆ ಸ್ಕೂಲ್ ಅಲ್ಲಿ ಹೇಳ್ತೀರಿ ಮಂಡೇ ಟ್ಯೂಸ್ಡೇ ವೆಡ್ನೆಸ್ಡೇ ಸಂಡೇ ಬಂದ್ರೆ ವೀಕೆಂಡ್ ಇಲ್ಲಿದ್ರೆ ಹೇಳೋದು ಅದರ ಇದೇ ದಿನಗಳಿಗೆ ವೀಕೆಂಡ್ ಅಂತಂದ್ರೆ ಯಾವ್ದು ಗೊತ್ತಾ ಸಾಟರ್ಡೆ. ವಾರದ ಮೊದಲನೇ ದಿನ ಅಂತ ಹೇಳ್ಬೇಕಾದ್ರೆ ಭಾನುವಾರ. ಇದೇ ದಿನಗಳಿಗೆ ಭಾನುವಾರ ಏನ್ರಿ ಮೊದಲನೇ ದಿನ. ವಾರದ ಕೊನೆಯ ದಿನ ಅಂತಂದ್ರೆ ಯಾವ್ದಂತಂದ್ರೆ ಸಬ್ಬತ್ ಯೇಸುಕ್ರಿಸ್ತು ಸತ್ತಿದ್ ಯಾವತ್ತು ಫ್ರೈಡೆ ಪುನರ್ತನ ಆಗಿದ್ ಯಾವತ್ತು ಅವರು ಕಾಣಿಸ್ಕೊಂಡಿದ್ದು ಭಾನುವಾರ. ಯೇಸು ನನ್ನ ಪುನರ್ತನ ಶಿಷ್ಯರಿಗೆ ಯೋಚನೆ ಪಡಿಸಿದ ಯಾವ ದಿನ ವಾರದ ಹಿಂಗೆ ಇಲ್ಲಿ ರೊಟ್ಟಿ ಮುರಿ ಅಂತ ಪದ್ಧತಿ ಮುಖಾಂತರ ಅದರ ಮನೆ ಮನೇಲಿ ಹೆಂಗೆ ರೊಟ್ಟಿ ಮುರಿತಾರೆ ಊಟಕ್ಕೆ ಅದೇ ಒಂದು ದೃಶ್ಯದಲ್ಲಿ ಏನ್ ಮಾಡಿದ್ದಿಲ್ಲ ಯೇಸು ಕ್ರಿಸ್ತು ಅಲ್ಲಿ ಪುನರ್ತನದಲ್ಲಿ ಕಾಣಿಸ್ಕೊಂಡಿದ್ದ. ಅದಕ್ಕೆ ಶಿಷ್ಯಂದ್ರಗಳೆಲ್ಲ ಅವತ್ತಿನ ಏನ್ ಮಾಡುದು ಅಂತಂದ್ರೆ ಯಾವಾಗ ಯಾವಾಗೆಲ್ಲ ಕುಡಿತಾ ಬಂದ್ರು ಏನ್ರಿ ಯಾವಾಗೆಲ್ಲ ಕುಡಕ್ ಬಂದಿದ್ದಿರಲ್ಲ ಯೇಸು ಕ್ರಿಸ್ತನ ಪುನರ್ತನ ದಿನ ಪ್ರತಿ ಭಾನುವಾರ ಏನ್ ಮಾಡಿದ್ರಲ್ಲ ಅಲ್ಲಿ ಕುಡಿದಕ್ಕೆ ಶುರು ಮಾಡಿದ್ರು. ಅಂದ್ರೆ ಯಾವಾಗೆಲ್ಲ ಕುಡಕ್ ಶುರು ಮಾಡಿದ್ರು ಯೇಸು ಕ್ರಿಸ್ತನ ಒಂದು ಪುನರ್ತನ ನೆನೆಸ್ಕೊಳ್ಳೋಕೋಸ್ಕರ ಮಾಡಿದಂತಲ್ಲಿ ರೊಟ್ಟಿ ಮುರಿದಕ್ಕೆ ಶುರು ಮಾಡ್ದಂತೆ. ಆದ್ರೆ ಅದೇ ಹೇಳ್ತೀರಿ ವಾರದ ಏನ್ರಿ ಮೊದಲನೇ ದಿನ ಏನ್ ಮಾಡ್ದಂತೆ ಅವರಲ್ಲ ರೊಟ್ಟಿ ಮುರಿ ಅಂತ ಏನ್ ಪದ್ಧತಿಗೆ ಸೇರ್ಕೊಂಡ್ರು ಅಂತ ಹೇಳ್ತಾರೆ. ಹಾಗಾದ್ರೆ ಸಭೆ ಗ್ಯಾದರ್ ಆಗಿದ್ ಯಾವಾಗ ಅಂದ್ರ ಅದಕ್ಕೆ ಸಂಡೆ ಬಂದಿದ್ದೆ ಹಿಂಗೆ ಹಿಂಗೆ ಬಂದಿದ್ದು ಅಂದ್ರೆ ಯಾಕಂದ್ರೆ ಯಹೂದ್ಯರಿಗೆ ಆಕ್ಚುಲಿ ಏನ್ರಿ ಸಾಟರ್ಡೆ ಅಂದ್ರೆ ಹೆಂಗೆ ಸಂಡೆ ಬಂತು ಯೇಸು ಕ್ರಿಸ್ತು ಪುನರ್ತನ ಆಗಿದ್ದು ಅಂದ್ರೆ ಎಷ್ಟು ಒಂದು ಭಾಗ್ಯ ಅಲ್ಲ ಎಷ್ಟು ಸಂತೋಷ ವಿಚಾರ ಅಲ್ಲ. ಅದಕ್ಕೆ ಏನ್ ಮಾಡಿದ್ರು ಯೇಸು ಕ್ರಿಸ್ತನ ಹನ್ನೊಂದು ಸತಿ ಕಾಣಿಸ್ಕೊಂಡಿದ್ದು ಭಾನುವಾರನೇ. ಲಾಸ್ಟ್ ಓಡ್ದಲ್ಲ ಸಬ್ಜೆಕ್ಟ್ ಅದ್ರ ವಚನ ಇದ್ರೆ ರಿವೈಸ್ ಮಾಡಿ ಎವ್ರಿ ಇನ್ಸಿಡೆಂಟ್ ಕ್ರೈಸ್ಟ್ ಅಪಿಯರ್ ಆಗಿರೋದು ಸಂಡೆನೆ. ಅದಕ್ಕೆ ಈ ನೆನ್ಪಿಗಾಗಿ ಏನ್ ಮಾಡೋದ್ರೆ ಭಾನುವಾರ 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 ಉಂಟಲ್ಲ
ಆಚರಣೆಗೆ ಶುರು ಆಯ್ತು. ಆದ್ರೆ ಏನಾಗ್ಬಿಡ್ತಂದ್ರೆ ಶನಿವಾರ ಇದ್ದಿದ್ದು ಡೈರೆಕ್ಟ್ ಆಗಿ ನಮ್ಮ ಸಂಡೆಗೆ ಬಂದ್ಬಿಡ್ತದೆ. ಲೋಕ ಎಲ್ಲ ಮೆಜಾರಿಟಿ ಕ್ರಿಶ್ಚಿಯನ್ಸ್ ಇರೋದ್ನೆ ನೋಡ್ರು ಸಂಡೆ ನೋಡ್ರು ಹಾಲಿಡಿನ ಡಿಕ್ಲೇರ್ ನೋಡ್ರು ಸಭಾದಿನ ಇದ್ದಂಗೆ ಶನಿವಾರ ಅಂತ ಬಿಟ್ಟು ಒಟ್ಟೆ ಹೋಯ್ತು. ಅಂದ್ರೆ ಈ ಒಂದು ಪದ್ಧತಿ ಯೇಸು ಕ್ರಿಸ್ತು ಪುನರುತ್ಥನಾಗಿರೋದ್ ಬಗ್ಗೆ ನೆನ್ಸ್ಕೊಳಕ್ಕೋಸ್ಕರ ಏನ್ರಿ ಅವರು ಪುನರುತ್ಥನ ಆಗಿ ಅಂತ ನೋಡ್ಸ್ಕೊಳಕ್ಕೋಸ್ಕರ ಅದನ್ನೇ ಮಾಡಿದ್ರು ರೊಟ್ಟಿ ಮುಡಿದೆ. ಅದಕ್ಕೆ ನೋಡ್ಬೇಕಂದ್ರೆ ಅಪೊಸ್ತಲ ಕೃತ್ಯಗಳು 2:42 ಓದ್ದ ಅಂತಂದ್ರೆ ಅದ 42 ಓದ್ದ ಅಂತಂದ್ರೆ ಏನ್ ಹೇಳಿದ್ರು ಮನೆ ಮನೆಗೆ ಹೋಗಿ ರೊಟ್ಟಿ ಮುಡಿದ್ರೆ ಊಟ ಮಾಡೋ ಸಂದರ್ಭದಲ್ಲಿ ಅವ್ರು ಮಾಡಂತ ಒಂದು ಪ್ರಾರ್ಥನೆ ಬಗ್ಗೆ ಮಾಡ್ತಾರೆ. ಹೇಳ್ತಿರೋದು ಪ್ರಭು ರಾತ್ರಿ ಭೋಜನ ಬಗ್ಗೆ ಹೇಳ್ತಾನೆ ಇಲ್ಲ. ಬೇಕು ಇನ್ನೊಂದ್ಸರಿ ಓದಿ ವಚನ ಅಪೊಸ್ತಲ ಕೃತ್ಯಗಳು 2:42 ಓದಿ. Acts 2:42 ಇವರು ಅಪೊಸ್ತಲರ ಬೋಧನೆಯನ್ನು ಕೇಳುವುದರಲ್ಲಿಯೂ ಸಹೋದರರ ಅನ್ಯೋನ್ಯತೆಯಲ್ಲಿ ರೊಟ್ಟಿ ಮುರಿಯುವುದರಲ್ಲಿಯೂ ಪ್ರಾರ್ಥನೆಗಳಲ್ಲಿಯೂ ನಿರತರಾಗಿದ್ದರು. ರೊಟ್ಟಿ ಮುರಿಯುವಂತ ಇದರಲ್ಲಿ ಪ್ರಾರ್ಥನೆಯಲ್ಲಿ ನಿರತರಾಗಿದ್ರು. ದ್ರಾಕ್ಷರಸ ಬಗ್ಗೆ ಎಲ್ಲೂ ಇಲ್ಲ. ಅಪೊಸ್ತಲ ಕೃತ್ಯಗಳು 2:46 ಅದಲ್ಲೇ ಅವರು ದಿನಾಲೂ ಏಕಮನಸ್ಸಿನಿಂದ ದೇವಾಲಯದಲ್ಲಿ ಕೂಡುತ್ತಾ ಮನೆ ಮನೆಗಳಲ್ಲಿ ರೊಟ್ಟಿ ಮುರಿದು ಉಲ್ಲಾಸದಿಂದಲೂ ಸರಳ ಹೃದಯದಿಂದಲೂ ಊಟ ಮಾಡುತ್ತಾ ಇದ್ದರು. ಅಂದ್ರೆ ದೇವಾಲಯದಲ್ಲಿ ಪ್ರತಿದಿನ ಏನ್ ಮಾಡ್ತಾ ಕೂಡ್ತಾ ಏನ್ ಮಾಡ್ತಿದ್ದೆ ವಾಕ್ಯನ ಕೇಳ್ತಾರ ಮನೆ ಮನೆ ಹೋಗಿ ಅದೇ ಸಂದರ್ಭ ಏನ್ ಮಾಡ್ತಾರೆ ಅಲ್ಲಿ ಇವಾಗ ಕಾಂಟೆಕ್ಸ್ ಮೀಟಿಂಗ್ ಮಾಡ್ಬೇಕು ಏನ್ ಮಾಡ್ತಾರೆ ಬಿಡಿಸಲ್ಲ ಬ್ರದರ್ ಬನ್ನಿ ಊಟ ಮಾಡಿ ಅಂತ ಹೇಳ್ತಾರಲ್ಲ ಅದೇನ್ ಮಾಡ್ತಾರೆ ಒಂದು ಮೀಲ್ ಒಂದ್ ಎಂತ ಒಳ್ಳೆ ಎಂತ ಒಂದು ಫೀಸ್ಟ್ ಏನ್ ಮಾಡ್ತಾರೆ ಅವರು ಒಂದು ಊಟದ ಔತಾರ ಏನ್ ಮಾಡ್ತಾರೆ ಮಾಡ್ತಾರೆ ಅದರಲ್ಲಿ ಮನೆ ಹಿರಿಯರು ಮುಖ್ಯ ಹೇಳ್ಬೇಕಾದ್ರೆ ಅಪೋಸ್ಟಲ್ಸ್ ಏನ್ ಮಾಡ್ತಾರೆ ಪ್ರಾರ್ಥನೆ ಮಾಡಿ ರೊಟ್ಟಿ ಏನ್ ಮಾಡ್ತಾರೆ ಮುಟ್ತಾರೆ ಅಷ್ಟೇ ಹೊರತು ಇದಕ್ಕೂ ದ್ರಾಕ್ಷರಸಕ್ಕೆ ಸಂಬಂಧನೇ ಏನಾಗಿಲ್ಲ ಇಲ್ಲ. ಅಂದ್ರೆ ಯಾಕೆ ವಾರದ ಮೊದಲನೇ ಸೇರಿದ್ರೆ ಪುನರುತ್ಥಾನಕ್ಕೋಸ್ಕರ ನೆನೆಸ್ಕೊಳಕ್ಕೋಸ್ಕರ ಅಂದ್ರೆ ಅದಕ್ಕೆ ನೋಡ್ಬೇಕ್ರೆ ಏನ್ರಿ ನಾವು ಏನಂತ ನೋಡ್ತೀರಿ ಅಂದ್ರೆ ಇದಿಗೂ ಪ್ರಭು ರಾತ್ರಿ ಭೋಜನಕ್ಕೆ ಸಂಬಂಧನೇ ಇಲ್ಲ. ಅಂದ್ರೆ ಅದಕ್ಕೆ ನೋಡ್ಬೇಕ್ರೆ ಏನ್ರಿ ಯೇಸು ಕ್ರಿಸ್ತ ಏನಂತಂದ್ರು ನೀವು ತಿಂದು ಕುಡಿಯುವಾಗಲೆಲ್ಲ ಏನ ನೆನೆಸ್ಕೊಳ್ತೀವಿ ಪುನರ್ತನ ಅಲ್ಲ ಮರಣವನ್ನು ಪುನರ್ತನ ಅನ್ನ ಕರ್ತಲ್ಲಿ ಯೇಸು ಕೇಳ್ಕೊಂಡಿರೋದು ಏನಪ್ಪಾ ಅಂತಂದ್ರೆ ದಯವಿಟ್ಟು ಏನ್ಬಿಡು ನಾನು ಮರಣ ಏನ್ಬಿಡು ನೀನ್ ನೆನೆಸ್ಕೊಂತ ಯೋಚನೆ ಮಾಡಿದ್ದೀನಿ ನಮ್ಮ ಯೇಸು ಕ್ರಿಸ್ತು ಸಾಯಂತ ಮೂಮೆಂಟ್ ಅಲ್ಲಿ ಕೇಳಿದಂದು ಒಂದೇ ವಿಚಾರ ಬೇರೆ ಏನು ಕೇಳಿಲ್ಲ ಅವರು. ಅಂದ್ರೆ ನನಗಾಗಿ ನೀವ್ ಹಿಂಗ್ ಮಾಡಿ ಅಂತಂದ್ಬಿಟ್ಟು ಯೇಸು ಕ್ರಿಸ್ತು ಎಲ್ಲೂ ಬೈಬಲ್ ಹೇಳಿದಾರೆ. ಅಂದ್ರ ನೀವು ಶಿಷ್ಯನಾಗಲಿಕ್ಕೆ ಆಸೆ ಪಟ್ರೆ ಹಿಂಗ್ ಮಾಡಿ ಅಂತ ಹೇಳೋರು ಅಷ್ಟೇ ಹೊರತು ಆದ್ರೆ ಶಿಷ್ಯನಾಗಿ ಬರೀ ನನಗೋಸ್ಕರ ನನ್ಗೆ ಇಷ್ಟ ಬಂದ್ರೆ ಒಂದೇ ವಿಚಾರ ಮಾಡಿ ಅಂತಂದ್ರೆ ನನ್ನ ಮರಣ ನೀವ ನೀವು ನೆನ್ಸ್ಕೊಳ್ಳಿ ಅಂತ ಹೇಳೋರು ಅದರ ಅದಿಗಡೋದ್ರೆ ಕತ್ತಲೆ ಕ್ರಿಸ್ತನ ಸೋದರರೆ ಯೇಸು ಕ್ರಿಸ್ತನ ಮರಣನ ನಾವು ಯೋಗ್ಯವಾಗಿ ಯಾವ್ದು ನೆನ್ಸ್ಕೊಂಡು ನೀವೇ ಯೋಚನೆ ಮಾಡಿದ್ದೀನಿ. ಅದರ ಇದನ್ನ ನಾವು ದಿನಾ ಮಾಡ ನೆನ್ಸ್ಕೊಳಕ್ ಆಗ್ತದ. ಉದಾಹರಣೆ ನೋಡ್ಬೇಕಂದ್ರೆ ಲೋಕಲ್ ಎಷ್ಟೋ ಡೆತ್ ಅನಿವರ್ಸರಿಗಳಿದೆ ಅದರ ಅಂಬೇಡ್ಕರ್ ಅವ್ರದ್ದು ಗಾಂಧಿ ಅವ್ರದ್ದು ಸತ್ಯನಾಥ ದಿನಗಳೇನಾಗಿದೆ ಇದೆ ಅಲ್ವರ ಇವ್ರನ್ನೆಲ್ಲ ನಾವು ದಿನ ನೆನ್ಸ್ಕೊಬಹುದು. ಆದ್ರೆ ಏನ್ರಿ ತಿಂಗಳಲ್ಲಿ ನೆನ್ಸ್ಕೊಳಕ್ಕೋ ವಾರಕ್ಕೆ ನೆನ್ಸ್ಕೊಳಕ್ಕೋ ದಿನಾಲು ನೆನ್ಸ್ಕೊಳೋದಕ್ಕೋ ಏನ್ರಿ ಏನ್ ವ್ಯತ್ಯಾಸ ಅಂತಂದ್ರೆ ಒಂದು ವರ್ಷದಲ್ಲಿ ನೀವು ಸತ್ತಿರಂತ ದಿನ ನೆನ್ಸ್ಕೊಳೋದಕ್ಕೋ ತುಂಬಾ ಏನಾಗಿದೆ ವ್ಯತ್ಯಾಸ ಇದೆ. ಅಂದ್ರೆ ಸತ್ತಿರಂತ ದಿನ ಇವ್ರನ್ನ ನೆನ್ಸ್ಕೊಳೋದಕ್ಕೋ ಆಮೇಲೆ ಬೇರೆ ಎಲ್ಲಾ ದಿನಗಳಲ್ಲಿ ನೆನ್ಸ್ಕೊಳಕ್ಕೆ ಇದೆ ತುಂಬಾ ವ್ಯತ್ಯಾಸ ಏನಾಗಿದೆ. ಅಂದ್ರೆ ಅದಕ್ಕೆ ಕರ್ತನೆ ಪ್ರೀತಿ ಅಂತ ಸೋದರಿಗೆ ನಿಮ್ಮೆಲ್ಲ ಜೀವಿತದಲ್ಲಿ ನಿಮ್ಮೆಲ್ಲರಿಗೆ ಯಾರೋ ಪ್ರಿಯವಾದಿರ್ತಾರೆ ಅವರೆಲ್ಲರೂ ಮರಣ ನಾನು ಯಾವ ನೆನ್ಸ್ಕೊಂತೀರಿ ವ್ಯವಸ್ಥೆ ಮಾಡಿ ನಾವು ಯಾರು ಆರಾಧನೆ ಮಾಡಕ್ ಹೋಗಲ್ಲ ಪೂಜೆ ಮಾಡಕ್ ಹೋಗಲ್ಲ ಆದ್ರೂ ಕೂಡ ದಿನ ನೆನ್ಸ್ಕೊಂತೀರಿ. ಆದ್ರೆ ವಿಶೇಷವಾಗಿ ಅವ್ನು ಯಾವ ನೆನ್ಸ್ಕೊಂತೇಳಿ ಆ ಸತ್ತಿರಂತ ದಿನ ನಾವೇನ್ ಮಾಡ್ತೀವಿ ನೆನ್ಸ್ಕೊಂತೀರಿ ಅದನ್ನ ಕರ್ತನೆ ಪ್ರೀತಿ ಅಂತ ಸೋದರಿಗಳೇ ಯೇಸು ಕ್ರಿಸ್ತನ ಮರಣ ಅದರ ನೋಡ್ಬೇಕಾದ್ರೆ ಏನು ಅಂತಂದ್ರೆ ಅದು ವರ್ಷಕ್ಕೆ ನೆನ್ಸ್ಕೊಳಂತ ಒಂದು ಕಾರ್ಯ. ಅದರ ಯೇಸು ಸದಿಗಳಿದ್ದು ನೀವು ಇದನ್ನ ಮಾಡ್ತಾ ಇರ್ಬೇಕ್ರೆ ಇದು ಭೋಜನ ಎಲ್ಲ ತಿಂತಾರ ನೀವು ಇಷ್ಟ ಬಂದಾಗ ವಾರಕ್ಕೊಂದ್ಸತಿ ಮಾಡ್ಕೊಳಕ್ಕೆ ಅಥವಾ ಇಷ್ಟ ಬಂದಾಗ ತಿಂಗಳೊಂದ್ಸತಿ ಮಾಡ್ಕೊಳಕ್ಕೆ ಇದು ಭೋಜನ ಎಲ್ಲ ನಿಮ್ದು ಅಪೋಸ್ಟಲ್ಸ್ ಎಲ್ಲ ಮನೆ ಮನೆಗೆ ಹೋಗಿ ಮತ್ತೆ ಭೋಜನ ತಿಂದು ರೊಟ್ಟಿ ಮುಡಿದ್ರು ಅದೆಲ್ಲ ಇದೆ ಪದ್ಧತಿ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ ಅಂತ ಅದೇ ಅಪೋಸ್ಟಲ್ ಪೋಲ್ ಹೇಳಿದ್ದು ಒಂದೇ ಗ್ರಂಥದಲ್ಲಿ ಅದಕ್ಕೂ ಇದಕ್ಕೆ ವ್ಯತ್ಯಾಸ ಇದೆ. ನಿಮ್ಗೆ ಊಟ ತಿನ್ನಲಿಕ್ಕೆ ಮನೆ ಇಲ್ವ ಮನೆ ದಯವಿಟ್ಟು ತಿನ್ಕೊಳ್ಳಿ ಇದು ಬಂದಿರೋದು ಏನಕ್ಕೆ ರೊಟ್ಟಿ ಮುರಿಯಂತ ಪದ್ಧತಿಗಲ್ಲ ಪ್ರಭು ರಾತ್ರಿ ಭೋಜನ ಆಚರಣೆ ಮಾಡಿ ಬಂದಿದ್ರ ಈ ಕ್ರಮವನ್ನು ನಾನು ಏನ್ ಹೇಳ್ತಾ ಇದ್ದೀನೋ ನಾನು ಸ್ವಂತವಾಗಿ ಹೇಳ್ತಾ ಇಲ್ಲ ಯೇಸು ಕ್ರಿಸ್ತನಿಂದ ಏನ್ ಮಾಡಿದೆ ನಾನು ಪಡೆದೆ. ಅವರು ಹಿಡ್ಕೊಳ್ತಕ್ಕಂತ ರಾತ್ರಿಯಲ್ಲಿ ಅವ್ರು ಮಾಡಿದ್ರು ಆಯ್ತಾ ದಯವಿಟ್ಟು ನೀವೇನ್ ಮಾಡಿ ನೀವು ರಾತ್ರಿ ಟೈಮಲ್ಲಿ ಮಾಡಿ ಸಂಜೆ ಹೊತ್ತಲ್ಲಿ ಮಾಡಿ ಯಾಕಂದ್ರೆ ಅಯೋಗ್ಯವಾಗಿ ಮಾಡಿದವರು ಕರ್ತನ ದೇಹಕ್ಕೆ ಏನ್ ಮಾಡಿದ್ರೆ ದ್ರೋಹ ಮಾಡ್ದಂಗೆ ಸ್ವಲ್ಪ ಯೋಚನೆ ಮಾಡಿದ್ರ ಯೇಸು ಕ್ರಿಸ್ತನ ದೇಹಕ್ಕೆ ಅವ್ರ ಮರಣಕ್ಕೆ ನಾವು ಅಯೋಗ್ಯವಾಗಿ ನಡ್ಕೊಂಡ್ರೆ ದ್ರೋಹ ಮಾಡೋದು ಅದಕ್ಕಿಂತ ದೊಡ್ಡ ಪಾಪ ಇದೆಯಾ ಕರ್ತನಲ್ಲಿ ಪಿಳಿತಾರೆ. ಯೇಸು ಕ್ರಿಸ್ತ ಕೇಳಂತ ಒಂದು ಚಿಕ್ಕ ರಿಕ್ವೆಸ್ಟ್ ಅದರ ಏನ್ ಹೇಳ್ತಾರೆ ಸಾಮಾನ್ಯ ಲೋಕದಲ್ಲಿ ಸಾಯ ಅಂತ ಮನುಷ್ಯ ನೀರು ಕೇಳಲು ಕೊಡಿ ಅಂತ ಹೇಳ್ತಾರೆ. ಯೇಸು ಕ್ರಿಸ್ತ ನೀರು ಕೂಡ ಕೊಡಲಿಲ್ಲ. ನಮ್ಮ ಯೇಸು ಕ್ರಿಸ್ತ ನಮ್ಮಂತ ಕೇಳಿದ್ರು ಒಂದೇ ನಮ್ಮಂತ ಕೇಳಿದ್ರೆ ಗೊತ್ತಾ ನಂತರ ಶಿಬಿರ ಮೇಲೆ ಸಾಯಿರಿ ನೀವು ನಂತರ ರಕ್ತ ಸುರಿಸಿ ಅಂತ ಹೇಳಕ್ ಹೋಗಿಲ್ಲ. ಏನ್ ಕೇಳೋದು ಸಿಂಪಲ್ ಆಗಿ
ಕರ್ತನಲ್ಲಿ ಪ್ರೀತಿಯಂತ ಸದಸ್ಯರುಗಳೇ, ಸಿಂಪಲ್ ಕೇಳವ್ರೆ, ನನ್ನ ಪ್ರಿಯ ಮಕ್ಕಳಿರ, ನನ್ನ ಸ್ನೇಹಿತರ, ದಯವಿಟ್ಟು ನನ್ನ ಮಣ್ಣ ನೇಮಣಿ ನೀವು ನೆನ್ಸ್ಕೊಳ್ಳಿ ಕೇಳಂತ ಒಂದು ಚಿಕ್ಕ ವಿಚಾರನ ಅದರ ನಾವು ಸರಿಯಾಗಿ ಮಾಡಕ್ ಆಗಿಲ್ಲ ಅಂದ್ರೆ ನಾವು ಇನ್ ಯಾವ ರೀತಿ ಶಿಷ್ಯನ್ ಇದು ಬೈಬಲ್ ಪ್ರೂಫ್ ಇದೆಯಾ ಬ್ರದರ್? ವರ್ಷಕ್ಕೊಂದ್ರಿ ಮಾಡ್ಬೇಕು ಅಂದ್ರೆ ಬೈಬಲ್ ಪ್ರೂಫ್ ಇದೆಯಾ ಅಂತ? ಖಂಡಿತವಾಗೂ ಬೈಬಲ್ ಪ್ರೂಫ್ ಇದೆ. ಯಾಕಂದ್ರೆ ಯೇಸು ಕ್ರಿಸ್ತು ಯಾವಾಗ ಆಚರಣೆ ಮಾಡುದಂತ ನಾವೇ ಮಾಡಬೇಕು ಸತ್ಯವೇದಲ್ಲಿ ನೋಡಬೇಕು. ಅಂದ್ರೆ ನಮ್ಗೆ ಏನು ಆಧಾರ ಅಂದ್ರೆ ಸತ್ಯವೇದನೆ. ಯಾವ ಮನುಷ್ಯನ ಆಧಾರನೇ ಬೇಡ ರೀ, ಯಾವ ಮನುಷ್ಯನ ಬೇಕಾಗಿಲ್ಲ, ಯಾರು ಬೇಕಾಗಿಲ್ಲ. ನಮ್ಗೆ ಪದಲಕ್ಕೂ ರಕ್ಷಣೆ ಕೊಡೋದು ಯೇಸು ಕ್ರಿಸ್ತನು. ಯಾವ ಮನುಷ್ಯನನ್ನು ಪದಲಕ್ಕೊಳಕ್ ಸಾಧ್ಯ ಇಲ್ಲ. ಕರ್ಕೊಂಡು ಹೋಗೋದು ಯಾರೋ ಯೇಸು ಕ್ರಿಸ್ತು. ಯೇಸು ಕ್ರಿಸ್ತನ ನಂಬಿಕೆ ಇದ್ರೆ ಮಾತ್ರ ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ. ಆದ್ರೆ ಅದಕ್ಕೆ ಇದಕ್ಕೆ ಬೈಬಲ್ ಪ್ರೂಫ್ ಇದೆ ಅಂದ್ರೆ ಯೇಸು ಪ್ರೂಫ್ ಇದೆ. ಯೇಸು ಕ್ರಿಸ್ತು ಯಾವಾಗ ಆಚರಣೆ ಮಾಡೋದು ನೋಡ್ಬೇಕು. ಅವ್ರು ಹೆಂಗ್ ಮಾಡಿದ್ರು, ಯಾವ ತರ ಮಾಡಿದ್ರು ಅದನ್ನೇ ನಾವು ನೋಡ್ಬೇಕು. ಕರೆಕ್ಟಾಗಿ ನಾವು ಮಾಡ್ಬೇಕು. ನೋಡಿ ಯೇಸು ಕ್ರಿಸ್ತು ಯಾವಾಗ ಮಾಡಿದಂತೆ ಓದನ, ಯೋಹಾನ 18:28, ಜಾನ್ 18:28. ಜಲ್ಲೆಂದು ಓದ್ಬೇಕು. ಆಮೇಲೆ ಅವರು ಯೇಸುವನ್ನು ಕಾಯಾಫನ ಬಳಿಯಿಂದ ಅರಮನೆಗೆ ಕರೆದುಕೊಂಡು ಹೋದರು. ಆಗ ಮುಂಜಾನೆ ಆಗಿತ್ತು. ಅವರು ತಮಗೆ ಮೈಲಿಗೆ ತಟ್ಟಿ ಪಸ್ಕದ ಊಟವನ್ನು ಮಾಡುವುದಕ್ಕೆ ಅಡ್ಡಿಯಾದೀತೆಂದು ಅರಮನೆಯೊಳಕ್ಕೆ ಹೋಗಲಿಲ್ಲ. ಪಸ್ಕದ ಊಟ ಎಂತ ಊಟ ಅಂತಂದ್ರು? ಪಸ್ಕದ ಊಟ ಅಂದ್ರೆ ಯೇಸು ಕ್ರಿಸ್ತನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ ಟೈಮ್ ಯಾವ ಟೈಮ್ ಅಪ್ಪ ಅಂದ್ರೆ ಪಸ್ಕದ ಸಂದರ್ಭ. ಅಂದ್ರೆ ಯೇಸು ಕ್ರಿಸ್ತು ಇದನ್ನ ಮಾಡಿದ್ದೆ ಯಾವ ಟೈಮ್ ಅಲ್ಲಿ ಅಂತಂದ್ರೆ ಏನ್ರೆ ಪಾಸ್ಕದ ಒಂದು ಟೈಮಲ್ಲಿ, ಪಾಸ್ ಓವರ್ ಟೈಮ್ ಅಲ್ಲಿ ಮಾಡಿದ್ವಿ. ಇವಾಗ ಯೇಸು ಕ್ರಿಸ್ತು ಅದು ಮಾಡಿ ಇನ್ನೊಂದು ವಚನ ಅದನ್ನ ಲೂಕ 22:7-8 ತುಂಬಾ ವಚನಗಳಿದೆ, ದಯವಿಟ್ಟು ಎಲ್ಲ ಓದಿ ಓದಿ ಜಲ್ದಿ. ಲೂಕ 22:7-8 ಉಳಿಯಿಲ್ಲದ ರೊಟ್ಟಿಯನ್ನು ತಿನ್ನುವ ದಿವಸಗಳಲ್ಲಿ ಪಸ್ಕದ ಕುರಿಮರಿಯನ್ನು ಕೊಯ್ಯತಕ್ಕ ದಿವಸವು ಬಂದಾಗ ಯೇಸು ಪೇತ್ರನಿಗೂ ಯೋಹಾನನಿಗೂ, ನೀವು ಹೋಗಿ ನಾವು ಪಸ್ಕದ ಊಟ ಮಾಡುವಂತೆ ಸಿದ್ಧ ಮಾಡಿರಿ. ಪಸ್ಕದ ಊಟ ಅಂದ್ರೆ ಯೇಸು ಕ್ರಿಸ್ತು ಮಾಡಿರೋದು ಯಾವ ದಿನ ಅಂತಂದ್ರೆ ಪಸ್ಕ ಹಬ್ಬದ ದಿನ. ಅದಕ್ಕೆ ನಾವು ಪಸ್ಕದ ಒಂದು ಊಟವನ್ನು ಮಾಡುವಂತೆ ಒಂದ್ ಏನ್ ಮಾಡಿದ್ವಿ ಸಿದ್ಧ ಮಾಡಿ ಅಂತ ಶಿಷ್ಯನ ಕಳಿಸ್ತಾರೆ. ಅದಕ್ಕೆ ಹೋಗ್ಬಿಟ್ಟು ಏನ್ರಿ ಮೇಲೆ ಮನೆ ಮೇಲೆ ಏನ್ರಿ ಒಬ್ರು ಜಾಗ ಕೊಡ್ತಾರೆ, ಹೋಗಿ ಸಿದ್ಧತೆ ಮಾಡಿ ಅಂತ ಹೇಳ್ತಾರೆ. ಯೇಸು ಕ್ರಿಸ್ತು ಮಾಡಿರೋದು ಏನಂದ್ರೆ ಈ ಪಸ್ಕದ ಊಟ. ಓದಿ ಲೂಕ 22:13 ಅದಲೇ ಅವರು ಹೊರಟು ಆತನು ತಮಗೆ ಹೇಳಿದಂತೆ ಕಂಡು ಪಸ್ಕಕ್ಕೆ ಸೌರಿಸಿದರು. ಪಸ್ಕಕ್ಕೆ ಮಾಡಿದಂತೆ ಸಿದ್ಧ ಮಾಡಿದ್ರು ಅಂದ್ರೆ ಅದ ಡೇ ಆಫ್ ದ ಪಾಸ್ ಓವರ್ ಅಂದ್ರೆ. ಅದಕ್ಕೆ ನೋಡಿರ್ತೀನಿ 1 Corinthians 5:7 ಅಂದ್ರೆ ಆ ಪಸ್ಕದ ಕುರಿ ಯಾರು ಓದನೆ ಇವಾಗ ಅಂತೀರಿ. 1 Corinthians 5:7 ನಿಮಗೆ ಹುಳಿಯಾಗುತ್ತದೆ ಎಂಬುದು ನಿಮಗೆ ತಿಳಿಯದು. ನೀವು ಹುಳಿ ಇಲ್ಲದವರೆನಿಸಿಕೊಂಡಿದ್ದರಿಂದ ಹಳೆ ಹುಳಿಯನ್ನು ತೆಗೆದುಹಾಕಿ ಹೊಸ ಕಣಕದಂತಾಗಿರ್ರಿ. ಯಾಕಂದರೆ ನಮ್ಮ ಪಸ್ಕದ ಯಜ್ಞದ ಕುರಿಯು ಕೊಯ್ದದೆ ಅದಾವುದಂದರೆ ಕ್ರಿಸ್ತನೇ. ಆ ಪಸ್ಕದ ಯಜ್ಞದ ಕುರಿ ಯಾರಂತೆ? ಕ್ರಿಸ್ತನೇ. ಅಂದ್ರೆ ಯೇಸು ಕ್ರಿಸ್ತ ಏನಾಗಿದೆ ಇವಾಗ? ಪಸ್ಕದ ಯಜ್ಞದ ಕುರಿ. ಅವ್ರು ಕೂಗಿದ್ದು ಯಾವಾಗ? ವಾರ ಕೂಗಿದ್ರ? ದಿನಕ್ಕೆ ಬೆಳಿಗ್ಗೆ ಒಂದ್ಸಲ, ಸಾಯಂಕಾಲ ಒಂದ್ಸಲ ಕೂತಿದ್ರ? ತಿನ್ನಿಗೆ ಒಂದ್ಸಲ ಕೂತಿದ್ರ? ಇಲ್ಲ ಕೂತನೇ ಇದ್ರ? ಯೋಸ್ ನೋಡಿ, ಪಸ್ಕದ ಕುರಿ ಆಗಿರುತ್ತೆ. ಯೇಸು ಕ್ರಿಸ್ತನ ಸಾಯಿಸಿದ್ ಯಾವಾಗ ಅಂದ್ರೆ ಏನ್ರಿ? ಒಂದೇ ಸತಿ, ವರ್ಷಕ್ಕೆ ಒಂದೇ ಸತಿ ಏನ್ ಮಾಡ್ಬೇಕು? ಆ ಪಸ್ಕನ ಇಸ್ರೇಲ್ ಜನಗಳು ಆಚರಣೆ ಮಾಡ್ತಾ ಇದ್ದು ಇದೇ ಪಸ್ಕದ ದಿನದಲ್ಲಿ ಯೇಸು ಕ್ರಿಸ್ತ ಮಾಡಿದ್ರು, ತನ್ನ ಒಂದು ಕಡೆಯ ಒಂದು ಭೋಜನ ಮಾಡಿದ್ರು. ಅದಕ್ಕೆ ನೋಡಿ ಇನ್ನೊಂದ್ ಕಡೆ ಸೂಪರ್ ಆಗಿ ಹೇಳ್ತಾರೆ ಯೇಸು ಕ್ರಿಸ್ತ, ವೆರಿ ಕ್ಲಿಯರ್ ಆಗಿ. ಲೂಕ 22:15, Luke 22:15. ನಾನು ಕ್ಷಮೆ ಅನುಭವಿಸುವುದಕ್ಕಿಂತ ಮುಂಚೆ ನಿಮ್ಮ ಸಂಗಡ ಈ ಪಸ್ಕದ ಊಟವನ್ನು ಮಾಡುವುದಕ್ಕೆ ಕುತೂಹಲದಿಂದ ಅಪೇಕ್ಷಿಸಿದ್ದೇನೆ. ಆ ಪಸ್ಕದ ಊಟ, ಹಳೆ ಪಸ್ಕದ ಊಟ ಅಲ್ಲ, ಈ ಪಸ್ಕದ ಊಟ. ಇಂಗ್ಲಿಷ್ ಅವರು ಬೀಟಿಂಗ್ ಅಲ್ಲಿ ಬರ್ತಾರೆ. ಅಂಡ್ ಈ ಸೆಡೆಂಟ್ ದೆಮ್ ವಿತ್ ಡಿಸೈರ್, ಐ ಹ್ಯಾವ್ ಡಿಸೈರ್ಡ್ ಟು ಈಟ್ ದಿಸ್ ಪಾಸ್ ಓವರ್ ವಿತ್ ಯು ಬಿಫೋರ್ ಐ ಸಫರ್. ದಿಸ್ ಪಾಸ್ ಓವರ್, ನಾಟ್ ದ ಓಲ್ಡ್ ಪಾಸ್ ಓವರ್. ಹಳೆ ಪಸ್ಕ ಅಲ್ಲ, ಈ ಪಸ್ಕ. ವಿತ್ ಡಿಸೈರ್ ಐ ಹ್ಯಾವ್ ಡಿಸೈಡ್ ಅಂತಂದ್ರೆ ಬಹು ಕುತೂಹಲದಿಂದ, ತುಂಬಾ ಆಸೆಯಿಂದ ಇದನ್ ಮಾಡ್ಬೇಕು ಅಂತ ಇದ್ದೀನಿ ಅಂತ ಹೇಳಿದ್ರು. ಯಾಕಂದ್ರೆ ಅದಕ್ಕೆ ಹೇಳಿದ್ರು, ನನ್ಗೆ ಒಂದು ಆಸೆ ಇದೆ, ದಯವಿಟ್ಟು ನಿವೇರಿಸಿ. ನನ್ನ ನೆನ್ಪಿಗೆ ಹಂಗೆ ಮಾಡಿ ನೀವು ಇದ್ರ ಮಾಡಿ ಅಂತಂದ್ರು. ಅದರ ಅಂದ ಕರ್ತನಲ್ಲಿ ಪ್ರೀತಿ ಅಂದ್ರೆ ಸರಸ್ವರುಗಳೇ, ಇಸ್ರೇಲ್ ಜನಗಳು ಅಂದ್ರೆ ಪಸ್ಕನ ವರ್ಷಕ್ಕೆ ಎಷ್ಟು ಸತಿ ಮಾಡೋರಪ್ಪ? ಏನು ವರ್ಷಕ್ಕೆ 3 times ಮಾಡೋರ? ವರ್ಷಕ್ಕೆ ಒಂದೇ ಸತಿ, ಒಂದೇ ಸತಿ. ನೇಮಿಸಿದಂತ ದಿನದಲ್ಲಿ ಅದೇ ಒಂದು ಟೈಮ್ ಅಲ್ಲಿ ಕರೆಕ್ಟ್ ಆಗಿ ಮಾಡ್ಬೇಕು ಮಾಡ್ಬೇಕು ಅಂದ್ರೆ ಅದ್ ನೋಡ್ಬೇಕ್ರೆ ಇಸ್ರೇಲ್ ಜನಗೆ ವರ್ಷದ ಆರಂಭ ಯಾವಾಗ? ಯಾರಿಗೂ ಗೊತ್ತಾ ಇಸ್ರೇಲ್ ಜನಗಳಿಗೆ ವರ್ಷದ ಆರಂಭ ಯಾವಾಗಿಂದ ಶುರು ಆಗ್ತಾ ಇತ್ತು? ಏಪ್ರಿಲ್. ಇವಾಗ ನೋಡಿ ನಮ್ಗೆ ವರ್ಷದ ಆರಂಭ ಇದೆ. ಯಾವಾಗಿದೆ? ನಮ್ಗೆ ವರ್ಷದ ಆರಂಭ ಅಂದ್ರೆ ನೋಡ್ರಿ ಇದೆ ನಮ್ಗೆ, ನಮ್ ಕ್ಯಾಲೆಂಡರ್ ಇದೆ ಗೊತ್ತಾ? ವಿಚ್ ಇಸ್ ದ ಫಸ್ಟ್ ಮಂತ್ ಆಫ್ ದ ಇಯರ್.
ಜನವರಿ ಜನವರಿ ಅದರ ಇದೇನಂತ ನಮ್ಮ ಕ್ಯಾಲೆಂಡರ್ ಅಂತ ಮೊದಲೇ ದಿನ ಅದರ ಆರು ಯಹೂದ್ಯರಿಗೆ ಮೊದಲನೇ ದಿನ ಯಾವ್ದಂತ ಓದಿದ್ದೀನಿ ಮೊದಲನೇ ತಿಂಗಳು ಯಾವ್ದಂತ ಹೇಳ್ತೀನಿ ವಿಮೋಚನ ಕಂಡ 12:2 ವಿಮೋಚನ ಆ ರಾತ್ರಿ ನಾನು ಐಗುಪ್ತ ದೇಶದ ನಡುವೆ ಹಾದು ಹೋಗಿ ಮನುಷ್ಯರಲ್ಲಾಗಲಿ ಪಶುಗಳಲ್ಲಾಗಲಿ ಚೊಚ್ಚಲಾಗಿರುವುದನ್ನೆಲ್ಲ ಸಮರಿಸುವೆನು ವಿಮೋಚನ 12:2 ಈ ತಿಂಗಳು ನಿಮಗೆ ಅಧಿಮಾಸವಾಗಿರಬೇಕು ಇದು ನಿಮಗೆ ವರ್ಷದ ಮೊದಲನೇ ತಿಂಗಳಾಗಿರುವುದು ಇದೇ ನಿಮಗೆ ವರ್ಷದ ಏನಾಗಿರುತ್ತೆ ಮೊದಲನೇ ತಿಂಗಳು ಎಲ್ಲಾ ಒಂದು ಮಾಸಗಳಲ್ಲಿ ಇದೇ ಮೊದಲನೇ ಮಾಸ ಅಂತ ಏನ್ ಮಾಡ್ತಾರೆ ನಮ್ಗೆ ಅಲ್ಲಿ ಹೇಳ್ತಾರೆ ಅಲ್ಲ ನೋಡಿ ದಿಸ್ ಇಸ್ ಫಸ್ಟ್ ಏನ್ರಿ ಮಂತ್ ಆಫ್ ದ ಇಯರ್ ಅಂತ ಏನ್ ಮಾಡ್ತಾರೆ ನಮ್ಗೆ ಹೇಳ್ತಾರೆ ಇನ್ನೊಂದು ವಚನ ಓದಿ ವಿಮೋಚನೆ ಕಂಡ 13:4 ಯಾವ ತಿಂಗಳು ಇದು ವಿಮೋಚನ ಕಂಡ 13:4 ದಯವಿಟ್ಟು ಓದಿ ಈ ದಿನದಲ್ಲೇ ಹೊರಡುವವರಾಗಿದ್ದೀರಷ್ಟೇ ವೆರಿ ಗುಡ್ ಅದರ ಚೈತ್ರ ಮಾಸದ ಈ ದಿನದಲ್ಲಿ ಅಂದ್ರೆ ಇದ್ರೇ ದಿನಗಿರಂತ ಮೊದಲನೇ ಒಂದು ಮಾಸ ಯಾವ ಮಾಸ ಅಂದ್ರೆ ಚೈತ್ರ ಮಾಸ ಇವಾಗ ನೀವ್ ಹೇಳ್ರಿ ಚೈತ್ರ ಮಾಸ ಅಂದ್ರೆ ನಮ್ಮ ಇಂಗ್ಲಿಷ್ ಕ್ಯಾಲೆಂಡರ್ ಅಲ್ಲಿ ಯಾವ ತಿಂಗಳು ಇರ್ಬೋದು ಯಾವ ತಿಂಗಳು ಬರ್ತದೆ ಏಪ್ರಿಲ್ ಅದ್ ಇವತ್ತು ಏನ ಬಿಡಿದ್ರೆ ಲೋಕದಲ್ಲಿ ಇರಂತ ಕ್ಯಾಲೆಂಡರ್ ಫಸ್ಟ್ ಮಂತ್ ಯಾವ್ದಾದ್ರೆ ಜನವರಿ ಮತ್ತೆ ಈಗ ಹೆಂಗೆ ಏಪ್ರಿಲ್ ಇಂದ ಜನವರಿ ಗೊತ್ತಾಯ್ತು ಹೆಂಗೆ ಅಂತಂದ್ರೆ ಏನ್ರಿ ಯಹೂದ್ಯರೆಲ್ಲ ಏನ್ ಮಾಡ್ರು ಯೇಸು ಕೃಷ್ಣ ಶಿಲ್ವನ ಸಾಯಿಸಿದ ಮೇಲೆ ಇಡೀ ಎಲ್ಲಾ ಕಡೆ ನಮ್ಗೆ ಚದ್ರೋಗ್ಬಿಟ್ರು ರೋಮಲ್ಲೆಲ್ಲ ಯಾರು ಸಿಕ್ಕೊಂಡ್ಬಿಟ್ರೆ ಎಲ್ಲ ಯಹೂದ್ಯರುಗಳು ಸಿಕ್ಕಾಕೊಂಡ್ಬಿಟ್ರು ಯಹೂದ್ಯರು ಏನ್ ಬಿಟ್ರು ಇವ್ರು ದೇವ್ರನ್ನ ಬಿಡ್ತಾ ಇಲ್ಲ ನೋಡ್ತೀನಿ ಕರೆಕ್ಟಾಗಿ ವರ್ಷಕ್ಕೊಂದ್ಸರಿ ಪಾಸ್ ಓವರ್ ಎಲ್ಲ ಕರೆಕ್ಟ್ ಆಗಿ ಮಾಡೋರು ಇವರೆಲ್ಲ ಹಬ್ಬಗಳನ್ನ ಆಚರಣೆ ಮಾಡೋರು ಇಲ್ಲಿ ರೋಮನ್ಸ್ ತ ತುಂಬಾ ಕೇವಲ ಮಾಡೋದವರು ಅದಕ್ಕೆ ಏನಂದ್ರು ರೋಮನ್ಸ್ಗೆ ಯಹೂದ್ಯನ್ ಕಂಡ್ರೆ ಆಗ್ತಲ್ಲ ಕೋಪ ಬರೋದು ಆಮೇಲೆ ಏನ್ರಿ ಒಬ್ಬ ರಾಜ ಬಂದ ಅವನ ಹೆಸರು ಏನಂದ್ರೆ ಜನರಸಸ್ ಅಂತ ಅವ್ನ ರಾಜ ಅವನೇನ್ ಮಾಡ್ದ ಯಹೂದ್ಯರಿಗೆ ಎಷ್ಟು ಹೇಳಿದ್ರು ಅವ್ರ ಮಾತ ಕೇಳ್ತಾ ಇಲ್ಲ ಏ ನೀವೆಲ್ಲ ಬಿಟ್ಬಿಟ್ಟು ದೇವ್ರನ್ನ ಆರಾಧನೆ ಮಾಡ್ರಿ ನಮ್ ದೇವ್ರನ್ನ ಕೇಳಿದ್ರೆ ಇಲ್ಲ ಇಲ್ಲ ನಮ್ ದೇವ್ರನ್ನ ಬಿಟ್ರೆ ಬೇರೆ ದೇವ್ರನ್ನ ಆರಾಧನೆ ಮಾಡಂತ ಅವರು ಅದಕ್ಕೆ ಈ ಯಹೂದ್ಯರನ್ನೆಲ್ಲ ಗೇಲಿ ಮಾಡ್ಬೇಕು ಅಂದ್ಬಿಟ್ಟು ಈ ರಾಜ ಏನ್ ಮಾಡ್ದ ಅಂದ್ರೆ ವರ್ಷದ ಮೊದಲನೇ ತಿಂಗಳು ಏಪ್ರಿಲ್ ಇಂದ ಎತ್ಬಿಟ್ಟು ಸೀದಾ ಏನ್ ಮಾಡ್ದ ಜನವರಿಗೆ ತಂದ್ಬಿಟ್ಟ ಏನಕ್ಕೆ ಜನವರಿಗೆ ತಂದ್ಬಿಟ್ಟ ಅಂತಂದ್ರೆ ಅವನ ಹೆಸರು ಏನು ಜನರಸಸ್ ಅಂತ ಅದಕ್ಕೆ ಅವನ ಹೆಸರಿಗೆ ಸಾಧಕವಾಗಿ ಯಾವ್ದಿದೆ ಕ್ಯಾಲೆಂಡರ್ ಅಲ್ಲಿ ನೋಡ್ದ ಜನವರಿ ಏನಾಗಿದೆ ಇದೆ ಅಂತ ಮಾಡಿದ್ರು ಜನವರಿಗೆ ತಂದು ಕೊಂಡಿಸ್ಬಿಟ್ರು ಅದಕ್ಕೆ ಮಾಡಿದ್ರೆ ಹಿಂಗ್ ಮೇಲೆ ವರ್ಷದ ಆರಂಭ ಜನವರಿನೇ ಎಲ್ಲರೂ ಜನವರಿನೇ ಕೊಂಡಾಡಬೇಕು ಅಂತ ಶುರು ಮಾಡ್ದ ಆದ್ರೂ ಕೂಡ ಯಹೂದ್ಯರು ಕೇಳಲಿಲ್ಲ ನೀನ್ಪ ನೀನ್ ಮಾಡ್ಕೊಳಪ್ಪ ನಮ್ಗದ್ಗೂ ಸಂಬಂಧ ಇಲ್ಲ ನೀನ್ ಇಷ್ಟ ನೀನ್ ಬೇಕಾರ ಮಾಡ್ಕೊ ನಿಮ್ ಜನಗಳು ಮಾಡ್ಕೊಳ್ಳಿ ನಾವು ಮಾಡಲ್ಲ ನಾವು ಏಪ್ರಿಲ್ಲೇ ನಮ್ಮ ಎಲ್ಲಾ ಮಾಸಗಳು ಇದೆ ಆದಿ ಮಾಸ ಚೈತ್ರ ಮಾಸ ನಮ್ಮ ಮಾಡೋದು ಬೈಬಲ್ ಹೇಳ್ಬಿಟ್ಟಿದ್ರು ಇವರೇ ಮಾಡೋದು ಅದ್ ಬಿಟ್ಟು ಕೇಳ್ತಾ ಇಲ್ಲ ಅದಕ್ಕೆ ಏನ್ ಮಾಡ್ದ ರಾಜ ಇಷ್ಟೆಲ್ಲ ನಾನ್ ರಾಜ ಹೇಳಿದ್ರು ನನ್ ಮಾತು ಕೇಳಲ್ಲ ಅಂತ ಏನ್ ಮಾಡ್ದ ಅವ್ನ ಗೇಲಿ ಮಾಡ್ಬೇಕು ಅಂದ್ಬಿಟ್ಟು ಏಪ್ರಿಲ್ 1st ಏಪ್ರಿಲ್ ಫೂಲ್ ಅಂತ ಹೆಸರಿಟ್ಬಿಟ್ಟ ಅದಕ್ಕೆ ಏಪ್ರಿಲ್ ಫೂಲ್ ಅಂತ ಬಂದಿದ್ದೆ ಏಪ್ರಿಲ್ ಫೂಲ್ಸ್ ಅಂದ್ರೆ ಏನೋ ಹೇಳಿದೆ ಅಂದ್ರೆ ಏಪ್ರಿಲ್ ಅಲ್ಲಿ ಎಲ್ಲ ಮಕ್ಳುಗಳು ಇವಾಗೆಲ್ಲ ಬಿಟ್ಬಿಟ್ರು ಬಿಡಿ ಒಂದ್ ಕಾಲ ಇರೋದು ಏಪ್ರಿಲ್ ಫೂಲ್ ಮಾಡೋ ನೋಡಿದ್ರಿ ಅದಕ್ಕೆ ಯಹೂದ್ಯರನ್ನ ಗೇಲಿ ಮಾಡಕ್ಕೆ ಏನ್ ಮಾಡ ರಾಜ ಏಪ್ರಿಲ್ ಇವರೆಲ್ಲ ಆರಂಭ ಮಾಡ್ತಾರೆ ಫೂಲ್ಸ್ ಏಪ್ರಿಲ್ ಫೂಲ್ಸ್ ಅಂತ ಮಾಡ್ದ ಹೀಗೆ ಬಂದಿದ್ದು ಏಪ್ರಿಲ್ ಫೂಲ್ ಹೀಗೆ ಬಂದಿದ್ದು ಜನವರಿ ಅಂತ ಬಿಟ್ಟು ಬೈಬಲ್ ಹೇಳಿತ್ತು ಜನವರಿ ಎಲ್ಲೂ ಇಲ್ಲ ಇವತ್ತು ಕೂಡ ಲೋಕ ನೋಡ್ಬೇಕ್ರೆ ಫೈನಾನ್ಶಿಯಲ್ ಇಯರ್ ಅಕೌಂಟಿಂಗ್ ಎಲ್ಲರ ಆರಂಭ ಆಗಿದ್ ಯಾವಾಗಿಂದ ಏಪ್ರಿಲ್ March 31st ಇವತ್ತು ಕೂಡ ನೋಡ್ರಿ ಹಿಂದಿಕ್ರೆ ಬೈಬಲ್ ಹೇಳೋದು ಅದಕ್ಕೆ ಬೈಬಲ್ ಇರೋದೆಲ್ಲ ಲೋಕದಲ್ಲಿ ಇಂಪ್ಲಿಮೆಂಟ್ ಮಾಡೋರೆ ಅರ್ಥ ಆಯ್ತಾ ಅದಕ್ಕೆ ನೋಡ್ಬೇಕ್ರೆ ಕರ್ತನಲ್ಲಿ ಪ್ರೀತಿ ಅಂತ ಸರಿ ಇದು ಬೈಬಲ್ ಸೂಪರ್ ಪ್ರೂಫ್ ಇದೆ ಏನಾದ್ರು ವಿಮೋಚನೆ ಕಂಡ 12th ಎಲ್ಲಾ ತಿಂಗಳಲ್ಲಿ ಆದಿ ಮಾಸ ಯಾವ್ದು ಇದೇ ಮಾಸ ವಿಮೋಚನ ಕಂಡ 12th ದಯವಿಟ್ಟು ಮನೇಲಿ ಓದಿ ಪಸ್ಕದ ಒಂದು ಕ್ರಮವನ್ನೇನ್ ಮಾಡ್ತಾರೆ ಅಲ್ಲಿ ಹೇಳ್ತಾರೆ ನೀವೇನ್ ಮಾಡ್ಬೇಕು ಏನ 10 ದಿನದಲ್ಲೇ ಮಾಡ್ಬೇಕು ಕುರಿಮರಿನ ಆಯ್ಕೆ ಮಾಡ್ಬೇಕು 14th ಮನೆ ಐಟೇನ್ ಮಾಡಕಂತ ನೀವು ಚೆನ್ನಾಗಿ ಸಾಕ್ಬೇಕು ಆಮೇಲೆ ಏನ್ ಮಾಡ್ಬೇಕು 14th ಸಂಜೆಯಲ್ಲಿ ಏನ್ ಮಾಡ್ಬೇಕು ಇವತ್ತ ಕಡಿಬೇಕು ಅಂತ ಹೇಳ್ತಾರೆ ಇದಕ್ಕೆ ಸರಿಯಾಗಿ ಯೇಸು ಕ್ರಿಸ್ತ ಯೆರೂಸಲೇಮ್ ಏನ್ ಮಾಡಿದ್ರು ಅವ್ರು ಬಂದ್ರು ಯಾವಾಗ ಬಂದ್ರು ಕರೆಕ್ಟ್ ಆಗಿ 14th ಏನ್ ಮಾಡ್ತಾರೆ ಯೇಸು ಕ್ರಿಸ್ತ ಯೆರೂಸಲೇಮ್ ಬರ್ತಾರೆ ಅದ್ರ ಬೇಕಾದ್ರೆ ವಚನ ಬರ್ಕೊಳ್ತೀನಿ ಕರೆಕ್ಟ್ ಆಗಿ ಏನ್ ಹಳೆ ಒಡಂಬಡಿಕೆಯಲ್ಲಿ ನಡೆದಿರಂತ ಎಲ್ಲಾ ಕಾರ್ಯಗಳ ಪ್ರಕಾರನೇ ಯೇಸು ಕ್ರಿಸ್ತನಾಗಿದ್ದಲ್ಲಿ ಅಲ್ಲಿ ಮಾಡಿದ್ದು ನಾವು ಬೈಬಲ್ ಬೇಸಿಕ್ ಕ್ಲಾಸ್ ಓದಿದ್ರಿ ಛಾಯೆ ಮತ್ತೆ ನಿಜ ಸ್ವರೂಪ ಕೇಳಿದಿರ್ತಾರೆ ಎಲ್ಲರೂ
ಆಮೇಲೆ ಐಶ್ವರ್ಯವಂತನ ಧರ್ಮೀಯ ಲಾಜರಸ್ ಛಾಯೆ ಮತ್ತೆ ಬೈಬಲ್ ಅಲ್ಲಿ ಎಲ್ಲಾ ಛಾಯೆಗಳು ಹಳೆ ಒಡಂಬಡಿಕೆಯಲ್ಲಿ ಬಂದಂತ ಎಲ್ಲಾ ಕಾರ್ಯಗಳು ಕ್ರಿಸ್ತ ನಡೆದಿದೆ ಎಂತಾರೆ. ಪಸ್ಕದ ಕುರಿ, ಪಸ್ಕದ ಕುರಿ ಏನ್ ಮಾಡ್ಬೇಕು, ಮನೆಗೆ ಯಾವಾಗ ತರ್ಬೇಕು, ಹತ್ತನೇ ದಿನ ತರ್ಬೇಕು, ಹದಿನಾಲ್ಕನೇ ದಿನಕ್ಕೆ ಸಾಕ್ಬೇಕು. ಯೇಸು ಕ್ರಿಸ್ತು ಯಹೂದ್ಯರ ನಡುವೆ ಜೆರೂಸಲಂಗೆ ಬಂದಿದ್ದೆ ಯಾವಾಗ ಅಂತಂದ್ರೆ ಕರೆಕ್ಟ್ ಆಗಿ ನೋಡ್ಬೇಕು ಅಂದ್ರೆ ಅಂದ್ರ ಯಾರ ಮನೆಗೆ ಬರ್ತಾರೆ ಏನ್ರಿ, ಮಾರ್ಥಾ ಮತ್ತೆ ಮರಿಯಾ ಕೆತ್ತ ಇದೆಯಾ ಬೆತ್ತನೆ ಮೂರು ದಿನ ಕ್ಲೀನ್ ಆಗಿ ಎಲ್ಲಿ ಬರ್ತಾರೆ, ಯೇಸು ಕ್ರಿಸ್ತು ಜೆರೂಸಲಂಗೆ ಬರ್ತಾರೆ. ಅವಾಗ ಯೇಸು ಕ್ರಿಸ್ತು ಏನ್ ಮಾಡ್ತಾರೆ, ಕತ್ತೆ ಮೇಲೆ ಏನ್ ಮಾಡ್ತಾರ ಅಂತ ಸ್ವಾಗತ ಮಾಡ್ತಾರೆ. ಇದಾಗಿದ್ದೆ ಯಾವತ್ತಂದ್ರೆ ಕರೆಕ್ಟ್ ಆಗಿ ಟೆಂತ್ ಡೇ ಅದರ ಆಮೇಲೆ ಆ ಕುರಿ ಏನ್ ಮಾಡ್ಬೇಕು ಇವಾಗ ನೀವು, ಅದ್ ಹೆಂಗಿರ್ಬೇಕು ಅಂತ ಹೇಳಿದ್ರೆ ಅದು ನಿಷ್ಕಳಂಕವಾಗಿರ್ಬೇಕು, ಶುದ್ಧವಾಗಿರ್ಬೇಕು, ಅದ್ರಲ್ಲಿ ಯಾವುದೇ ರೀತಿ ಲೋಪದೋಷಗಳಿರ್ಬಾರ್ದು. ಮೊದಲನೇ ವರ್ಷದ ಗಂಡಾಗಿರ್ಬೇಕು ಅಂತ ಹೇಳ್ತಾರೆ ಅಲ್ವರ. ನೋಡಿ ಇದ್ದೀನಿ ವಿಮೋಚನ ಕಂಡ 12:4 ಓದಿ, ಇವಾಗ ವಿಮೋಚನ ಕಂಡ 12:4 12:3 ಓದ್ಕೊ ಬನ್ನಿ, 12:3 ಓದ್ಕೊ ಬನ್ನಿ ವಿಮೋಚನ ಕಂಡ 12:3. ಇದರ ವಿಷಯದಲ್ಲಿ ನೀವು ಇಸ್ರಾಯೇಲರ ಸಮೂಹಕ್ಕೆಲ್ಲ ಅಪ್ಪಣೆ ಮಾಡಬೇಕಾದದ್ದೇನೆಂದರೆ ಈ ತಿಂಗಳಿನ 10ನೇ ದಿನದಲ್ಲಿ ನಿಮ್ಮ ನಿಮ್ಮ ಗೋತ್ರಗಳ ಪ್ರತಿಯೊಂದು ಮನೆಯವರು ಒಂದೊಂದು ಕುರಿ ಮರಿಯನ್ನಾಗಲಿ ಆಡು ಮರಿಯನ್ನಾಗಲಿ ತೆಗೆದುಕೊಳ್ಳಬೇಕು. ಆಮೇಲೆ 6ನೇ ವಚನ ಅಷ್ಟೇ, ಅದನ್ನು ತೆಗೆದುಕೊಳ್ಳ ಆಡು ಮರಿಗಳ ಆಡುಗಳಿಂದಾಗಲಿ ಅದನ್ನು ತೆಗೆದುಕೊಳ್ಳಬಹುದು. ಈ ತಿಂಗಳಿನ 14ನೇ ದಿನದವರೆಗೆ ಅವುಗಳನ್ನು ಇಟ್ಟುಕೊಂಡು ಆ ದಿನದ ಸಂಜೆ ವೇಳೆಯಲ್ಲಿ ಇಸ್ರಾಯೇಲರ ಸಮೂಹದವರೆಲ್ಲರೂ ತಮ್ಮ ತಮ್ಮ ಕೂಟಗಳಲ್ಲಿ ಒಯ್ಯಬೇಕು. ಯಾವಾಗ ಶೀತ ಸಹಿಸ್ಬೇಕು, ಬೆಳಿಗ್ಗೆ ಹೊತ್ತಾ ಸಂಜೆ? ಅದಕ್ಕೆ ಯೇಸು ಕ್ರಿಸ್ತ ಪಸ್ಕಾನ ಮಾಡಿದ್ ಯಾವಾಗ ಅಲ್ಲ, ಅದಿಂಗಿರ್ಬೇಕಂತೆ. ಮೊದಲನೇ ವರ್ಷದ ಗಂಡಾಗಿರ್ಬೇಕು, ಯಾವ್ದೇ ರೀತಿ ದೋಷ ಇರ್ಬಾರ್ದು ಅಂತ. ಅಂದ್ರೆ ಯೇಸು ಕ್ರಿಸ್ತ ಸಿಕ್ಕಿದ್ರೆ ಪರಿಶುದ್ಧನು, ಅದರ ನಿಷ್ಕಳಂಕನು, ಅದರ ಏನ್ರಿ ಹೆಂಗಿದ್ರಂತ ಯೇಸು ಕ್ರಿಸ್ತ, ಅವನಲ್ಲಿ ಏನೋ ಕುಂದು ಕೊರತೆ ಇಲ್ಲ, ಹೆಂಗಿದಂತೆ ಪರಿಶುದ್ಧನಾಗಿರಂತ ನಮ್ಮ ಯೇಸು ಪ್ರಭು ಏನ್ರಿ ನಮಗಾಗಿ ಏನ್ ಮಾಡುತ್ತ ನಮ್ಮ ಪ್ರಾಯಶ್ಚಿತ್ತ ಯಜ್ಞವಾಗಿ ಇವಾಗ ಕೊಟ್ರು ಕರೆಕ್ಟಾ. ಫೆಬ್ರವರಿ 7:26 ಬರ್ತಾರೆ ಮನೇಲಿ ಓದ್ಕೊಳ್ಳಿ. ಅದರ ಮಾಡಿದ್ಮೇಲೆ ಏನ್ ಮಾಡ್ಬೇಕು, ಆ ರಕ್ತ ಅಂತೋಣ ಎಲ್ಲಿಗೆ ಹಾಕ್ಬೇಕಂತೆ, ಮನೆ ಏನ್ ಮಾಡ್ಬೇಕಂತ ಇವಾಗ ಏನ್ ಹಾಕ್ಬೇಕ್ರಿ ಮನೆಯ ಓದಿದ್ದೀನಿ ಏನ್ರಿ 2 ಕಂಬಗಳಿಗೆ ಹಾಕ್ಬೇಕಂತೆ ಮನೆ ಮುಚ್ಚಬೇಕಂತೆ. ವಿಮೋಚನೆ ಕಂಡ 12:7 ಕೂಟಗಳು ಅವರು ಅವುಗಳ ರಕ್ತದಲ್ಲಿ ಸ್ವಲ್ಪ ತೆಗೆದು ತಾವು ಆ ಭೋಜನವನ್ನು ಮಾಡುವ ಮನೆ ಬಾಗಿಲನ್ನ 2 ನಿಲುವು ಕಂಬಗಳಿಗೂ ಮೇಲಿನ ಪಟ್ಟಿಗೂ ಹಚ್ಚಬೇಕು. ಪಟ್ಟಿಗಳಿಗೆ ಅದನ್ನ ಹಚ್ಚಬೇಕು. ಇದರ ಹಚ್ಚಿರ್ಬೇಕಾದ್ರೆ ಐಗುಪ್ತ ದೇಶದಲ್ಲಿ ಆ ರಾತ್ರಿಯಲ್ಲಿ ಆ ಸಂಹಾರ ದೂತ ಹೋಗ್ಬೇಕಾರೆ ಹಾದು ಹೋಗ್ಬಿಡ್ತಾನೆ. ಏನಪ್ಪ ಅಂತ ಅಂದ್ರೆ ಯೇಸು ಕ್ರಿಸ್ತರ ಪಸ್ಕರ ಒಂದು ಕುರಿಯ ರಕ್ತವನ್ನು ನಾವೇನ್ ಮಾಡ್ಬೇಕು, ನಮ್ಮ ಮನೆಯ ಯಾವ್ದು ಮನೆ ದೇವರ ಮನೆಗೆ ಒಂದ್ ಬಾಗಿಲಿದೆ, ಅದನ್ನ ಹೇಳ್ತಾರೆ. ಈಗೋ ಬಾಗಿಲು ಬರೀ ನಿಂತ ಏನ್ ಮಾಡ್ತಾ ಇದೀನಿ, ತರ್ತಾ ಇದೀನಿ. ಯಾವ್ದು ಬಾಗಿಲು, ಹೃದಯ ಅಂತ ಬಾಗಿಲ ಹತ್ರ ಬಂದ್ ತರ್ತಾ ಇದೀನಿ. ಯಾರು ಕರೀತಾರೋ ಜೊತೆಗೆ ಮಾಡ್ತೀವಿ ಬಂದು ಯೋಜನೆ ಮಾಡ್ತಾರೆ. ಹೃದಯದ ಮೇಲೆ ಯೇಸು ಕ್ರಿಸ್ತನ ಒಂದು ರಕ್ತ ವಿಶ್ವಾಸ ನಂಬಿಕೆ ಮಾಡ್ತಾವ. ಇವಾಗ ಪ್ರೋಕ್ಷಿಟ್ಕೊಂಡ್ಬೇಕಾದ್ರ ನಂಬಿಕೆ ಇರೋ ತನಕ ನಮ್ಗೆ ಯಾವ್ದು ರೀತಿ ಕೇಳಬೇಕೇನಿಲ್ಲ, ಸಾಧ್ಯ ಇಲ್ಲ. ಮರಣದ ಒಂದು ದೂತ, ಎರಡನೇ ಮರಣದ ದೂತ ಏನ್ ಮಾಡ್ತಾರೆ ನಮ್ಮನ್ನ ಆದ್ರು ಹೋಗ್ತಾನೆ. ಅಂದ್ರ ಅನ್ನ ಕರ್ತನಿ ಪ್ರೀತಿ ಅಂತ ಸೋದರ ಸೋದರಿಗಳೇ ಏನ್ರಿ, ಈ ಒಂದು ಈ ಒಂದು ಮರಣದ ಭಯ ಯಾರಿಗಿತ್ತು ಅವಾಗ, ಯಹೂದ್ಯ ನಡುವೆ ಯಾರಿಗಿದ್ದು, ಎಲ್ಲಾ ಜನಗಳಿಗಿಲ್ಲ, ಚೊಚ್ಚಲ ಮಕ್ಳಿಗೆ ಮಾತ್ರ ಕರೆಕ್ಟ. ಯಾರಿಗಿತ್ತು ಭಯ, ಆ ಸಂಹಾರ ದೂತ ಹೋಗ್ಬೇಕಾದ್ರೆ ಬರೀ ಚೊಚ್ಚಲ ಮಕ್ಳ ಮೇಲೆ ಮಾತ್ರ ಮರಣದ ಭಯ ಇತ್ತು. ಅದರ ಅನ್ನ ಕರ್ತನಿ ಪ್ರೀತಿ ಅಂತ ಸೋದರ ಸೋದರಿಗಳೇ ಇವಾಗ ಚೊಚ್ಚಲ ಮಕ್ಳು ಯಾರದ, ಇವಾಗ ಯಾರಪ್ಪ ಅದು ಓದಣ ಅಂತೀವಿ. ವಿಮೋಚನೆ ಕಂಡ 12:12 ಒಂದಿಷ್ಟು, ವಿಮೋಚನೆ ಕಂಡ 12:12 ಆ ರಾತ್ರಿ ನಾನು ಐಗುಪ್ತ ದೇಶದ ನಡುವೆ ಹಾದು ಹೋಗಿ ಮನುಷ್ಯರಲ್ಲಾಗಲಿ ಪಶುಗಳಲ್ಲಾಗಲಿ ಚೊಚ್ಚಲಾಗಿರುವುದನ್ನೆಲ್ಲ ಸಂಹರಿಸುವೆನು. ಚೊಚ್ಚಲಾಗಿರೋದನ್ನೆಲ್ಲ ಏನ್ ಮಾಡ್ತೀನಿ ನಾನು ಸಂಹರಿಸ. ಈ ಚೊಚ್ಚಲ ಮಕ್ಳಂದ ಯಾರು ಓದಿ, ಹೀಬ್ರೂಸ್ 12:23 ಬರೆಸಿಕೊಂಡಿರುವ ಚೊಚ್ಚಲ ಮಕ್ಕಳ ಸಭೆಗೂ ಎಲ್ಲರಿಗೆ ನ್ಯಾಯಾಧಿಪತಿಯಾಗಿರುವ ದೇವರ ಬಳಿಗೂ ಸಿದ್ಧಿಗೆ ಬಂದಿರುವ ನೀತಿವಂತರ ಆತ್ಮಗಳ ಬಳಿಗೂ ಹೊಸ ಒಡಂಬಡಿಕೆಗೆ ಮಧ್ಯಸ್ಥನಾಗಿರುವ ಯೇಸುವಿನ ಬಳಿಗೂ ಏಬೇಲನ ರಕ್ತಕ್ಕಿಂತ ಹಿತಕರವಾಗಿ
ಓಕೆ ಸರ್ವೇ ಹೇಳ್ತಾರೆ ಏನ್ರಿ ಚೊಚ್ಚಿನ ಮಕ್ಳ ಸಭೆ ಸಭೆ ಸಭೆನೇನ್ರಿ ಚೊಚ್ಚಿನ ಮಕ್ಳು ಇವಾಗ ಎರಡನೇ ಮಾಡೋದ ಭಯ ಇರೋದು ಯಾರಿಗೆ ಅಂದ್ರೆ ಲೋಕದವ್ರಿಗೆಲ್ಲ ಮಾಡೋದು ಭಯ ಇರೋದು ಅದಕ್ಕೆ ನಾವೇನ್ ಮಾಡ್ಬೇಕು ಇಸ್ರೇಲ್ಗೆ ಅಂದ್ರು ಆ ರಾತ್ರಿಯಲ್ಲಿ ಆ ಕುರಿನ ಕಡ್ದಿದ್ಮೇಲೆ ರಕ್ತ ನಾಕಿ ಸುಮ್ಮನೆ ಇರೋದಲ್ಲ ರಾತ್ರಿ ಕೂತ್ಕೊಂಡೆ ಮೇಲೆ ಭೋಜನನ ತಿನ್ಬೇಕು ಹೆಂಗ್ ತಿನ್ಬೇಕು ಆ ಒಂದು ಮಾಂಸವನ್ನು ಏನ್ರಿ ಬೆಂಕಿಯಲ್ಲಿ ಸುಟ್ಟು ಏನ್ ಮಾಡ್ಬೇಕಂತೆ ತಿನ್ಬೇಕು ಅಂತಂದ್ರು ಹಂಗಾರೆ ಏನ್ ಮಾಡ್ಬೇಕು ನಾವು ಅದನ್ನ ತಿನ್ಬೇಕಾದ್ರೆ ಹೆಂಗ್ ತಿನ್ಬೇಕು ಕಹಿಯಾದ ಸೊಪ್ಪಿನ ಜೊತೆಗೆ ತಿನ್ನಿ ಅಂತ ಹೇಳ್ತಾರೆ ಓದಿಂತೀನಿ ಇಲ್ಲಿ ವಿಮೋಚನ ಕಂಡ 12:8 ಆ ರಾತ್ರಿಯಲ್ಲಿಯೇ ಆ ಮಾಂಸವನ್ನು ಭೋಜನ ಮಾಡಬೇಕು ಅದನ್ನು ಬೆಂಕಿಯಲ್ಲಿ ಸುಟ್ಟು ಹುಳಿ ಇಲ್ಲದ ರೊಟ್ಟಿಗಳ ಮತ್ತು ಕಹಿಯಾದ ಪಲ್ಯಗಳ ಸಂಗಡ ಊಟ ಮಾಡಬೇಕು ರಾತ್ರಿಯಲ್ಲಿ ತಿನ್ಬೇಕಂತೆ ಬೆಳಿಗ್ಗೆ ಹೊತ್ತಲ್ಲ ಏನ್ ಜೊತೆಗೆ ಕಹಿಯಾದ ಪಲ್ಯಗಳ ಜೊತೆಗೆ ಮಾಡಕ ನೀವು ರೊಟ್ಟಿ ಜೊತೆಗೆ ಮಾಡಕಂತ ಅದನ್ನ ತಿನ್ಬೇಕು ಹುಳಿ ಇಲ್ಲದ ರೊಟ್ಟಿ ಅಂತ ಹೇಳ್ತಾರೆ ಅಂದ್ರೆ ಅದನ್ನ ಕರ್ತಲ್ಲಿ ಪ್ರೀತಿಯಲ್ಲಿ ಏನ್ ಗೊತ್ತಂತ ಏನ್ರಿ ನಾವು ಈ ಒಂದು ವಿಶ್ವಾಸ ನಂಬಿಕೆಯಲ್ಲಿ ಮಾತ್ರ ಅಲ್ಲ ವಾಕ್ಯನ ಏನ್ ಮಾಡ್ಬೇಕು ನಾವು ತಿನ್ಬೇಕು ಬರೀ ರೊಟ್ಟಿ ತರ ಇರೋಂತ ವಾಕ್ಯ ಲೈಟ್ ಆಗಿರೋಂತ ಒಂದು ಫುಡ್ ತಿಂದ್ರೆ ಆಯ್ತಾರ ಅಂದ್ರೆ ಇಲ್ಲ ಮಾಂಸ ತಿನ್ಬೇಕು ಸ್ಟ್ರಾಂಗ್ ಸ್ಪಿರಿಚುವಲ್ ಆಗಿರೋ ಫುಡ್ ಗಟ್ಟಿ ಆಹಾರ ಬೈಲ ಹೆಂಗಿದೆ ತಿನ್ಬೇಕು ಇದುವರೆಗೂ ಏನಾಗಿದೆ ಗಟ್ಟಿ ಆಹಾರ ತಿಳಿದಿರಾ ಏನ್ ತಿಳಿದಿರಾ ಈಡ್ ಬಲಿ ಬೈಬಲ್ ಸತ್ಯವೇದ ಓದೋದು ಹೇಗೆ ಮೂರು ಲೋಕಗಳು ಮೂರು ಮಾರ್ಗಗಳು ದಾನ್ಯ ಎರಡನೇ ಅಧ್ಯಾಯ ಏಳನೇ ಅಧ್ಯಾಯ ಅಂದ್ರ ನೋಡ್ಬೇಕ್ರೆ ಮುಂದೆ ಬರುವಂತ ಯುಗದಲ್ಲಿ ಆಗುವಂತ ಸಾಮ್ರಾಜ್ಯ ನರ್ಕ ಅಂದ್ರೆ ಏನು ಆತ್ಮ ಅಂದ್ರೆ ಏನು ಅಂದ್ರೆ ಎಂತ ಒಂದು ಗಟ್ಟಿಯಾದ ಆಹಾರಗಳು ನೀವೇನ್ ಮಾಡ್ತಾ ಇದೀರಾ ತಿಂತಾ ಇದೀರಾ ಇದ ತಿನ್ಬೇಕಾದ್ರೆ ಜೊತೆಗೆ ಅಂತಂದ್ರು ಕಹಿಯಾದ ಎರಡು ಸೊಪ್ಪನ ನೀವ್ ತಿನ್ಬೇಕು ಏನ್ ಕಹಿಯಾದ ಸೊಪ್ಪುಗಳು ಕಹಿಯಾದ ಸೊಪ್ಪು ತಿಂದಷ್ಟು ಏನಾಗ್ತದೆ ನಮ್ಮಿಂದ ಮಾಂಸ ತಿನ್ಬೇಕು ಅಂದ್ರೆ ಅಪಿಟೈಟ್ ಜಾಸ್ತಿ ಆಗ್ತದೆ ನೋಡಿ ಇವಾಗ ಚಿಕನ್ ಇಕ್ಕಿ ತಿನ್ಬೇಕು ಏನ್ ಮಾಡ್ತಾರೆ ಜೊತೆಗೆ ಈರುಳ್ಳಿ ಅದು ಇದು ಕೊಟ್ಟರು ಗೊತ್ತಾ ಏನಕ್ಕೆ ಏನಕ್ಕೆ ಅಂದ್ರೆ ತಿಂದಷ್ಟು ಇನ್ನ ಮೈನ ಮಾಂಸ ತಿನ್ಬೇಕು ಅಂತ ಆಸೆ ಜಾಸ್ತಿ ಆಯ್ತಾರ ನಮ್ಗೆ ಜೀವನದಲ್ಲಿ ಕೊಡಂತ ಕಹಿಯಾದ ಅನುಭವಗಳ ಮುಖಾಂತರ ಕ್ರಿಸ್ತನ್ ಏನಾಗ್ತಾರೆ ಇನ್ನ ಹತ್ರ ಬರಕ್ ಏನಾಗ್ತಾರೆ ತುಂಬಾ ಸಹಾಯ ಆಗ್ತಾರೆ ಇದಕ್ಕೆ ದೇವ್ರು ನಮ್ಗೆ ಏನ್ ಮಾಡೋದು ಕಹಿಯಾದ ಅನುಭವಗಳನ್ನ ನಮ್ಮ ಜೀವಿತ ಮಾಡ ದೇವ್ರು ನಿಮ್ಗೆ ಅನುಮತಿ ಕೊಡೋದ್ರ ಕಹಿಯಾದ ಅನುಭವಗಳು ಇದ್ದಷ್ಟು ಕ್ರಿಸ್ತಂಗ್ ಏನಾಗ್ತೀವಿ ನಾವು ಹತ್ರವಾಗಿರ್ತೀವಿ ಅದಕ್ಕೆ ನಾವ್ ಅದನ್ನ ಹೆಂಗ್ ತಿನ್ಬೇಕು ಅಂತ ಹೇಳ್ತಾರೆ ಓದಿ ಕಂಡ 12:11 ಆ ಭೋಜನವನ್ನು ಮಾಡಬೇಕಾದ ಕ್ರಮ ಹೇಗೆಂದರೆ ನೀವು ನಡುವನ್ನು ಕಟ್ಟಿ ಕೆರವನ್ನು ಮೆಟ್ಟಿಕೊಂಡು ಕೋಲು ಹಿಡಿದು ತ್ವರೆಯಾಗಿ ಮಾಡಬೇಕು ಇದು ಯಹೋವನಿಗೆ ಆಚರಿಸತಕ್ಕ ಪಸ್ಕ ಹಬ್ಬವು ಯಾಕಂದ್ರೆ ಇದು ಆಚರಣೆ ಮಾಡಂತ ಪಸ್ಕ ಹಬ್ಬ ಹಬ್ಬ ಹೆಂಗಿರ್ಬೇಕಂತೆ ಹೆಂಗ್ ತಿನ್ಬೇಕಂತೆ ಏನ್ತಂದ್ರು ಟಿಪ್ ಟಾಪ್ ಡ್ರೆಸ್ ಆಗಿ ಅದರ ಶೂ ಹಾಕೊಂಡು ಕೈ ಕೋಲು ಇಟ್ಕೊಂಡು ಎಲ್ಲಾ ಡ್ರೆಸ್ ಎಲ್ಲ ಹಾಕೊಂಡು ರೆಡಿಯಾಗೆ ತಿನ್ಬೇಕಂತೆ ಅಲ್ವರ ಅಂದ್ರೆ ತಿನ್ಬೇಕ ಸಾಮಾನ್ಯ ರಿಲ್ಯಾಕ್ಸ್ ಇರ್ತೀನಪ್ಪ ಅರ್ಜೆಂಟ್ ಇಲ್ಲ ಅಂತ ನಮ್ ದೇವರಂಗೆಲ್ಲ ಫಾಸ್ಟ್ ಆಗಿ ತಿನ್ನುವಂತ ಅದರ ಏನಂದ್ರೆ ನಾವೆಲ್ಲ ಏನ್ ಮಾಡ್ತೀರಿ ಪರಲೋಕದ ಕಾಲಿಗೆ ಪ್ರಯಾಣ ಮಾಡ್ತಾ ಇದ್ರಿ ಈ ಬಿಟ್ಟು ಲೋಕನ ಬಿಟ್ಟು ಬಿಟ್ಟು ಹೋಗ್ಬೇಕಾದ್ರೆ ದೇವ್ರ ಮಕ್ಳು ಹೆಂಗಿರ್ಬೇಕಾದ್ರೆ ಫಾಸ್ಟ್ ಆಗಿ ಏನ್ ಮಾಡ್ಬೇಕು ಎಷ್ಟು ಕೃತನ ಅಲ್ಲಿ ಅಸಿಮ್ಯುಲೇಟ್ ಮಾಡ್ಬೇಕು ಸಂಪೂರ್ಣವಾಗಿ ಏನ್ ಮಾಡ್ಬೇಕು ಅದನ್ನ ಅದ್ರ ಅರ್ಧಿ ಕುಡಿಯೋರಾಗಿರ್ಬೇಕು ಅದಕ್ಕೆ ಯೇಸು ಕ್ರಿಸ್ತ ಹೇಳಿದ್ರು ನನ್ನನ್ನ ನನ್ನ ದೇಹನ ತಿಂದ್ರೆ ಇದ್ರೆ ನನ್ನ ರಕ್ತನ ಕುಡಿದ್ರೆ ಇದ್ರೆ ನಿಮ್ಗೆ ನಿಚ್ಚೆ ಜೀವನೇ ಇಲ್ಲ ಯೇಸು ಕ್ರಿಸ್ತ ಮುಖಾಂತರ ನೀತಿವಂತಿಕೆ ಹೊಂದಿದ್ಮೇಲೆ ಆತನ ಮಾರ್ಗದಲ್ಲಿ ಯೋಗ ನಡೆದಿಲ್ಲ ಅಂತಂದ್ರೆ ನಮ್ಗೇನಿಲ್ಲ ನಿತ್ಯ ಜೀವನ ಇಲ್ಲ ಅನ್ನ ಕರ್ತನೆ ಪ್ರೀತಿಯ ಸದಸ್ಯರುಗಳೇ ಇಸ್ರೇಲ್ ಪಸ್ಕ ಮಾಡಿದ್ದು ಏನ್ರಿ ವರ್ಷಕ್ ಒಂದೇ ಸತಿ ಅದೇ ತರ ನಾವು ಇದು ಮಾಡ್ಬೇಕಂದ್ರೆ ಯಾವಾಗಂದ್ರೆ ವರ್ಷಕ್ ಒಂದೇ ಸತಿ ಯಾಕಂದ್ರೆ ನಮ್ಗೆ ಯಜ್ಞದ ಕುರಿ ಆಗಿರತ್ತ ಪಸ್ಕ ನಮ್ಗಾಗಿ ಏನ್ ಮಾಡಿದಾರೆ ಕೊಟ್ಟಿದ್ರು ಅದಕ್ಕೆ ಈ ಪಸ್ಕವನ್ನು ಹುಳಿ ಇದ್ರೆ ರೊಟ್ಟಿ ತರ ನಾವೇ ಮಾಡೋಣ ಆಚರಣೆ ಮಾಡ ಅಂತ ಹೇಳಿದ್ರು ಇವಾಗ ಯೇಸು ಕ್ರಿಸ್ತ ಸತ್ತಿದ್ ಯಾವಾಗ ಫ್ರೈಡೆ ಅದರ ಪುನರ್ತನ ಆಗಿದ್ ಯಾವಾಗ ಅದರ ಅದಕ್ಕೆ ಏನ್ರಿ ಗುಡ್ ಫ್ರೈಡೆ ಅಂತ ಮಾಡಿದ್ರೆ ಕೇಳ್ತೀರಾ ಈ ಗುಡ್ ಫ್ರೈಡೆ ಹೆಂಗ್ ಬಂತು ಯೇಸು ಕ್ರಿಸ್ತ ಸತ್ತಿರೋ ಫ್ರೈಡೆ ಗುಡ್ ಹಬ್ಬ ಓಕೆ ಅಕ್ಸೆಪ್ಟ್ ಮಾಡ್ತೀನಿ ಇದು ಪ್ರತಿ ವರ್ಷ ಹೆಂಗ ಫ್ರೈಡೆ ಬರಕ್ ಸಾಧ್ಯ ಕ್ರಿಶ್ಚಿಯನ್ಸ್ ಏನ್ ಮಾಡ್ಬಿಟ್ರು ಅಂತಂದ್ರೆ ಏನ್ರಿ ಫ್ರೈಡೆ ಫಿಕ್ಸ್ ಮಾಡ್ಕೊಂಡ್ಬಿಟ್ರು ಅದರ ಆ ಡೇಟ್ ಅಥವಾ ಆ ಸಮಯ ಯೇಸು ಕ್ರಿಸ್ತ ಹೇಳಂತ ಕ್ರಮನ ಏನ್ ಮಾಡ್ಬಿಟ್ರು ಅವರು ಅದ್ ಬಿಟ್ಬಿಟ್ಟು ಅದ್ ಮಾಡ್ಬೇಕಾರೆ ಎಲ್ಲಾ ಕ್ರಿಶ್ಚಿಯನ್ಸ್ ಏನ್ ಮಾಡ್ತಾರೆ ಫ್ರೈಡೆ ಫ್ರೈಡೆ ಗುಡ್ ಫ್ರೈಡೆ ಗುಡ್ ಫ್ರೈಡೆ ಅಂತ ಮಾಡ್ತಾರೆ ಅದೇಗಪ್ಪ ಪ್ರತಿ ವರ್ಷ ಫ್ರೈಡೆ ಬರ್ತಾರೆ ಯೋಚನೆ ಮಾಡಿ ನೀವು ಬರ್ತಡೇ ಇದೆ ನೀವು ಇದ್ಬೇಕಾದ್ರೆ ಯಾವತ್ತೋ ದಿನ ಹುಟ್ಟಿರ್ತೀರ ಪ್ರತಿ ವರ್ಷ ಅದೇ ದಿನ ಬರ್ತದ ಲಾಸ್ಟ್ ಇಯರ್ ಥರ್ಸ್ಡೇ ಬಂದಿರ್ಬೋದು ಈ ವರ್ಷ ಫ್ರೈಡೆ ಬರ್ಬೋದು ನೆಕ್ಸ್ಟ್ ವರ್ಷ ಏನಾದ್ರು ಸಾಟರ್ಡೆ ಸಂಡೆ ಬರ್ಬೋದು ಯಾವ್ದಾರ ಬರ್ಬೋದು ಹೆಂಗೆ ಪ್ರತಿ ವರ್ಷ ಮಾತ್ರ ಯೇಸು ಕ್ರಿಸ್ತ ಮಾತ್ರ ಸ್ಪೆಷಲ್ ಆಗಿ ಫ್ರೈಡೆ ಬಂದು ಕೂತ್ಕೊಂಡ್ಬಿಡ್ತಾರೆ ಯಾಕಂದ್ರೆ ಕುಂಡಿಸ್ತಾರೆ ಇವರು ಯಾಕಂದ್ರೆ ಸತ್ಯವಾದ ಇಲ್ವಲ್ಲ ಅದ್ರ ಅದಕ್ಕೆ ಜನಗಳನ್ನ ಇವಾಗ ಏನ್ ಮಾಡ್ಬೇಕು ಏನೋ ಒಂದು ಹಬ್ಬಗಳ ಆಚರಣೆ ಮಾಡ್ಬೇಕಲ್ಲ ಅದಕ್ಕೆ ಏನ್ ಮಾಡ್ತಂದ್ರೆ ಸತ್ಯವೇದ ಇಲ್ದಿರೋದನ್ನೆಲ್ಲ ತಂದೆ ಮಾಡೋದಿಲ್ಲ ಇಲ್ಲಿ ಹಾಕೋದಕ್ಕೆ ಅಂದ್ರೆ ಅದಕ್ಕೆ ನಾವು ಮಹಾಪರಿಶುದ್ಧ ಅಂತ ನಂಬಿಕೆ ಕ್ಲಾಸ್ ಓದೋದಿಲ್ಲ ಏನಾಯ್ತು ಏನಂತಾರೆ ಶಾಸ್ತ್ರಕಾಲ ಬಿತ್ತನೆ ಮಾಡಿದ್ರು ಗಿಡವಾಗಿರೋದು ಮರವಾಗ್ಬಿಡ್ತು ಆಕಾಶ ಪಕ್ಷಿಗಳೆಲ್ಲ ಬಂದು ಕೂತ್ಕೊಂಡ್ಬಿಡ್ತು ಅಂತ ಹೇಳ್ತಾರೆ ಎಲ್ಲ ಡಾಕ್ಟ್ರಿನ್ಸ್ಗಳು ಫಾಲ್ಸ್ ಡಾಕ್ಟ್ರಿನ್ಸ್ ಎಲ್ಲಿ ಬಂದು ಕೂತೈತಿ ಇವತ್ತು ಸಭೆ ಅನ್ನ ಕರ್ತಲ್ಲಿ ಪ್ರಿಯ ಅಂತ ಸೋದರ ಸೋದರಿಗಳೇ ಅಂದ್ರೆ
ಇದೆಲ್ಲ ಹೆಂಗ್ ಬಂತು ಇನ್ನ ಫರ್ದರ್ ಡೀಟೇಲ್ ಆಗಿ ಮುಂದೆ ಬರೋ ಕ್ಲಾಸಸ್ ಡೀಟೇಲ್ ಆಗಿ ಏನ್ ಮಾಡ್ತೀನಿ ನಾವು ನಾವ್ ಹೇಳ್ತೀರಿ. ಅದಕ್ಕೆ ಈ ಪಾಸ್ ಓವರ್ ಯಾವಾಗಪ್ಪ ಅಂತಂದ್ರೆ ನಿಸಾನ್ 14th ಚೈತ್ರ ಮಾಸ 14 ತಾರೀಕು ಯೇಸು ಕ್ರಿಸ್ತು ಈ ಒಂದು ಪ್ರಭು ರಾತ್ರಿ ಭೋಜನ ಮಾಡಿದ್ ಯಾವಾಗ ಅಂದ್ರೆ ಒಂದು ದಿನ 13 ತಾರೀಕು. ಅಂದ್ರೆ ಅದಕ್ಕೆ ನಾವ್ ಇನ್ನ ಮಾಡ್ಬೇಕಾದ್ರೆ ಯಾವಾಗ ವಾರಕ್ಕೊಂದ್ಸತಿನೂ ಅಲ್ಲ ತಿಂಗ್ಳಿಗೊಂದ್ಸತಿನೂ ಅಲ್ಲ ದಿನ ಅಲ್ಲ ವರ್ಷಕ್ಕೊಂದ್ಸತಿ. ಇದನ್ನೇ ಅಪೋಸ್ತಲ ಪೌಲ್ ಹೇಳೋದಲ್ಲಿ ಇವಾಗ ಓದಿ 1 ಕೊರಿಂಥ 11 ಇವಾಗ ನಮಗ್ ಕ್ಲಿಯರ್ ಆಗಿ ಅರ್ಥ ಆಗ್ತದೆ. 1 ಕೊರಿಂಥ 11:27-30 ಇರುವುದರಿಂದ ಯಾವಾದರೂ ಅಯೋಗ್ಯವಾಗಿ ಕರ್ತನ ರೊಟ್ಟಿಯನ್ನು ತಿಂದರೆ ಇಲ್ಲವೇ ಆತನ ಪಾತ್ರೆಯಲ್ಲಿ ಪಾನ ಮಾಡಿದರೆ ಆತನು ಕರ್ತನ ದೇಹಕ್ಕೂ ರಕ್ತಕ್ಕೂ ದ್ರೋಹ ಮಾಡಿದವನಾಗಿರುವನು. ಅದಕ್ಕೆ ಹೇಳೋದು ಇಷ್ಟೆಲ್ಲ ತಿಳಿದ ಮೇಲೆ ಕೂಡ ನೀವು ಅಯೋಗ್ಯವಾಗಿ ತಿಂದ್ರೆ ಏನ್ ಮಾಡ್ದಂಗಲ್ಲೇ ಕರ್ತನ ದೇಹಕ್ಕೂ ರಕ್ತಕ್ಕೂ ಏನ್ ಮಾಡ್ದಂಗೆ ಅಲ್ಲಿ ದ್ರೋಹ ಮಾಡ್ದಂತೆ ಆಗ್ತದೆ. ಆಮೇಲೆ ಪ್ರತಿ ಮನುಷ್ಯನು ತನ್ನನ್ನು ಪರೀಕ್ಷಿಸಿಕೊಂಡವನಾಗಿ ಆ ರೊಟ್ಟಿಯಲ್ಲಿ ತಕ್ಕೊಂಡು ತಿನ್ನಲಿ ಪಾತ್ರೆಯಲ್ಲಿ ಕುಡಿಯಲಿ. ದಯವಿಟ್ಟು ಅರ್ಥ ಮಾಡ್ಕೊಡಿ ನೀವು ಕೈ ಹಾಕಿ ಅಯೋಗ್ಯವಾಗಿ ಕೈ ಹಾಕ್ಬಿಡಿ ಗೊತ್ತಿಲ್ಲದ್ರೆ ಏನ್ ಮಾಡ್ಕೊಬಿಡಿ ಸರ ಕೈ ಹಾಕೊಡಿ ಅರ್ಥ ಏನ್ ತಿಳ್ಕೊಳ್ಳಿ ಯಾವಾಗ ಮಾಡ್ಬೇಕು ಕ್ರಮವಾಗಿ ಏನ್ ಮಾಡಿ ನೀವು ಮಾಡಿ ಅಂತ ಹೇಳ್ತಾರೆ. ಆಮೇಲೆ ಯಾಕೆಂದರೆ ಕರ್ತನ ದೇಹವೆಂದು ವಿವೇಚಿಸದೆ ತಿಂದು ಕುಡಿಯುವವನು ಹಾಗೆ ತಿಂದು ಕುಡಿಯುವುದರಿಂದ ನ್ಯಾಯ ತೀರ್ಪಿಗೊಳಗಾಗುವನು. ಏನ್ ಗುರಿ ಆಗ್ತದಂತೆ ನ್ಯಾಯ ತೀರ್ಪು ಗುರಿ ಆಗೋದು ಈ ಕಾರಣದಿಂದಲೇ ನಿಮ್ಮಲ್ಲಿ ಬಹುಮಂದಿ ಏನಾಗಿದ್ದಾರೆ ರೋಗಿಗಳು ಆಗಿದ್ದಾರೆ. ಗುರಿ ಚೆನ್ನಾಗಿ ಏನು ಇಲ್ಲ ರೀ ಎಲ್ಲ ಇದ್ದಾರಂತೆ ಎಲ್ಲ ಎಲ್ಲ ಡಲ್ ಆಗೋರ ಇನ್ನು ಅರ್ಧಕ್ಕಾದ್ರೂ ನಿದ್ದೆ ಮಾಡ್ತಾ ಇರ್ತಾರೆ. ಸ್ಪಿರಿಚುವಲ್ ಆಗಿ ಏನಿಲ್ಲ ಒಂದೊಳ್ಳೆ ಏನಕ್ಕೆ ಅಂದ್ರೆ ವಾಕ್ಯ ಏನ್ ಮಾಡ್ತಾರೆ ನನ್ನ ಕರ್ತಲ್ಲಿ ಪ್ರೀತಿಯಂತ ಸರಸ್ವತಿಗಳೇ ಇದನ್ನ ನಾ ಮಾಡ್ಬೇಕಾದ್ರೆ ಯಾವ ಪ್ರಕಾರ ಅಂದ್ರೆ ನಮ್ಮ ಯೇಸು ಕ್ರಿಸ್ತು ನಮ್ಮ ಗುರು ನಮ್ಮ ಸ್ವಾಮಿ ನಮ್ಗಾಗಿ ಪ್ರಾಣ ಕೊಟ್ಟಿರೋರು ಅವ್ರು ಮಾಡಿದ್ದು ವರ್ಷಕ್ಕೆ ಒಂದೇ ಸ್ಥಿತಿ ಅವ್ರು ನಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಏನ್ ಮಾಡಿ ನೀವು ವರ್ಷಕ್ಕೆ ಒಂದೇ ಸ್ಥಿತಿ ಮಾಡಿ ಅಂತ ಮಾಡ್ತಾರೆ. ಹಾಗಂದ್ರೆ ಇದನ್ನ ಕರೆಕ್ಟ್ ಆಗಿ ಮಾಡೋದು ಯಾವಾಗ ಅಂದ್ರೆ ವರ್ಷಕ್ಕೆ ಒಂದೇ ಸ್ಥಿತಿ ಬೆಳಿಗ್ಗೆ ಅಲ್ಲ ಸಂಜೆ ಹೊತ್ತು ಸೂರ್ಯ ಮುಳುಗಿದ್ಮೇಲೆ ಸಪ್ಪರ್ ಟೈಮ್ ಏನ್ ಮಾಡ್ತೇವೆ ಆ ಟೈಮಲ್ಲಿ ಏನ್ ಮಾಡ್ತಾವ ನಾವ್ ಮಾಡ್ಬೇಕು ಯಾಕಂದ್ರೆ ಯೇಸು ಕ್ರಿಸ್ತು ಮಾಡಿದ್ದೆ ಆ ಸಮಯದಲ್ಲಿ ಅಂದ್ರೆ ಅದರಿಂದ ಇದ್ರ ಬ್ರದರ್ ಏನ್ ಬೇಕಾದ್ರೆ ಹೇಳ್ಕೊಳ್ಳಿ ನಾವ್ ಹಂಗೆ ಮಾಡ್ತೀರಿ ತಿರ್ಗ ಹಂಗೆ ಮಾಡ್ತೀರಿ ಹಂಗೆ ಹೇಳ್ತೀನಿ ಅಂತಂದ್ರೆ ಏನು ಅಭ್ಯಂತರ ಇಲ್ಲ. ಆ ತರ ಮಾಡಿದ್ರೆ ಸತ್ಯವೇದಲ್ಲ ಅದಕ್ಕೆ ಏನ್ ಹೇಳ್ತಾರೆ ಓದ್ಬಿಡ ಅದು ಕೂಡ ಓದಿ 1 ಕೊರಿಂಥ 10:21 ನೀವು ಕರ್ತನ ಪಾತ್ರೆಯಲ್ಲಿಯೋ ದೇವರುಗಳ ಪಾತ್ರೆಯಲ್ಲಿಯೋ ಕುಡಿದಿರಲಾರಿರಿ. ನೀವು ಕರ್ತನ ಮೇಜಿನಲ್ಲಿಯೂ ದೇವರುಗಳ ಮೇಜಿನಲ್ಲಿಯೂ ಪಾಲುಗಾರರಾಗಿರಲಾರಿರಿ. ಎಂತ ಮೇಜಿದೆ ಕರ್ತನ ಮೇಜಿನ ನೆಕ್ಷನ್ ಇದೆ ಇನ್ನೊಂದು ಕರ್ತನ ಪಾತ್ರೆ ನೆಕ್ಷನ್ ಇದೆ ದೆವ್ವಗಳ ಪಾತ್ರ ಕರ್ತನಲ್ಲಿ ಪ್ರಿಯರೇ ಯೋಚನೆ ಮಾಡಿ ನೀವು ಯಾವ ಪಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದೀರಾ ನೀವು ಯಾವ ರೊಟ್ಟಿಯಲ್ಲಿ ಪಾಲ್ಗೊಳ್ತಾ ಇದ್ದೀರಾ ಯಾವ ಮೇಜ್ ಮೇಲೆ ಪಾಲ್ಗೊಳ್ತಾ ಇದ್ರ ಯೋಚನೆ ಮಾಡ್ತಾ ಇದ್ದೀರಾ ನಮ್ಗೆ ಗೊತ್ತಿಲ್ದ್ರ ನಾವ್ ಏನ್ ಮಾಡ್ತಾ ಇರ್ಬೋದು ದೆವ್ವಗಳ ಒಂದು ಪಾತ್ರೆಯಲ್ಲಿ ಪಾಲ್ಗೊಳ್ತಾ ಇರ್ಬೋದು ಅಂದ್ರ ಇನ್ಮೇಲೆ ತಿಳಿದು ಏನ್ ಮಾಡಕ್ ಹೋಗ್ಬಿಡೋದು ಏನ್ ಮಕ್ಳು ಅದಲ್ಲೇ ಮಾಡಿದ್ರೆ ನಾವ್ ಏನಾಗ್ತೀರಿ ಅಂದ್ರೆ ಕರ್ತನ ದೇಹಕ್ಕೂ ಆತನ ಪಾತ್ರ ನಾವೇನ್ ಮಾಡ್ದಂಗೆ ರಕ್ತ ಅಷ್ಟೀನ ರಕ್ತದಲ್ಲಿ ಕುಷ್ಠರೋಗಿಗಳು ವಾಸಿ ಆಗ್ಬಿಟ್ರಂತೆ ಅವ್ರ ಬಟ್ಟೆ ನಿಲ್ವಲ್ಗೆ ಮುಟ್ರೆ ಎಷ್ಟ ಖಾಲಿ ವಾಸಿ ಆಗೋದು ಅಂತ ದೇಹನ ಅಂತ ಅಮ್ಮನಂತ ರಕ್ತನ ನಾವು ಕೇವಲವಾಗಿ ಎಣಿಸಿದ್ರೆ ಇನ್ ಯಾವ ಕೋಪಕ್ಕೆ ನಾವು ಗುರಿ ಆಗ್ತೀರಿ ಯೋಚನೆ ಮಾಡಿ ಅದಕ್ಕೆ ಹೇಳ್ತಾರೆ ಇಬ್ಬರೇ 6ನೇ ಅಧ್ಯಾಯದಲ್ಲಿ ಇವೆಲ್ಲ ತಿಳಿದು ಏನ್ರಿ ಬೇಕೆಂದು ಪಾಪ ಮಾಡಿದ್ರೆ ನಾವ್ ಇನ್ ಯಾವ ಒಂದು ಅಂದ್ರೆ ಪಾಪಕ್ಕೆ ಪ್ರಾಯಶ್ಚಿತ ಇಲ್ಲ ಅದರ ಬಹಿರಂಗವಾಗಿ ಯೇಸು ಕ್ರಿಸ್ತನ ಏನ್ ಮಾಡ್ದಂಗೆ ಕಾಲಲ್ಲಿ ತುಳಿದಾಕಿ ಅದನ್ನ ತಿರ್ಗಾ ಏನ್ ಮಾಡ್ದಂಗೆ ಶಿಲ್ಬೆಗೆ ಹಾಕ್ತಂಗೆ ಕರ್ತನೆ ಪ್ರೀತಿಯನ್ನು ಸದಸ್ಯರಲ್ಲಿ ತಿರ್ಗಾ ನಾವು ಯೇಸು ಕ್ರಿಸ್ತನ ಶಿಲ್ಬೆಗೆ ಹಾಕಿದ್ರೆ ಅವ್ರ ಬಲಿಗೆ ಅವಮಾನ ಏನ್ ಮಾಡ್ದಂಗೆ ತಂದಂಗೆ ಅಂದ್ರೆ ನೋಡ್ಬೇಕು ಕರ್ತನ ಒಂದು ಮೇಜಿನ ಬಿಟ್ಟು ಏನ್ರಿ ದೆವ್ವದ ಮೇಜ್ ಮೇಲೆ ನಾವ್ ಏನ್ ಮಾಡ್ದಂಗೆ ಕೈ ಹಾಕ್ತಂತೆ ಅಂದ್ರೆ ಅದನ್ನ ಕರ್ತನೆ ಪ್ರೀತಿಯಂತ ಸದಸ್ಯರಲ್ಲಿ ದೇವ್ರ ನಮ್ಗೆ ಏನ್ ಮಾಡ್ಲಿ ಬಲ ಕೊಡ್ಲಿ ಶಕ್ತಿ ಕೊಡ್ಲಿ ದೇವ್ರ ವಾಕ್ಯದ ಪ್ರಕಾರ ನಡೆದಿ ಆತನ ಒಂದು ವಚನದ ಪ್ರಕಾರ ನಡೆಯುವಂತೆ ದೇವ್ರೇ ಮಾಡ್ಲಿ ನಮ್ಗೆ ಕೃಪೆ ಕೊಡ್ಲಿ ಅಂತ ನಾವೇನ್ ಮಾಡೋಣ ದೇವ್ರ ಆದೇಶರಾಗಣ ದೇವ್ರಿಗೆ ವಾಕ್ಯಗಳನ್ನ ಆಶೀರ್ವದಿಸ್ಲಿ ಅಲ್ಲ ನಿಮ್ಗೆ ಯಾರಿಗಾರ ಏನೋ ಡೌಟ್ಸ್ ಇತ್ತು ಅಂದ್ರೆ ಧಾರಾಳವಾಗಿ ಸಂಕೋಚ ಇದ್ರೆ ಕೇಳಿ ಯಾಕೆ ಏನ್ ಡೌಟ್ಸ್ ಇದೆಯಾ ಇಲ್ಲ ಇಲ್ಲ ಬ್ರದರ್.
ಬ್ರದರ್ ಬಗ್ಗೆ ಡೌಟ್ ಇದೆ ಕೇಳಬಹುದ? ಓಕೆ ಓಕೆ ಡನ್. ರಾಜು ಬ್ರದರ್ ಸ್ವಲ್ಪ ಆಡಿಯೋ ಕಳ್ಸಿ ಬ್ರದರ್ ಪ್ಲೀಸ್. ಆಡಿಯೋ ವಿಡಿಯೋ ಎಲ್ಲ ಕಳ್ಸಿಕೊಡ್ತೀನಿ, ಈ ವಿಡಿಯೋನ ಯೂಟ್ಯೂಬ್ ಅಪ್ಲೋಡ್ ಮಾಡಿ ಕಳ್ಸಿಕೊಡ್ತೀನಿ, ದಯವಿಟ್ಟು ಕೇಳಿ ಆಯ್ತಾ. ಬೇರೆ ಯಾರಾದ್ರೂ ಡೌಟ್ಸ್ ಇದೆಯಾ? ಇಲ್ಲ ಇಲ್ಲ ಬ್ರದರ್. ಇಲ್ಲ ಬ್ರದರ್. ಓಕೆ, ಬ್ಯಾಪ್ಟಿಸಂ ಬಗ್ಗೆ ನೆಕ್ಸ್ಟ್ ಬರೋ ಕ್ಲಾಸ್ ಅಲ್ಲಿ ನೋಡೋಣ. ಓಕೆನಾ? ಓಕೆ ಓಕೆ ಬ್ರದರ್, ಬಾಯ್, ಥ್ಯಾಂಕ್ ಯು, ಗುಡ್ ನೈಟ್. ಹೇ ಗ್ರೇಸ್ ಸಿಸ್ಟರ್, ಡೌಟ್ಸ್ ಇದೆಯಾ? ಇಲ್ಲ ಬ್ರದರ್. ಓಕೆ, ನಿರ್ಮಲಾ ಸಿಸ್ಟರ್? ಓಕೆ, ನಿರ್ಮಲಾ ಸಿಸ್ಟರ್ ಇಲ್ಲ, ನಾ ಎಕ್ಸಿಟ್ ಆಗ್ಬೇಕಲ್ಲ, ಮೋಸ್ಟ್ಲಿ ನೆಟ್ವರ್ಕ್ ಇಲ್ಲ. ಬೇರೆ ಯಾರಿಗಾದ್ರು ಡೌಟ್ಸ್? ರೇಷ್ಮಾ ಸಿಸ್ಟರ್ ಡೌಟ್ಸ್ ಇದೆಯಾ? ಬ್ರದರ್ ತಿಂಗಳಿಗೆ ಒಂದ್ ಸಾರಿ ಕೊಡ್ತಾರೆ ನಮ್ ಕಡೆ. ಸತ್ಯವೇದ ಏನ್ ಹೇಳ್ತಾರೆ ತಿಳ್ಕೊಂಡ್ರಲ್ವ ಅಷ್ಟೇ ನೀವು? ಇವಾಗ ತಿಳ್ಕೊಂಡಿವ್ರಿ. ಸರಿ ಸಿಸ್ಟರ್. ಓಕೆ, ಬೇರೆ ಏನ ಸಂದೇಹಗಳು? ಡೌಟ್ ಇದೆಯಾ? ಓಕೆ, ದಯವಿಟ್ಟು ಎಲ್ಲರೂ ಕೇಳಿ. ಸುಪ್ರೀತ್ ಬ್ರದರ್ ಏನೋ ಡೌಟ್ ಇದೆಯಾ? ಇಲ್ಲ ಬ್ರದರ್. ಓಕೆ, ಏನಾಯ್ತು ಅಂದ್ರೆ ಸಂಕೋಚ ಪಡಕ್ ಹೋಗ್ಬಿಡಿ, ಏನು ಬೇಜಾರಿಲ್ಲ. ನೀವ್ ನಮ್ಗೆ ಡೌಟ್ ಕೇಳಿದ್ರೆ ನಮ್ಗೇನು ಬೇಜಾರಿಲ್ಲ. ನಮ್ಗೆ ಸತ್ಯವೇದ್ಯಲ್ಲಿ ಗೊತ್ತಿರೋ ಒಂದು ತಿಳುವಳಿಕೆನ ನಿಮ್ಮ ಹತ್ರ ಹಂಚ್ಕೊಂತೀರಿ, ದಯವಿಟ್ಟು ಕೇಳಿ. ಓಕೆನಾ? ಸೊ ಕೊನೆಯ